ಸಂಭ್ರಮ. ವರ್ಷದ 365 ದಿನ ರಜರಹಿತ ಸೇವೆ. ಬನ್ನಿ, ನಮ್ಮಲ್ಲಿ ಉಳಿತಾಯ ಖಾತೆ, ಚಾಲ್ತಿ ಖಾತೆ, ಆರ್ಡಿ ಖಾತೆ ಆರಂಭಿಸಿ. ಮುದ್ದತ್ತು ಠೇವಣಿಗಳ ಮೇಲೆ ಆಕರ್ಷಕ ಬಡ್ಡಿದರ. ಎಲ್ಲ ಆಧುನಿಕ ತಂತ್ರಜ್ಞಾನ ಹೊಂದಿದ ನವ ಪೀಳಿಗೆಯ ವಿಕಾಸ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್. ಇದು ಕರ್ನಾಟಕದ ಹೆಮ್ಮೆಯ ಬ್ಯಾಂಕ್. ಇಂದೇ ನಿಮ್ಮ ಹತ್ತಿರದ ಶಾಖೆಗೆ ಭೇಟಿ ನೀಡಿ ಅಥವಾ ಬ್ಯಾಂಕ್ನ ವೆಬ್ಸೈಟ್ ಅನ್ನು ಸಂದರ್ಶಿಸಿ. ಎಲ್ಲರಿಗೂ ನಮಸ್ಕಾರ. ಎಲ್ಲ ಸಹಕಾರಿ ಬಂಧುಗಳಿಗೂ ವಿಕಾಸ್ ಬ್ಯಾಂಕ್ ಅಧಿಕಾರಿಯಾದ ನಾನು ಸುಮಾ ಪಾಟೀಲ್ ಇಂದಿನ ಬೆಳ್ಳಿ ಹಬ್ಬದ ಪ್ರಯುಕ್ತ ಆಯೋಜಿಸಿರುವ ಸಹಕಾರಿಗಳ ವಿಕಾಸ್ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತೇನೆ. ಇಂದಿನ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಬ್ಯಾಂಕಿನ ನಿರ್ದೇಶಕರಾದ ಶ್ರೀ ವೆಂಕಪ್ಪ ಎಂ ಅವರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತೇನೆ. ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಡಾಕ್ಟರ್ ಕೆ ಹನುಮಂತರಾವ್ ಅವರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತೇನೆ. ಹಾಗೂ ಸಂಪನ್ಮೂಲ ವ್ಯಕ್ತಿಗಳಾದ ಡಾಕ್ಟರ್ ನಂದೀಶ್ ವಿ ಹಿರೇಮಠ್ ರವರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತೇನೆ. ಅಂತೆಯೇ ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ ವಿಶ್ವನಾಥ್ ಚ ಹಿರೇಮಠ್ ರವರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತೇನೆ. ಎಲ್ಲ ಗ್ರಾಹಕ ಬಂಧುಗಳನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತೇನೆ. ಇದೀಗ ಕಾರ್ಯಕ್ರಮವನ್ನು ಸ್ವಾಗತ ಮತ್ತು ಪರಿಚಯದೊಂದಿಗೆ ಆರಂಭಿಸೋಣ. ಗಂಡರ ಸ್ವಾಗತ ಮತ್ತು ಪರಿಚಯವನ್ನು ಹುಬ್ಬಳ್ಳಿ ಶಾಖೆಯ ವ್ಯವಸ್ಥಾಪಕರಾದ ಶ್ರೀ ಗಣೇಶರವರು ನಡೆಸಿಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಥ್ಯಾಂಕ್ ಯು ಮೇಡಮ್. ವಿಕಾಸ್ ಬ್ಯಾಂಕಿನ ಬೆಳ್ಳಿ ಹಬ್ಬದ ಸಂಭ್ರಮಾಚರಣೆಯ ಅಂಗವಾಗಿ ಹಮ್ಮಿಕೊಂಡ ಸಹಕಾರಿಗಳ ವಿಕಾಸದ ಒಟ್ಟು 52 ಆನ್ಲೈನ್ ಕಾರ್ಯಕ್ರಮಗಳಲ್ಲಿ ಇಂದಿನ 5ನೇ ದಿನದ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರುವ ಡಾಕ್ಟರ್ ಕೆ ಹನುಮಂತರಾವ್ ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಶ್ರೀಯುತರು 3/2/1948 ಜನಿಸಿರುತ್ತಾರೆ. ಇವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಕೊಟ್ಟೂರಿನಲ್ಲಿ ಪೂರೈಸಿರುತ್ತಾರೆ. ಪ್ರೌಢ ಶಿಕ್ಷಣವನ್ನು ಕಂಪ್ಲಿಯಲ್ಲಿ ಮುಗಿಸಿರುತ್ತಾರೆ. PUCಯನ್ನು ಬಳ್ಳಾರಿಯಲ್ಲಿ ಹಾಗೂ BVSC ವೆಟರ್ನರಿ ಕೋರ್ಸ್ ಬೆಂಗಳೂರಿನಲ್ಲಿ ಪೂರೈಸಿರುತ್ತಾರೆ. 1981 ವೆಟರ್ನರಿ ಸರ್ಜನ್ ಹಾಗೂ ಪಶುಸಂಗೋಪನೆ ವಿಸ್ತರಣಾಧಿಕಾರಿಯಾಗಿ ವಿವಿಧ ಸ್ಥಳಗಳಲ್ಲಿ ಸರ್ಕಾರಿ ಕೆಲಸವನ್ನು ನಿರ್ವಹಿಸಿರುತ್ತಾರೆ. ಶ್ರೀಯುತರು ವಿವಿಧ ಜಿಲ್ಲೆಗಳಲ್ಲಿ ಇವರು ದಕ್ಷತೆಯಿಂದ ಹಾಗೂ ಪ್ರಾಮಾಣಿಕತೆಯಿಂದ ಕರ್ತವ್ಯ ಪಾಲನೆ ಮಾಡಿ 2006 ಫೆಬ್ರವರಿ ತಿಂಗಳಲ್ಲಿ ನಿವೃತ್ತರಾಗಿ ನಂತರ ಸಹಕಾರಿ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶ್ರೀಯುತರು ಪ್ರಸ್ತುತ ಅಧ್ಯಕ್ಷರು ಶ್ರೀ ಗಾಯತ್ರಿ ಪತ್ತಿನ ಸೌಹಾರ್ದ ಸಹಕಾರಿ ನಿಯಮಿತ ಹೊಸಪೇಟೆ. ಈ ಸಹಕಾರಿ ಸ್ಥಾಪನೆಗೊಳ್ಳಲು ಸಕ್ರಿಯವಾಗಿ ದುಡಿದವರು. ಇವರು 2006 2009 ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಣೆ ಮಾಡಿರುತ್ತಾರೆ. ತದನಂತರ 2009 ಇಂದಿನವರೆಗೆ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶ್ರೀಯುತರನ್ನು ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಹಾಗೆಯೇ ನಮ್ಮ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ನಮ್ಮ ಬ್ಯಾಂಕಿನ ನಿರ್ದೇಶಕರಾದ ಶ್ರೀ ವೆಂಕಪ್ಪ ಎಂ ಇವರು 1963 ಹೊಸಪೇಟೆಯಲ್ಲಿ ಜನಿಸಿರುತ್ತಾರೆ. ಶ್ರೀಯುತರು SLC ವಿದ್ಯಾಭ್ಯಾಸ ಮುಗಿಸಿದ ನಂತರ 1983 ವಿಕಾಸ್ ಯುವಕ ಮಂಡಳಿ ಸಂಸ್ಥೆಗೆ ಸದಸ್ಯರಾಗಿ ಸಮಾಜ ಸೇವೆ ಮಾಡುತ್ತಾ 1988 ಸಮಾನ ಮನಸ್ಕರರು ಸೇರಿ ಹಣಕಾಸು ಸಂಸ್ಥೆಯಾದ ವಿಕಾಸ್ ಫೈನಾನ್ಸ್ ಅನ್ನು ಪ್ರಾರಂಭಿಸಿ ಅದರಲ್ಲಿ ಪಿಗ್ಮಿ ಏಜೆಂಟರಾಗಿ ಕರ್ತವ್ಯ ನಿರ್ವಹಿಸುತ್ತಾ ನಂತರದ ದಿನಗಳಲ್ಲಿ ಅದೇ ಸಮಾನ ಮನಸ್ಕರರು ಸೇರಿ ವಿಕಾಸ್ ಬ್ಯಾಂಕ್ ಒಂದನ್ನು ಸ್ಥಾಪನೆ ಮಾಡಬೇಕೆಂದು ನಿರ್ಧರಿಸಿ ಸಹಕಾರ ಸಮುದ್ರಕ್ಕೆ ಧುಮುಕಿ
ಇಂದು ವಿಕಾಸ್ ಬ್ಯಾಂಕ್ ನಿರ್ದೇಶಕರಾಗಿ ಸತತ 3 ಅವಧಿಗೆ ಸೇವೆ ಸಲ್ಲಿಸುತ್ತಿದ್ದಾರೆ. ಅದೇ ರೀತಿಯಾಗಿ ಶ್ರೀಯುತರು ಪವನ್ ಡಿಜಿಟಲ್, ಪವನ್ ವುಡ್ ಕಾರ್ವಿಂಗ್, ಪವನ್ ಎಲ್ಇಡಿ ವಾಲ್, ಪವನ್ ಸಪ್ಲೈಯರ್ಸ್ ಎಂಬ ಸಂಸ್ಥೆಗಳನ್ನು ನಡೆಸುತ್ತಿದ್ದಾರೆ. ಶ್ರೀಯುತರನ್ನು ಸಹ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಅಂತೆಯೇ ನಮ್ಮ ಇಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಮತ್ತು ಸಂಪನ್ಮೂಲ ವ್ಯಕ್ತಿಗಳಾದ ಡಾಕ್ಟರ್ ನಂದೀಶ್ ಹಿರೇಮಠ್ ಸರ್, ಇವರು ಅಗಾಧ ಮತ್ತು ಅಪ್ರತಿಮ ಜ್ಞಾನವನ್ನು ಪಡೆದುಕೊಂಡು ಈ ಅರ್ಜಿತ ಜ್ಞಾನವನ್ನು ಎಲ್ಲ ಹಿತೇಶಿಗಳಿಗೆ ಮತ್ತು ಎಲ್ಲ ವರ್ಗದ ಜನಸಮುದಾಯಕ್ಕೆ ಕಲಾತ್ಮಕವಾಗಿ ಹಂಚಿಕೊಳ್ಳುತ್ತಾ ಇದ್ದಾರೆ. ಲರ್ನಿಂಗ್ ಈಸ್ ಎ ಕಂಟಿನ್ಯೂಸ್ ಪ್ರೊಸೆಸ್, ಈ ತತ್ವದ ಆಧಾರದ ಮೇಲೆ ಅವರು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಬ್ಬ ಸಂಪದ್ಭರಿತ ಸಂಪನ್ಮೂಲ ವ್ಯಕ್ತಿಯಾಗಿ ಖ್ಯಾತಿಯನ್ನು ಪಡೆದಿದ್ದಾರೆ. ಇವರು ಮೂಲತಃ ಎಂಎಸ್ಸಿ ಅಗ್ರಿಯಲ್ಲಿ ಸ್ನಾತಕೋತ್ತರ ಪದವಿ, ಎಂಬಿಎ, ಪಿಎಚ್ಡಿ ಪದವಿಗಳನ್ನು ಅಗ್ರಶ್ರೇಣಿಯಲ್ಲಿ ಪಡೆದಿದ್ದಾರೆ. ತದನಂತರ ಅವರ ಜ್ಞಾನ ಅರ್ಜನೆಯ ದಹ ಅವರನ್ನು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉಪನ್ಯಾಸ ಅಭಿವೃದ್ಧಿ ಯೋಜನೆಗಳಲ್ಲಿ ಮತ್ತು ಕಾರ್ಯಕ್ರಮಗಳಲ್ಲಿ ಉನ್ನತ ಶ್ರೇಣಿಯನ್ನು ಪಡೆದಿದ್ದಾರೆ. ಇಂದಿನ ಯುವಕರಿಗೆ ಇವರ ಮಾರ್ಗದರ್ಶಕರಾಗಿ ಅಲ್ಲದೆ ಸ್ಫೂರ್ತಿಯಾಗಿ ಕಂಗೊಳಿಸುತ್ತಿದ್ದಾರೆ. ಇವರು ಪಡೆದ ಮತ್ತು ಅನುಭವಗಳ ಪಟ್ಟಿ ಅಪರಿಮಿತವಾಗಿದೆ. ತಮ್ಮ 53 ವರ್ಷಗಳ ವಯಸ್ಸಿನಲ್ಲಿ ಇವರು ಗಳಿಸಿದ ಪ್ರತಿಭೆ ಮತ್ತು ಕೀರ್ತಿ ಅಗಾಧವಾಗಿದೆ. ಇದನ್ನು ಸಂಕ್ಷಿಪ್ತದಲ್ಲಿ ತಿಳಿಸಲು ನಮ್ಮ ಒಂದು ಚಿಕ್ಕ ಪ್ರಯತ್ನ. ಡಾಕ್ಟರ್ ನಂದೀಶ್ ಹಿರೇಮಠ್ರವರು ಸದ್ಯಕ್ಕೆ ಇಂಡೂಸ್ ಬಿಸ್ನೆಸ್ ಅಕಾಡೆಮಿ ಬೆಂಗಳೂರಿನಲ್ಲಿ 2015 ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಮಾನವ ಸಂಪನ್ಮೂಲ ಮತ್ತು ಉದ್ಯಮಶೀಲತೆಯಲ್ಲಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಉದ್ಯಮಶೀಲತೆ ಮತ್ತು ತಾಂತ್ರಿಕತೆಯ ಅಭಿವೃದ್ಧಿಯಲ್ಲಿ ಅನೇಕ ಸಂಘ ಸಂಸ್ಥೆಗಳಿಗೆ ಸಲಹೆಗಾರರಾಗಿ ಮಾರ್ಗದರ್ಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇಂದು ಬಿಸ್ನೆಸ್ ಅಕಾಡೆಮಿ ಸೇರುವುದಕ್ಕಿಂತ ಮೊದಲು ಇವರು ಈ ಕೆಳಗಿನ ಸಂಸ್ಥೆಗಳಲ್ಲಿ ಅಮೋಘವಾಗಿ ಸೇವೆ ಸಲ್ಲಿಸಿದ್ದಾರೆ. ರಾಮಯ್ಯ ಇನ್ಸ್ಟಿಟ್ಯೂಟ್ ಆಫ್ ಬಿಸ್ನೆಸ್ ಸ್ಟಡೀಸ್ ಅಲ್ಲಿ ಪ್ರಾಂಶುಪಾಲಕರಾಗಿ, ಇಂಡಸ್ಟ್ರಿ ಅಂಡ್ ಅಕಾಡೆಮಿಕ್ ಕೊಲಾಬ್ರೇಷನ್ ಸಿಎಂಆರ್ ಯೂನಿವರ್ಸಿಟಿಯಲ್ಲಿ ಉಪನ್ಯಾಸಕ ಮತ್ತು ನಿರ್ದೇಶಕರಾಗಿ, ಐಬಿಎ, ನ್ಯಾಸ್ಕ್ಯಾಮ್, ಐಎಸ್ಬಿಸಿ, ಮುಜಾಂಬೆ ಯೂನಿವರ್ಸಿಟಿ, ತಾಂಜಾನಿಯಾ ಯೂನಿವರ್ಸಿಟಿ ಇಂತಹ 10 ಸಂಸ್ಥೆಗಳಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಇನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಟ್ ಆಫ್ ಬಿಸ್ನೆಸ್ ಸ್ಟಡಿದಲ್ಲಿ ಉಪನ್ಯಾಸಕ ಮತ್ತು ಸಹಾಯಕ ಪ್ರಾಂಶುಪಾಲರಾಗಿ 2 ಕಾಲ ಸೇವೆ ಸಲ್ಲಿಸಿದ್ದಾರೆ. ಹಿರಿಯ ಶ್ರೇಣಿಯ ಉಪನ್ಯಾಸಕ ಮತ್ತು ನಿರ್ದೇಶಕರಾಗಿ ಎನ್ಐಆರ್ಬಿಯಲ್ಲಿ 9 ಮೇಲ್ಪಟ್ಟ ಸೇವೆಯನ್ನು ಸಲ್ಲಿಸಿದ್ದಾರೆ. ರಾಷ್ಟ್ರೀಯ ಮಟ್ಟದ ನಬಾರ್ಡ್ ಸಂಯೋಜನೆಯೊಂದಿಗೆ ಸುಮಾರು 12,000 ಬ್ಯಾಂಕಿಂಗ್ ಹಿರಿಯ ಅಧಿಕಾರಿಗಳಿಗೆ ತರಬೇತಿ ನೀಡಿ ಕೀರ್ತಿ ಇವರಿಗೆ ಇದೆ. ಡಾಕ್ಟರ್ ನಂದೀಶ್ ಹಿರೇಮಠ್ ಅವರು ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆಯ ಅಭಿವೃದ್ಧಿಯ ಸಚಿವಾಲಯದ ಸ್ಟಾರ್ ಫ್ಯಾಕಲ್ಟಿ ಎಂದು ಗುರುತಿಸಲ್ಪಟ್ಟಿದ್ದಾರೆ. ಶ್ರೀಯುತರು 10 ಪ್ರಶಸ್ತಿಯನ್ನು ಪಡೆದುಕೊಂಡ ಅಪರೂಪದ ವ್ಯಕ್ತಿಗಳಲ್ಲಿ ಒಬ್ಬರು. ಇವರಿಗೆ ಗೌರವಪೂರ್ವಕವಾಗಿ ಲಭಿಸಿದ ಪ್ರಶಸ್ತಿಗಳೆಂದರೆ ಲೀಡರ್ಶಿಪ್ ಅವಾರ್ಡ್ 2018, ಕೆಎಂ ಗ್ಲೋಬಲ್ ಟೆಕ್ ಮ್ಯಾನೇಜ್ಮೆಂಟ್ ಸರ್ವಿಸ್ ಬೆಂಗಳೂರು, ಅಕೇಜನಲ್ ಎಕ್ಸಲೆನ್ಸ್ ಅವಾರ್ಡ್ ಎಜುಕೇಷನ್ 2017 ರೋಟರಿ ಸಂಸ್ಥೆಯಿಂದ, ಲೀಡರ್ಶಿಪ್ ಅವಾರ್ಡ್ 2012 ಐಬಿಎಂಆರ್ ಇಂಟರ್ನ್ಯಾಷನಲ್ ಬಿಸ್ನೆಸ್ ಸ್ಕೂಲ್ ಇವರಿಂದ, ಔಟ್ಸ್ಟ್ಯಾಂಡಿಂಗ್ ರೋಟೇರಿಯನ್ ಅವಾರ್ಡ್ 2006, ಯಂಗ್ ಸೈಂಟಿಸ್ಟ್ ಫಾರಿನ್ ಟ್ರಾವೆಲ್ ಅವಾರ್ಡ್ 1995 ಸಿಎಸ್ಆರ್ ಗೌರ್ಮೆಂಟ್ ಆಫ್ ಇಂಡಿಯಾ ನ್ಯೂ ಡೆಲ್ಲಿ ಇವರಿಂದ. ಶ್ರೀಯುತರು ಸಾಮಾಜಿಕ ಸೇವೆ ಮತ್ತು ಚಟುವಟಿಕೆಗಳಲ್ಲಿ ಅವಿರಿತವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಪ್ರಸ್ತುತವಾಗಿ ಲೋಕಸೇವಾ ಫೌಂಡೇಶನ್ ಇದರ ಸಂಸ್ಥಾಪಕ ಕಾರ್ಯದರ್ಶಿಯಾಗಿ ಮತ್ತು ಪ್ರಕೃತಿ ಫೌಂಡೇಶನ್ ಇದರ ಸಂಸ್ಥಾಪಕ ನಿರ್ದೇಶಕರಾಗಿ ಕಾರ್ಯ ಸಲ್ಲಿಸುತ್ತಿದ್ದಾರೆ. ಅಂತಾರಾಷ್ಟ್ರೀಯ ವೀರಶೈವ ಸಂಸ್ಥಾಪನಾ ಘಟಕದ ಸಂಸ್ಥಾಪಕ ಟ್ರಸ್ಟಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶ್ರೀಯುತರು ಕನ್ಸಲ್ಟೆನ್ಸಿ ವಿತ್ ಎನ್ಜಿಒಸ್, ಪ್ರೊಫೆಷನಲ್ ನೆಟ್ವರ್ಕಿಂಗ್, WTO ಅಂಡ್ ಇಂಟಲೆಕ್ಚುವಲ್ ಪ್ರಾಪರ್ಟಿ ರೈಟ್ಸ್ ವಿಷಯದಲ್ಲಿ ಮಾರ್ಗದರ್ಶಕರಾಗಿ, ಸಲಹೆಗಾರರಾಗಿ ಅನೇಕ ವಿದ್ಯಾರ್ಥಿಗಳಿಗೆ ಮತ್ತು ಯುವಕರಿಗೆ ತರಬೇತಿ ನೀಡಿದ್ದಾರೆ. ಇವರ ಮುಖ್ಯ ತತ್ವ ಎಂದರೆ ಲೈಫ್ ಲಾಂಗ್ ಲರ್ನಿಂಗ್ ಎಂಬುದು. ಇಂತಹ ಬಹುಮುಖದ ಪ್ರತಿಭೆಯ ವ್ಯಕ್ತಿಯ ಇಂದು ನಮಗೆ ಸಂಪನ್ಮೂಲ ವ್ಯಕ್ತಿಗಳಾಗಿ ದೊರಕಿದ್ದು ನಮ್ಮ ಸುದೈವ. ಇಂತಹ ಶ್ರೀಯುತರನ್ನು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಅಂತೆಯೇ ನಮ್ಮ ಬೆಳ್ಳಿ ಹಬ್ಬದ ಎಲ್ಲಾ ಕಾರ್ಯಕ್ರಮಗಳಿಗೆ ಮಾರ್ಗದರ್ಶಕರಾಗಿರುವ ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದ ಸಹಕಾರಿ ರತ್ನ ಶ್ರೀ ವಿಶ್ವನಾಥ್ ಚಾಯ್ ರೇಮಠ್ ಅವರಿಗೆ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಇಂದಿನ ಕಾರ್ಯಕ್ರಮದಲ್ಲಿ ಅನೇಕರು ಏರ್ಮಿಟ್ ವೆಬಿನಾರ್, ಯೂಟ್ಯೂಬ್ ಮತ್ತು ಫೇಸ್ಬುಕ್ ಲೈವ್ ಮೂಲಕ ಪಾಲ್ಗೊಂಡಿದ್ದಾರೆ. ಪಾಲ್ಗೊಂಡ ಎಲ್ಲರನ್ನು ಸಹ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಧನ್ಯವಾದಗಳು. ಗಣ್ಯರ ಸ್ವಾಗತ ಮತ್ತು ಪರಿಚಯ ಮಾಡಿಕೊಟ್ಟ ಶ್ರೀ ಗಣೇಶ್ ಅವರಿಗೆ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಅತಿಥಿಗಳಾದ ಡಾಕ್ಟರ್ ಕೆ ಹನುಮಂತರಾವ್ ಅವರು ಅತಿಥಿ ನುಡಿಗಳಾಡುವಂತೆ ಕೋರುತ್ತೇನೆ. ಈ ದಿನದ ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ನನ್ನನ್ನು ಈ ಸಹಕಾರಿ ವಿಕಾಸ ಅವಾರ್ಡ್ ಸಹಕಾರಿಯ 365 ಕಾರ್ಯಕ್ರಮದಲ್ಲಿ 5ನೇ ದಿವಸದಲ್ಲಿ ನನ್ನನ್ನು ಅತಿಥಿಯಾಗಿದ್ದಕ್ಕೆ ನನಗೆ ಒಂದು ಹೆಮ್ಮೆಯಾಗಿದೆ. ಮತ್ತು ಹಾಗೂ
ನನ್ನ ಒಂದು ಅನುಭವಗಳನ್ನ ವಿಕಾಸ್ ಬ್ಯಾಂಕಿನ ಜೊತೆಗೆ ವಿಕಾಸ್ ಸಂಸ್ಥೆಯ ಜೊತೆಗೆ ಹಾಗೂ ಸಹಕಾರಿ ಕ್ಷೇತ್ರದ ಜೊತೆಗೆ ಹಂಚಿಕೊಳ್ಳೋದಕ್ಕೆ ಒಂದು ವೇದಿಕೆಯಾಗಿದೆ. ಒಂದ್ ನಿಮಿಷ, ನನ್ಗೆ ಎಷ್ಟು ಟೈಮ್ ಕೊಟ್ಟಿದ್ದೀರಿ ಅಂತ ಹೇಳಿದ್ರೆ ಐ ಕ್ಯಾನ್. ಹಲೋ ಹಲೋ, ಕೇಳಿಸ್ತದಾ? ಎಷ್ಟು ನಿಮಿಷ ಮಾತಾಡ್ಬೋದು ನಾನು? ಐದು ನಿಮಿಷದಲ್ಲಿ. ಐದು ನಿಮಿಷನಾ? ಅಲ್ಲ, ಹತ್ತು ನಿಮಿಷ ಅಂತ ಹೇಳಿದ್ರೆ ಆಯ್ತು, ಐದು ನಿಮಿಷ. ಆದ್ದರಿಂದ ಈಗ ವಿಕಾಸ್ ಸಂಸ್ಥೆಯಲ್ಲಿ ನಾನು ನನ್ನ ಒಂದು ಅನುಭವದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ವಿಕಾಸ್ ಸಂಸ್ಥೆ ಮೊದಲಿಂದಲೂ ಜನಪರ ಕೆಲಸಗಳನ್ನು, ಜನಸೇವೆಯನ್ನು ವಿಕಾಸ್ ಬಳಗದಲ್ಲಿ ಮಾಡ್ತಾ ಬಂದಿದ್ದಾರೆ. ಅದರ ಆ ಬಳಗದ ಎಲ್ಲಾ ಸದಸ್ಯರು ಬಹಳ ಆತ್ಮೀಯತೆಯಿಂದ ಹಾಗೂ ಕರ್ತವ್ಯ ಪರಿಧಿಯಿಂದ ಕೆಲಸ ಮಾಡಿ ಸಮಾಜದಲ್ಲಿ ಒಂದು ವೇಗ ಮತ್ತು ಗತಿಯನ್ನು ಗುರುತಿಸಿಕೊಂಡು ಅದರ ಪ್ರಕಾರ ಅವರು ಬೆಳೀತಾ ಬಂದರು. ಆಮೇಲೆ ವಿಕಾಸ್ ಸೌಹಾರ್ದ ಸೊಸೈಟಿ ಮಾಡಿದರು, ನಿಯಮಿತ ಸಹಕಾರಿ ನಿಯಮಿತ ಮಾಡಿದರು, ಅಲ್ಲಿಂದ ಸಹಕಾರಿ ಬ್ಯಾಂಕ್ ಮಾಡಿದರು. ಬ್ಯಾಂಕ್ನಿಂದ ವೇಗವಾಗಿ ಬೆಳೀತಾ ಬಂದು ಈ ಸುಮಾರು ಬ್ರ್ಯಾಂಚ್ಗಳನ್ನು ಮಾಡಿ ಈ ಸಂಸ್ಥೆಯ ಮೂಲ ಅಧ್ಯಕ್ಷರಾದ, ಸಹಸ್ಥಾಪಕ ಹಾಗೂ ಇಂದಿನವರೆಗೂ ಅಧ್ಯಕ್ಷರಾದಂತಹ ಶ್ರೀ ವಿಷ್ಣುಆಚಾರ್ಯ ಹಿರೇಮಠ ಅವರು ಸದಾಫಲ ಹಾಗೂ ಅವರ ಒಂದು ಕರ್ತವ್ಯ ಪರತೆ ಮತ್ತು ಮುಂದಿನ ಒಂದು ಅವರ ಹೆಜ್ಜೆಗಳ ಗುರುತನ್ನು ಹೇಗಿಡಬೇಕೆಂಬುದನ್ನು ಅವರು ಅರಿತುಕೊಂಡು ಮಾಡ್ತಾ ಇದ್ದಾರೆ. ಸಹಕಾರಿ ಕ್ಷೇತ್ರದಲ್ಲಿ ವಿಭಿನ್ನ ರೀತಿಯಲ್ಲಿ, ಅವರು ಅವರೇ ಹೇಳಿದಂತೆ ವಿಭಿನ್ನ ರೀತಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಎಷ್ಟೇ ಅಡೆತಡೆಗಳು ಬಂದರೂ ಕೂಡ ಮಾನಸಿಕವಾಗಿ ಕುಗ್ಗದೆ, ಆರ್ಥಿಕವಾಗಿ ಹಿಂಜರಿಯದೆ ಮುನ್ನಡೆದು ಈ ಒಂದು ಮಟ್ಟಕ್ಕೆ ಬಂದಿದ್ದಾರೆ. ನಿಜವಾಗ್ಲು ಇದೊಂದು ಹೆಮ್ಮೆಯ ಸಾಧನೆ ನಮ್ಮ ಹೊಸಪೇಟೆ ವಿಭಾಗದಲ್ಲಿ. ಹಾಗೆ ಅಷ್ಟೇ ಏಕೆ, ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ, ಸೌಹಾರ್ದ ಸಹಕಾರಿ ಕ್ಷೇತ್ರದಲ್ಲಿ ಒಂದು ಅದ್ವಿತೀಯವಾದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಈಗಿನ ಆಧುನಿಕ ಯುಗಕ್ಕೆ ತಕ್ಕಂತೆ ತಮ್ಮ ಒಂದು ಬ್ಯಾಂಕಿನ ವ್ಯವಸ್ಥೆಯನ್ನು ಹಾಗೆ ಈಗ ಅದಕ್ಕೆ ಉದಾಹರಣೆಯಾಗಿ ಇದನ್ನೇ 360 ದೇಶಗಳ ಕಾರ್ಯಕ್ರಮ ಹಮ್ಮಿಕೊಳ್ಬೇಕಂದ್ರೆ ಒಂದು ಸಹಕಾರಿ ಬ್ಯಾಂಕ್ ಯಾವ ನ್ಯಾಷನಲ್ ಆಗಲಿ, ಇಂಟರ್ನ್ಯಾಷನಲ್ ಬ್ಯಾಂಕ್ಸ್, RBI ಆಗಲಿ, ಯಾವುದೂ ಮಾಡದಿರತಕ್ಕಂತಹ ಕೆಲಸವನ್ನ ಇವರು ಹಮ್ಮಿಕೊಂಡಿದ್ದಾರೆ, ಮಾಡ್ತಾ ಇದ್ದಾರೆ. ಹ್ಯಾಟ್ಸ್ ಆಫ್ ಟು ಹಿಮ್. ಜೊತೆಗೆ ಸಹಕಾರಿ ಕ್ಷೇತ್ರದಲ್ಲಿ ಇದರ ನಮ್ಮ ಒಂದು ಬೆಳವಣಿಗೆಗೆ ಇತ್ತೀಚಿನ ದಿನಗಳಲ್ಲಿ ಎಷ್ಟೋ ಸಾರಿ, ಅದರಲ್ಲೂ ಸೊಸೈಟಿಗಳಿಗೆ, ಸೌಹಾರ್ದ ಸಹಕಾರಿ ಸಂಘಗಳಿಗೆ ತುಂಬಾ ಒಂದು ಬಲವಾದ ಒಂದು ಈ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು, ಎಸ್ಪೆಷಲಿ ಹೆಸರು ಹೇಳಬೇಕಂದ್ರೆ ಐ ಇನ್ಕಮ್ ಟ್ಯಾಕ್ಸ್, ಬೇರೆ ಬೇರೆ ನಮ್ಮ ಮೊದಲು ಶುರು ಮಾಡಿದಾಗ ಯಾವ ತರವಾದಂತಹ ಒಂದು ಟ್ಯಾಕ್ಸ್ ಇಲ್ಲ, ಇದಿಲ್ಲ, ನಿಮ್ದೇ ಮೆಂಬರ್ಸ್ ಅಂತ ಹೇಳಿ ಮಾಡಿದವರು ಈಗ ಇತ್ತೀಚೆಗೆ ಬೆಳವಣಿಗೆ ಆದಂಗೆಲ್ಲ ಹಾಕ್ತಾ ಇದ್ದಾರೆ. ಅದಕ್ಕೆ ಸೂಕ್ತ ಕ್ರಮ ಕೈಗೊಂಡಿದ್ದಾರೆ, ನಮ್ಮ ಫೆಡರಲ್ ಅವರು ಕೈಗೊಂಡಿದ್ದಾರೆ. ಅದಕ್ಕೆ ವಿಕಾಸ್ ಬ್ಯಾಂಕ್ನ ನಮ್ಮ ಜಿಲ್ಲೆಯ ನಿರ್ದೇಶಕರು ಹಿರೇಮಠ ಅದಕ್ಕೆ ಸಾಕಷ್ಟು ಸಮಸ್ತಾ ಇದ್ದಾರೆ. ಇದರ ಬಗ್ಗೆ ಕೂಡ ನಾವು ಇಂಟರ್ನ್ಯಾಷನಲ್ ನಮ್ಮ ಒಂದು ಭಾರತ ಸೇವಾ ಸಂಸ್ಥೆಯ ಕೂಡ ನಾವು ಅದನ್ನ ತಿಳಿಸಿದ್ವಿ. ಅದು ಕೂಡ ಕಾರ್ಯಗತವಾಗಿದೆ. ಜೊತೆಗೆ ಈ ಸೌಹಾರ್ದ ಸಹಕಾರಿಗಳು ಸಂಘಗಳು, ಅದರಲ್ಲಿ ಬ್ಯಾಂಕ್ಗಳಂದ್ರೆ ಅವರು RBI ರೂಲ್ಸ್ ಅಪ್ಲೈ ಆಗ್ತದೆ, ಅವರು ಅದ್ರ ಪ್ರಕಾರ ನಡೀತಾರೆ. ಇದೆ ಸೌಹಾರ್ದ ಸಂಘಗಳಲ್ಲಿ, ಸಂಸ್ಥೆಗಳಲ್ಲಿ ಈಗಿನ ಒಂದು ಪರಿಸ್ಥಿತಿಯಲ್ಲಿ ಈ ಗ್ರಾಹಕರ ನಿರ್ವಹಣೆ, ನಿಮ್ಮ ಇವತ್ತಿನ ಸಬ್ಜೆಕ್ಟ್ ಏನಿದಲ್ಲ, ಗ್ರಾಹಕರ ನಿರ್ವಹಣೆ ನಮ್ಮ ಸೌಹಾರ್ದ ಸಹಕಾರ ಬ್ಯಾಂಕ್ಗಳು ಅಂತ ನಾನು ನಮ್ಮ ಸೊಸೈಟಿ ಬಗ್ಗೆ ಹೇಳ್ತೀನಿ. ಅವ್ರನ್ನ ಈ ಸೌಹಾರ್ದ ಸಹಕಾರಿಗಳು ಕ್ರೆಡಿಟ್ ಸೊಸೈಟೀಸ್ ಅದರಲ್ಲಿ ಕೂಡ ಒಂದು ಕೆಲಸ ಪ್ರಾರಂಭ ಮಾಡ್ಬೇಕಂದ್ರೆ ಬೇಕಾದಷ್ಟು ಅಡಚಣೆಗಳು ಇರ್ತವೆ, ರಿಸ್ಟ್ರಿಕ್ಷನ್ಸ್ ಹೇರಿದ್ದಾರೆ, ಇವೆಲ್ಲವನ್ನು ಮೆಟ್ಟಿ ನಿಂತು ಇವೆಲ್ಲವನ್ನು ಸರಿದೂಗಿಸಿಕೊಂಡು ಕೆಲಸ ನಿರ್ವಹಿಸಬೇಕೆಂಬುದು ಕಷ್ಟವಾದ ಕೆಲಸ ಇದ್ರೂ ಕೂಡ ಮಾಡ್ತಾ ಇರತಕ್ಕಂತ ಸೊಸೈಟಿಗಳಿಗೆ ಲಾಭಾಂಶದಲ್ಲಿ ಮತ್ತೆ ಅವ್ರ ಇನ್ಕಮ್ ಟ್ಯಾಕ್ಸ್ ಗದಾಪ್ರಹಾರ ಅಥವಾ ಈವನ್ ಸೇವಾ ನಮ್ಮ ಈ ಸಹಕಾರಿ ಬ್ಯಾಂಕ್ಗಳಲ್ಲಿ ಇಟ್ಟ ಕೂಡ ಅದಕ್ಕೂ ಟ್ಯಾಕ್ಸ್, ಅದಕ್ಕೆ ಅದ್ರ ಟ್ಯಾಕ್ಸ್ ಟ್ಯಾಕ್ಸ್ ಆಕ್ಟಿವ್ TDS ಆಕ್ಟಿವ್ ಅವ್ರಿಗೆ ಹೇಳ್ತಕ್ಕಂತ ಒಂದು ಇನ್ಕಮ್ ಟ್ಯಾಕ್ಸ್ ನ ಪ್ರವೃತ್ತಿ ಬಹಳ ಆಘಾತಕಾರಿ ವಿಷಯ. ಇವೆಲ್ಲ ಈ ನಮ್ಮ ಸಹಕಾರಿಗಳ ಒಂದು ಮೇಲುದ್ದೇಶದ ಏನಂದ್ರೆ ಸೌಹಾರ್ದ ಸಂಸ್ಥೆಗಳಲ್ಲಿ, ಸಹಕಾರಿ ಸಂಘಗಳಲ್ಲಿ ಯಾವುದೇ ತರಹ ಹೆಚ್ಚಿನ ಲಾಭ ಇಲ್ಲದೆ ನಮ್ಮ ಸದಸ್ಯರುಗಳಿಗೆ ಅನುಕೂಲ ಆಗುವ ರೀತಿಯಲ್ಲಿ ಕೆಲಸ ನಿರ್ವಹಿಸಬೇಕು. ಯಾವ ತರವಾದ ಹೆಚ್ಚಿನ ಲಾಭಾಂಶ ಪಡೆಯದೆ, ನ್ಯಾಯ ಬೇರೆ ಬ್ಯಾಂಕ್ಗಳಂತೆ ಇದು ಇನ್ಕಮ್ ಜನರೇಟಿಂಗ್ ಅಲ್ಲ, ಇದು ಸಂಸ್ಥೆಗಳ ಸೇವಾ ವೃತ್ತಿಪರಿತಿಗೆ ಮಾಡ್ತಕ್ಕಂತ ಸೇವೆ ಒಂದು ಸೊಸೈಟಿ ಅಂತ ಹೇಳಿ ಅದನ್ನ ಮಾಡೋದ್ರಿಂದ ಇದರ ಬಗ್ಗೆ ಎಷ್ಟು ಗಮನ ತಂದ್ರು ಕೂಡ ಅದು ಅದರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಒತ್ತು ಕೊಡಬೇಕು ಸಹಕಾರ ಸಂಘಗಳು.
ಅದರ ಬಗ್ಗೆ ಕೂಡ ನಮ್ಮ ಈ ಮಾನ್ಯ ಈ ಹೇಳಿದಂತ ಈ ಇವತ್ತಿನ ವಿಶೇಷ ಉಪನ್ಯಾಸಕರು ಹಾಗೂ ಸಂಪನ್ಮೂಲ ವ್ಯಕ್ತಿಗಳು ಅವರ ಒಂದು ಬಯೋಡಾಟ ಕೇಳಿದ್ರೆ ನಿಜವಾಗ್ಲೂ ಹೆಮ್ಮೆ ಆಗ್ತದೆ. ಒಂದು ಸಾಧನೆ ಮಾಡಿದ್ದಾರೆ ಅಂತಹ ಒಬ್ಬ, ಇದರ ಬಗ್ಗೆ ಸರ್ಕಾರದ ಅವರ ಒಂದು ಲಿಂಕ್ ಇರ್ತದೆ, ಸರ್ಕಾರ ಗಮನಕ್ಕೆ ತಂದು ಸೌಹಾರ್ದ ಸಂಸ್ಥೆಗಳು ಸಂಘ ಸಂಸ್ಥೆಗಳು ಅದರಲ್ಲೂ ಈ ಸಹಕಾರಿ ಸಂಘಗಳು ಮತ್ತು ಸೌಹಾರ್ದ ಸಂಸ್ಥೆಗಳು ಉಳಿಬೇಕಂದ್ರೆ ಸರ್ಕಾರ ಮೊದಲು ಹೇಗಿತ್ತು ಅವರಿಗೆ ಈ ಸೌಹಾರ್ದ ಸಂಸ್ಥೆಗಳಿಗೆ ಸಾಕಷ್ಟು ಪ್ರಮಾಣದಲ್ಲಿ ಸಾಕಷ್ಟು ಸವಲತ್ತುಗಳನ್ನು ಬಯಲಾದಲ್ಲಿ ರೂಲ್ಸ್ ನಲ್ಲಿ ಏನಿತ್ತೋ ಅದನ್ನು ಕೊಡಬೇಕು ಅಂತ ಕೇಳ್ಕೊಟ್ಟು ಅದನ್ನ ಅವರಿಗೆ ಸರ್ಕಾರ ಗಮನಕ್ಕೆ ಅವರು ಕೂಡ ತರಬೇಕು ಹಾಗೂ ಹಿರಿಯ ಮಠರು ತಮ್ಮ ಕೂಡ ತರಬೇಕು ಅಂತ ಕೇಳ್ಕೊಳ್ತಾ ಅವರ ಸಾಧನೆ ಅತ್ಯಮೂಲ್ಯವಾದ್ದು. ಅವರು ಏನ್ ನಮಗೆಲ್ಲ ಪ್ರದರ್ಶನ ತೋರಿಸಿರಲ್ಲ ಅವೆಲ್ಲ ಸೇವೆಗಳನ್ನು ಬಹಳ ಅಚ್ಚುಕಟ್ಟಾಗಿ ಕರ್ತವ್ಯ ಮಾಡ್ತಾ ಇದ್ದಾರೆ. ಆದ್ರಿಂದ ಇನ್ನೊಮ್ಮೆ ಸಹಕಾರ ಸಂಘಗಳ ನಮ್ಮ ಸೌಹಾರ್ದ ನಮ್ಮಲ್ಲಿ ವಿಶೇಷವಾಗಿ ನಮ್ಮ ಗಾಯತ್ರಿ ಪತ್ತಿನ ಸೌಹಾರ್ದ ಸಹಕಾರ ಸಂಸ್ಥೆಯು ಮೊದಲಿಂದ ಒಡನಾಟದಲ್ಲಿ ಅದರಲ್ಲಿದ್ದಾರೆ. ನಮ್ಮ ಒಂದು ಡೆಪಾಸಿಟ್ಸ್ ಅಲ್ಲಿದೆ, ನಮಗೆ ಅವ್ರು ಸಹಾಯನೂ ಮಾಡ್ತಾ ಇದ್ದಾರೆ. ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಅವರು ಇನ್ನೂ ಹೆಚ್ಚಿನ ಸೇವೆ ನಮ್ಮ ಸಹಕಾರಿ ಸಂಘಕ್ಕೆ ಸಲ್ಲಿಸುವಂತಾಗಲಿ, ಎಲ್ಲ ಇಂತಹ ಕಾರ್ಯಕ್ರಮ ಯಶಸ್ವಿಯಾಗಲಿ, ಸಹಕಾರಿ ಅವರ ಗ್ರಾಹಕರಿಗೆ ಕೂಡ ಹೆಚ್ಚಿನ ಕೊಡ್ತಕ್ಕಂತ ಒಂದು ಬೇರೆ ಸವಲತ್ತುಗಳನ್ನು ಕೂಡ ಅವರು ಅದನ್ನ ಹಮ್ಮಿಕೊಂಡಿದ್ದಾರೆ, ಅದು ಕೂಡ ಯಶಸ್ವಿಯಾಗಲಿ ಅಂತ ಹಾರೈಸ್ತಾ ನನಗೆ ನಾಲ್ಕು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಸಹಕಾರಿ. ಅತಿಥಿ ನುಡಿಗಳಾಡಿದ ಡಾಕ್ಟರ್ ಕೆ ಹನುಮಂತರಾವ್ ಅವರಿಗೆ ಧನ್ಯವಾದಗಳು. ಇದೀಗ ಒಂದು ಪುಟ್ಟ ವಿರಾಮದ ನಂತರ ಮತ್ತೆ ಬರೋಣ. ಹಬ್ಬದ ಸಂಭ್ರಮ ಬನ್ನಿ, ವ್ಯವಹಾರ ಅಭಿವೃದ್ಧಿಗೆ, ವೈಯಕ್ತಿಕ ಏಳಿಗೆಗಾಗಿ ಸಾಲ ಸೌಲಭ್ಯ, ಗೃಹ ಸಾಲ, ವಾಹನ ಸಾಲ, ವ್ಯಾಪಾರ ಸಾಲ, ಬಂಗಾರದ ಆಭರಣಗಳ ಸಾಲ, ಭದ್ರತಾ ಸಾಲ, ಸಣ್ಣ ಮತ್ತು ಮಧ್ಯಮ ಉದ್ಯಮ ಸಾಲ ಮುಂತಾದ ಸಾಲ ಸೌಕರ್ಯ ಹೊಂದಿದ ನವ ಪೀಳಿಗೆಯ ವಿಕಾಸ್ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್. ಇದು ಕರ್ನಾಟಕದ ಹೆಮ್ಮೆಯ ಬ್ಯಾಂಕ್. ಇಂದೇ ನಿಮ್ಮ ಹತ್ತಿರದ ಶಾಖೆಗೆ ಭೇಟಿ ನೀಡಿ ಅಥವಾ ಬ್ಯಾಂಕ್ನ ವೆಬ್ಸೈಟ್ ಅನ್ನು ಸಂದರ್ಶಿಸಿ. ವರ್ಷದ 365 ದಿನ ರಜರಹಿತ ಸೇವೆ. ಬನ್ನಿ, ನಮ್ಮಲ್ಲಿ ಉಳಿತಾಯ ಖಾತೆ, ಚಾಲ್ತಿ ಖಾತೆ, ಆರ್ಡಿ ಖಾತೆ ಆರಂಭಿಸಿ. ಮುದ್ದತ್ತು ಠೇವಣಿಗಳ ಮೇಲೆ ಆಕರ್ಷಕ ಬಡ್ಡಿ ದರ. ಎಲ್ಲ ಆಧುನಿಕ ತಂತ್ರಜ್ಞಾನ ಹೊಂದಿದ ನವ ಪೀಳಿಗೆಯ ವಿಕಾಸ್ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್. ಇದು ಕರ್ನಾಟಕದ ಹೆಮ್ಮೆಯ ಬ್ಯಾಂಕ್. ಇಂದೇ ನಿಮ್ಮ ಹತ್ತಿರದ ಶಾಖೆಗೆ ಭೇಟಿ ನೀಡಿ ಅಥವಾ ಬ್ಯಾಂಕ್ನ ವೆಬ್ಸೈಟ್ ಅನ್ನು ಸಂದರ್ಶಿಸಿ. हेलो वेंकप सर, क्या से चला? ಸರ್ ಇಯರ್ ಒನ್ ಮಿನಿಟ್.
ಇದೀಗ ಈ ಸಭೆಗೆ ಆಗಮಿಸಿರುವ ಸಂಪನ್ಮೂಲ ವ್ಯಕ್ತಿಗಳು ಹಾಗೂ ಈ ಸಭೆಯ ಕೇಂದ್ರ ಬಿಂದುವಾದ ಡಾಕ್ಟರ್ ನಂದೀಶ್ ವಿ ಹಿರೇಮಠ್ ರವರು ಗ್ರಾಹಕರ ಬಗ್ಗೆ ಮಾಹಿತಿ ನೀಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಮೇಡಮ್ ಕೇಳಿಸ್ತಾ ಇದೆಯಾ ಈಗ? ಮಾತಾಡಿ, ಕೇಳ್ತಾ ಇದೆ ಸರ್. ಕೇಳಿಸ್ತಾ ಇದೆ ಸರ್, ಕೇಳಿಸ್ತಾ ಇದೆ, ಮಾತಾಡಿ ಸರ್. ಈಗ ನಾನು ಸೆಷನ್ ಸ್ಟಾರ್ಟ್ ಮಾಡೋದಾ? ಇಲ್ಲ, ಸ್ಟಾರ್ಟ್ ಮಾಡಿ ಸರ್, ನೀವು ನಿಮ್ಮ ಸೆಷನ್ ಸ್ಟಾರ್ಟ್ ಮಾಡಿ. ಓಕೆ, ಫೈನ್. ಎಲ್ಲರಿಗೂ ನಮಸ್ಕಾರ. ಜಸ್ಟ್ ಒಂದ್ ಸರಿ ಕನ್ಫರ್ಮ್ ಮಾಡಿ ಮೇಡಮ್. ಸುಮಾ ಮೇಡಮ್ ಗವಿಸಿದ್ದಪ್ಪರ ಸರ್, ಸ್ಟಾರ್ಟ್ ಮಾಡಿ ಸರ್. ಓಕೆ ಓಕೆ, ಎಲ್ಲರಿಗೂ ನಮಸ್ಕಾರ. ಮೊದಲೇದಾಗಿ ವಿಕಾಸ ಬ್ಯಾಂಕು 25ನೇ ವರ್ಷ ಬೆಳ್ಳಿ ಹಬ್ಬ ಆಚರಿಸ್ಲಿಕ್ಕೆ ಕಂಗ್ರ್ಯಾಚುಲೇಷನ್ಸ್, ಹೋಲ್ ಹಾರ್ಟೆಡ್ ಕಂಗ್ರ್ಯಾಚುಲೇಷನ್ಸ್ ಫ್ರಮ್ ಮೈ ಪರ್ಸನಲ್ ಫ್ರೆಂಡ್ ಆಸ್ ವೆಲ್ ಆಸ್ ಫ್ರಮ್ ಎಂಟೈರ್ ಕೋಆಪರೇಟಿವ್ಸ್. ಸೊ ಈಗ ಡೈರೆಕ್ಟ್ ಆಗಿ ಸೆಷನ್ ಸ್ಟಾರ್ಟ್ ಮಾಡೋಣ. ಒಂದ್ರ ಬಗ್ಗೆ ಕ್ಷಮೆ ಇರಲಿ, ಯಾಕೋ ಕ್ಯಾಮ್ರಾ ಕನೆಕ್ಟ್ ಆಗ್ತಾ ಇಲ್ಲ ಲಾಸ್ಟ್ ಮಿನಿಟ್. ಇವತ್ತು ಆಕ್ಚುಲಿ ಬೆಳಿಗ್ಗೆ 3 ತಾಸು ಕ್ಲಾಸ್ ತಗೊಂಡಿದ್ದೀನಿ, ಬಟ್ ಈಗ ಏನಾಯ್ತೋ ಗೊತ್ತಾಗ್ಲಿಲ್ಲ. ಅದ್ರ ಬಗ್ಗೆ ಒಂದು ಕ್ಷಮೆಯನ್ನು ಆಚರಿಸ್ತಾ, ಬಟ್ ನಮ್ಮ ಸೆಷನ್ ಏನು ಸ್ಟಾಪ್ ಆಗಲ್ಲ, ಡೈರೆಕ್ಟ್ಲಿ ವಿಲ್ ಗೋ ಅಹೆಡ್ ವಿತ್ ದ ಸೆಷನ್. ನಾನು ಫಸ್ಟ್ಗೆ ಒಂದು ವಿಡಿಯೋ ಪ್ಲೇ ಮಾಡ್ತೀನಿ. ವಿಡಿಯೋ ಕೇಳಿಸ್ತಾ ಇದೆಯಾ, ಕಾಣಿಸ್ತಾ ಇದೆಯಾ? ಇನ್ನು ಇಲ್ಲ ಸರ್, ಬಫರ್ ಆಗ್ತಿರ್ಬೋದು. ಇಲ್ಲ, ನಾನು ಸ್ಟಾಪ್ ಮಾಡಿದ್ದೀನಿ ಈಗ. ನಿಮಗೆ ವಿಡಿಯೋ ಗುಡ್ ಟೈಮ್ಸ್ ಡಿಫಿಕಲ್ಟ್ ಟೈಮ್ಸ್ ಕಾಣಿಸ್ತಾ ಇದೆಯಲ್ಲ? ಕಾಣಿಸ್ತಿದೆ, ಕಾಣಿಸ್ತಾ ಇದೆ ಸರ್. ಓಕೆ, ಐ ವಿಲ್ ಜಸ್ಟ್ ಪ್ಲೇ ದಿಸ್. ಎಲ್ಲ ಸರ್ಕಾರಿಗಳ ಹತ್ರ ನಂದು ಒಂದು ಏನು ವಿನಂತಿ ಅಂದ್ರೆ, ಇದು ಜಸ್ಟ್ ಕ್ವಿಕ್ ಆಗಿ 2 ಮಿನಿಟ್ಸ್ ಇರ್ತಕ್ಕಂತ ವಿಡಿಯೋ, ನಾನು ನಡುವೆ ಒಂದ್ ಸ್ವಲ್ಪ ಪಾಸ್ ಮಾಡಿರ್ತೀನಿ. ಜಸ್ಟ್ ಕ್ಲೋಸ್ ಆಗಿ ಅಬ್ಸರ್ವ್ ಮಾಡಿ, ಈಗ ನಾವು ಇರತಕ್ಕಂತ ಪರಿಸ್ಥಿತಿಯಲ್ಲಿ ಯಾವ ರೀತಿ ನಾವು ಬಿಸ್ನೆಸ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಇದೆ ಇದು. ದಯವಿಟ್ಟು ಒಂದ್ ಸ್ವಲ್ಪ ನೋಡಿ. ಸರ್ ವಿಡಿಯೋ ಪ್ಲೇ ಆಗ್ತಾ ಇಲ್ಲ. ಅದು ಹೌದಾ? ಇಲ್ಲಿ ಪ್ಲೇ ಆಗ್ತಾ ಇದೆ ನನ್ನ ಕಡೆ. ಒನ್ ಸೆಕೆಂಡ್, ಐ ವಿಲ್ ರೀಶೇರ್ ಇಟ್ ಅಗೇನ್, ಡೋಂಟ್ ವರಿ. ಈಗ ಆರ್ ಯು ಶೇರಿಂಗ್ ದ ವಿಂಡೋ? ನಾನು ವಿಂಡೋ ಶೇರ್ ಮಾಡ್ತಾ ಇದ್ದೀನಿ. ಎಸ್ ಎಸ್, ವಿಂಡೋ ಶೇರ್ ಆಗಿದೆ ಸರ್, ಬಟ್ ಅದೇ ಫೋಲ್ಡರ್ ಓಪನ್ ಇದೆ, ಬಟ್ ವಿಡಿಯೋ ಪ್ಲೇ ಇಲ್ಲ. ಓಕೆ, ದೆನ್ ಐ ವಿಲ್ ಮೇಕ್ ಇಟ್ ಮೋರ್ ಸಿಂಪಲ್. ಐ ವಿಲ್ ಟೇಕ್ ದ ಪಿ ಪಿ ಟಿ ಫಸ್ಟ್ ಅಂಡ್ ಐ ವಿಲ್ ಕಮ್ ಟು ದಟ್ ವಿಡಿಯೋ ಲೇಟರ್. ಓಕೆ, ಈಗ ಪಿ ಪಿ ಟಿ ಕಾಣಿಸ್ತಾ ಇದೆಯಲ್ಲ ಸರ್? ಇನ್ನೂ ಇಲ್ಲ ಸರ್, ಇನ್ನೂ ಇಲ್ಲ. ಇಟ್ ಶುಡ್ ಹ್ಯಾಪನ್ ಅಲ್ವಾ? ಈಗ ನೋಡಿ ಸರ್. ಇಲ್ಲ ಸರ್. ಓಕೆ, ಸ್ಟಾಪ್ ಮಾಡಿದ್ರಿ ಸರ್ ಶೇರಿಂಗು? ಹಾಂ, ಐ ಸ್ಟಾಪ್ ಡೇಟ್ ಆ್ಯಕ್ಚುಲಿ. ಇನ್ನೊಂದ್ಸಲ ತೊಳ್ತೀನಿ ತಡ್ರಿ. ಜಸ್ಟ್ ಗಿವ್ ಮಿ ಎ ಮೊಮೆಂಟ್. ಈಗ ನೋಡಿ, ಫ್ರೆಂಡ್ಸ್ ಇವತ್ತು ಟಾಪಿಕ್ ಏನಪ್ಪಾ ಅಂತಂದ್ರೆ ಕಸ್ಟಮರ್ ರಿಲೇಶನ್ಶಿಪ್ ಮ್ಯಾನೇಜ್ಮೆಂಟ್, ಗ್ರಾಹಕ ಸಂಬಂಧ ನಿರ್ವಹಣದ ಬಗ್ಗೆ. ಮೊದಲೇದಾಗಿ ಅದರಲ್ಲಿ 8 ಬೇರೆ ಬೇರೆ ವಿಧಗಳಿದೆ, ಅದನ್ನ ಎಕ್ಸ್ಪ್ಲೇನ್ ಮಾಡ್ಬಿಟ್ಟು ಆಮೇಲೆ ಮುಂದೆ ಹೋಗ್ತಾರೆ. ಓಕೆ, ಮೊದಲೇದು ಏನಪ್ಪಾ ಅಂತಂದ್ರೆ ಇದು ಸೌಹಾರ್ದ ಕೋಆಪರೇಟಿವ್ಗಳಿಗೆ ಬಹಳ ಇಂಪಾರ್ಟೆಂಟ್. ಅಂದ್ರೆ ಈಗ ನೀವು ಕಮರ್ಷಿಯಲ್ ಬ್ಯಾಂಕ್ಸ್ ತಗೊಳ್ಳಿ, ಅಥವಾ ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ಸ್ ತಗೊಳ್ಳಿ, ಫಾರಿನ್ ಬ್ಯಾಂಕ್ಸ್ ತಗೊಳ್ಳಿ, ಒಂದು ಬಹಳ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ, ಒಂದು ವೈಯಕ್ತಿಕ ಸಂಬಂಧ ಏನಿದೆಯಲ್ಲ ಅದು ಬಹಳ ಡೀಪ್ ಆಗಿರುತ್ತೆ. ಯಾವುದೇ ಕೋಆಪರೇಟಿವ್ ಬ್ಯಾಂಕ್ ತಗೊಂಡ್ರು,
ಸೊ ಆ ಲೆಕ್ಕದಲ್ಲಿ ಇದು ಕಸ್ಟಮರ್ ಸರ್ವಿಸ್ ಹೈರಾರ್ಕಿ ಅಂತ ಒಂದು ಕಾನ್ಸೆಪ್ಟ್ ಇದೆ, ಬಹುಶಃ ಎಲ್ಲರಿಗೂ ಗೊತ್ತಿರಬೇಕು. ಮೊದಲೇದಾಗಿ ನಾವು ಕಸ್ಟಮರು ಏನೇನು ಅವಶ್ಯಕತೆಗಳಿದೆ ಅಂದರೆ ಕಸ್ಟಮರ್ ನೀಡ್ಸ್ ಅಂತ ಏನು ಹೇಳ್ತೀವಿ, ಬೇಸಿಕ್ ಕಸ್ಟಮರ್ ನೀಡ್ಸು, ಅವನ್ನ ನಾವು ಪ್ರೊವೈಡ್ ಮಾಡಿದಾಗ ಕಸ್ಟಮರ್ಸ್ಗೆ ನಮ್ಮದು ಉದ್ದೇಶ ಏನಿರಬೇಕಪ್ಪ ಅಂತಂದರೆ ಯಾವುದೇ ರೀತಿ ಕಂಪ್ಲೇಂಟ್ಸ್ಗಳು ಬರಬಾರ್ದು. ಅದು ಮೊದಲೇದು. ಈ ಈ ನೀವು ಈ ಟ್ರಯಾಂಗಲ್ ಏನು ನೋಡ್ತಾ ಇದ್ದೀರಲ್ಲ, ಪಿರಮಿಡ್ ಅಂತ ಏನು ಹೇಳ್ತೇವಲ್ಲ, ಅದು ದಟ್ ಈಸ್ ದ ಬೇಸ್. ಅಂದರೆ ಯಾವುದೇ ರೀತಿ ಕಂಪ್ಲೇಂಟ್ಸ್ ಬರಬಾರ್ದು. ಆಮೇಲೆ ಎರಡನೇದು ಏನಪ್ಪಾ ಅಂತಂದ್ರೆ ಆ ಕಸ್ಟಮರ್ಸ್ಗೆ ಒಂದು ಕಾನ್ಫಿಡೆನ್ಸ್ ಇರಬೇಕು. ಈಗ ನೀವು ಯಾವುದೇ ಕಸ್ಟಮರ್ಸ್ ತಗೊಳ್ಳಿ, ಗ್ರಾಹಕರನ್ನ ಬಂದು ಡೆಪಾಸಿಟ್ ಇಡ್ತಾರೆ ಈಗ ನಿಮ್ಮ ವಿಕಾಸ ಬ್ಯಾಂಕ್ನಲ್ಲಿ, ಅಲ್ಲಿ ಏನಪ್ಪಾ ಅಂತಂದ್ರೆ ಅವರು ಒಂದು ನಂಬಿಕೆ ಅಂದ್ರೆ ಟ್ರಸ್ಟು ಮತ್ತು ಕಾನ್ಫಿಡೆನ್ಸ್ ಇಟ್ಕೊಂಡ್ಬಿಟ್ಟು ದೇ ವಿಲ್ ಕಮ್ ಅಂಡ್ ಪುಟ್ ದ ಡೆಪಾಸಿಟ್ಸ್. ಅದರಿಂದ ನೆಕ್ಸ್ಟ್ ಲೆವೆಲ್ ಏನಾಗುತ್ತಪ್ಪ ಅಂತಂದ್ರೆ ನಾವು ಅವ್ರ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಎಕ್ಸ್ಪೀಡ್ ಮಾಡಿದಾಗ, ಅಂದ್ರೆ ಅವ್ರದ್ದು ಏನು ಅಭಿಲಾಷೆಗಳು ಅಥವಾ ಆಕಾಂಕ್ಷೆಗಳು ಇರುತ್ತೆ ಅದನ್ನ ನಾವು ಮೀಟ್ ಮಾಡಿ ಅದನ್ನ ಅವ್ರು ಏನ್ ಅನ್ಕೊಂಡಿರುತ್ತೆ ಅದಕ್ಕಿಂತ ಒಳ್ಳೆ ಸೇವೆಯನ್ನ ನಾವು ಅವ್ರಿಗೆ ಒದಗಿಸಿಕೊಟ್ಟಾಗ ಏನಾಗುತ್ತೆ, ದೇ ವಿಲ್ ಬಿಕಮ್ ದ ಲಾಯಲ್ ಕಸ್ಟಮರ್ಸ್, ಅಂದ್ರೆ ಬಿಲ್ಡಿಂಗ್ ದ ಲಾಯಲ್ಟಿ ಅಂತ ಹೇಳ್ತೀವಿ ನಾವು. ಕೊನೆಗೆ ಏನಾಗುತ್ತಪ್ಪ ಅಂತಂದ್ರೆ ಕಸ್ಟಮರ್ ಡಿಲೈಟ್, ಅಂದ್ರೆ ಕಸ್ಟಮರು ಎಷ್ಟು ಖುಷಿ ಆಗ್ತಾರ ಅಂತಂದ್ರೆ ಅವರು ಬ್ಯಾಂಕ್ನಲ್ಲಿ ಇರೋದು ಅಷ್ಟೇ ಅಲ್ಲ, ಅವರು ಮುಂದೆ ಹೋಗ್ಬಿಟ್ಟು ಬೇರೆ ಕಸ್ಟಮರ್ಸ್ನು ಇಲ್ಲಿ ರೆಫರ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈಗ ನೀವು ವಿಕಾಸ್ ಬ್ಯಾಂಕಿಂದ ಉದಾಹರಣೆ ತಗೊಳ್ಳಿ, ಈಗ 365 days ಈಗ ಅಮಂಗ್ ವೇರಿಯಸ್ ಕ್ಯಾಟಗರಿ ಆಫ್ ಕಸ್ಟಮರ್ಸ್ನಲ್ಲಿ ಎಸ್ಪೆಷಲಿ ಈಗ ಲಾರಿ ಓನರ್ಸ್ ನಿಮ್ಮ ಹೊಸಪೇಟೆ ಬೆಲ್ಟ್ನಲ್ಲಿ ತಗೊಂಡಪ್ಪ ಅಂದ್ರೆ ಒಬ್ಬರನ್ನ ಬಿಟ್ಟು ಇನ್ನೊಬ್ಬರನ್ನ ಮತ್ತೊಬ್ಬರನ್ನ ರೆಫರ್ ಮಾಡಿರೋದ್ರಿಂದ ನಿಮ್ಮ ಸಂಸ್ಥೆ ಬೆಳೆದಿದೆ ಅಂತ ಗೊತ್ತು ನನಗೆ. ಅಂದ್ರೆ ಇಟ್ ಈಸ್ ಬೇಸಿಕಲಿ ಬಿಕಾಸ್ ದೇ ಹ್ಯಾವ್ ಗಾಟ್ ದ ಸರ್ವಿಸ್ ವಿಚ್ ಇಸ್ ವೆರಿ ವೆರಿ ಡಿಲೈಟ್ಫುಲ್. ಅದು ಮೊದಲೇದು. ಐ ಥಿಂಕ್ ಸೋ ಫಾರ್ ಎವ್ರಿಥಿಂಗ್ ಇಸ್ ಕ್ಲಿಯರ್. ಸರ್ ಇದು ಸ್ಕ್ರೀನ್ ಮ್ಯಾಗ್ನಿಫೈ ಮಾಡ್ತೀರ ಸರ್? ಸ್ಲೈಡ್ ಶೋ ಆಗಿಲ್ಲ. ಹೌದು ಸ್ಲೈಡ್ ಇಲ್ಲ, ಸ್ಲೈಡ್ ಶೋ ಆಗಿಲ್ಲ ಸರ್. ಸ್ಲೈಡ್ ಶೋ ಆಗಿಲ್ವಾ? ಆಗಿಲ್ಲ ಸರ್. ಈಗ ನೋಡಿ. ಇಲ್ಲ ಇಲ್ಲ ಈಗ ಇಲ್ಲ ಸರ್. ಇಲ್ಲ ಸರ್, ಒಂದ್ಸರಿ ಸ್ಟಾಪ್ ಶೇರಿಂಗ್ ಮಾಡಿ ಮತ್ತೆ ಸ್ಕ್ರೀನ್ ಶೇರ್ ಮಾಡಿ ಸರ್. ಒಂದ್ ಸೆಕೆಂಡ್, ನಾನು ಮೊದಲು ಅದನ್ನ PPT ಓಪನ್ ಮಾಡಿ ಇಟ್ಬಿಡ್ತೀನಿ. ನಾನು ಆಗ್ನೇ ಕೇಳಿದ್ನಲ್ವಾ ನಿಮಗೆ, ಈಗ ಕಾಣಿಸ್ತಾ ಇದೆಯಲ್ವಾ? ಇನ್ನು ಇಲ್ಲ ಸರ್. ಅಲ್ಲ ಅಲ್ಲ ಅಲ್ಲ, ಈ ವಿಂಡೋ ಹಾಕಿ ನಾನು ಶೇರ್ ಕೊಟ್ಟಿದ್ದೀನಿ. ಈಗ ಸ್ಲೈಡ್ ಇಸ್ಕೊಳ್ಳೋ ಡಿಸ್ಪ್ಲೇ ಇದೆ ಅಲ್ವಾ? ಅಲ್ಲ ಸರ್, ಈ ಕಾಣ್ತಾ ಇದೆ. ಈ ಕಾಣ್ತಾ ಇದೆ ಸರ್. ಓಕೆ, ಹಾ, ಈಗ ಫುಲ್ ಸ್ಕ್ರೀನ್ ಮಾಡ್ತೀನಿ ನೋಡಿ. ಈಗ ಫುಲ್ ಸ್ಕ್ರೀನ್ ಇದೆ ಅಲ್ವಾ ಈಗ? ಸರಿ ಸರ್, ಇದೆ ಸರ್, ಇದೆ. ಕಾಣಿಸ್ತಾ ಇದೆಯಲ್ಲ ಸರ್? ಕಾಣಿಸ್ತಿದೀರಾ ಸರ್? ಹಾ ಸರ್. ಓಕೆ ಸರ್, ಸರ್. ಓಕೆ, ಹಾ, ಈಗ ಪ್ಲೀಸ್ ಅಪ್ರೋಚ್ ಅನ್ನೋದು ಬಂದಿದೆ ಅಲ್ವಾ? ನೆಕ್ಸ್ಟ್ ಸರ್, ನಾವು ಫಸ್ಟ್ ಸ್ಲೈಡ್ ಇದೆ, ಕಸ್ಟಮರ್ ರಿಲೇಷನ್ ಮ್ಯಾನೇಜ್ಮೆಂಟ್ ಟೈಟಲ್ ಇದೆ. ಇಲ್ಲ, ನಾನು ಸ್ಲೈಡ್ ಮೂವ್ ಮಾಡ್ತಾ ಇದ್ದೀನಿ. ಮೋಸ್ಟ್ಲಿ ಕನೆಕ್ಟಿವ್ ಇಶ್ಯೂ ಇರಬೇಕು ಸರ್ ನಮಗೆ. ಸರ್ ಕೆಳಗಡೆ ಸರ್ ಲೋ ಡೆಫಿನೇಷನ್ ಕ್ಲಿಕ್ ಮಾಡಿ ಸರ್. ಕೆಳಗಡೆ ರೈಟ್ ಸೈಡ್ HD ಅಂತ ಇದೆಲ್ವಾ ಕೆಳಗಡೆ? ಹಾ, ಅದನ್ನ ಲೋ ಡೆಫಿನೇಷನ್ ಶಿಪ್ ಮಾಡಿ. ಹಾ, ಶಿಪ್ ಮಾಡಿ. ಅದು ಓಕೆ, ಓಕೆ ಮಾಡಿ ಸರ್. LD ಗೆ ಬಂದಿದೆ ಈಗ, ಆಲ್ರೆಡಿ ಬಂದಿದ್ರು. ಓಕೆ ಓಕೆ, ಈಗ ಶೇರ್ ಮಾಡಿ ಸರ್ ಸ್ಕ್ರೀನ್. ಸರ್ ಸ್ಕ್ರೀನ್ ಶೇರ್ ಆದ್ಮೇಲೆ ಅಲ್ಲಿ ಶೇರ್ ಸ್ಕ್ರೀನ್ ಮಾಡಿ ಎಂಟೈರ್ ಸ್ಕ್ರೀನ್ ಅಂತ ಇದ್ರೆ ಅದ್ರ ಅದಾದ್ಮೇಲೆ ಕೆಳಗಡೆ ಕ್ಲಿಕ್ ಮಾಡಿ ಸರ್, ಅವಾಗ ಶೇರ್ ಮಾಡಿ ಸರ್. ಈಗ ನೋಡಿ, ಸ್ಲೈಡ್ ಕಾಣ್ತಾ ಇದೆ ಸರ್. ನೀವು ಮೂವ್ ಮಾಡಿ ಸರ್. ಹಾ, ಈಗ ನೌ ಇಟ್ ಇಸ್ ಮೂವಿಂಗ್. ಐ ಕಮ್ ಟು ಥರ್ಡ್ ಸ್ಲೈಡ್. ನೋ ನೋ ನೋ, ಅದೇ ಅಲ್ಲೇ ಇದೆ ಸರ್. ಇನ್ನು ಫಸ್ಟ್ ಸ್ಲೈಡ್ ಅಲ್ಲೇ ಇದೆ. ಒನ್ ಸೆಕೆಂಡ್, ಗಿವ್ ಮೀ ಒನ್ ಮಿನಿಟ್. ಇದು ಫೈಲ್ಸ್ ನಲ್ಲಿ PDF ಫೈಲ್ ಬಿಟ್ಟು ಬೇರೆ ಯಾವುದೋ ತಗೊಳ್ಳಲ್ವಾ?
ಈಗ ನೋಡಿ ಈಗ ಬಂತ ಇಲ್ಲ ಸರ್ ಇನ್ನೂ ಇಲ್ಲ ಸರ್ ಸರ್ ನೀವು ಅಲ್ಲಿ ಶೇರ್ ಸ್ಕ್ರೀನ್ ಆದ್ಮೇಲೆ ಒನ್ ಸೆಕೆಂಡ್ ಶೇರ್ ಸ್ಕ್ರೀನ್ ಅಂತ ಕ್ಲಿಕ್ ಮಾಡಿ ರೈಟ್ ಸೈಡ್ ಸರ್ PDF ಅಲ್ಲ ಶೇರ್ PDF ಫೈಲ್ ಅಲ್ಲ ಶೇರ್ ಸ್ಕ್ರೀನ್ ಸಿ ಈಗ ನಾನು ಶೇರ್ ಸ್ಕ್ರೀನ್ ಏ ಕೊಟ್ಟಿದ್ದೀನಿ ಇಲ್ಲಿ ವಿಂಡೋ ಬರುತ್ತೆ ಹೌದು ಎಂಟೈರ್ ಸ್ಕ್ರೀನ್ ಆದ್ಮೇಲೆ ಅದರ ಕೆಳಗಡೆ ಕ್ಲಿಕ್ ಮಾಡಿ ಸರ್ ನಾ ಎಂಟೈರ್ ಸ್ಕ್ರೀನ್ ಕೊಡಬೇಕಾ ಏನೋ ನಾ ವಿಂಡೋ ಕೊಡ್ತಾ ಇದೀನಿ ಎಂಟೈರ್ ಸ್ಕ್ರೀನ್ ಕೊಡಿ ಸರ್ ಹಾ ಓಕೆ ಓಕೆ ಎಂಟೈರ್ ಸ್ಕ್ರೀನ್ ಕೊಟ್ಟು ಶೇರ್ ಮಾಡಿ ಸರ್ ಎಂಟೈರ್ ಸ್ಕ್ರೀನ್ ಶೇರ್ ತಗೋತಾ ಇಲ್ಲ ಅದು ಎಂಟರ್ ಸ್ಕ್ರೀನ್ ಕ್ಲಿಕ್ ಆದ್ಮೇಲೆ ಕೆಳಗಡೆ ಏನ್ ನಿಮ್ ವಿಂಡೋ ಕಾಣುತ್ತೆ ಅಲ್ಲ ಅದನ್ನ ಕ್ಲಿಕ್ ಮಾಡಿ ಸರ್ ಸೆಲೆಕ್ಟ್ ಮಾಡ್ಬೇಕು ಸರ್ ಕೆಳಗಡೆ ಆ ವಿಂಡೋ ಏನ್ ಡಿಸ್ಪ್ಲೇ ಇದೆಲ್ಲ ಅದು ಆಸ್ ಇಟ್ ಈಸ್ ಅದನ್ನ ಸೆಲೆಕ್ಟ್ ಮಾಡಿ ಈಗ ನೋಡಿ ಓಕೆ ಈಗ ಸ್ಲೈಡ್ ಶೋ ಮಾಡಿ ಸರ್ ಐಡಿ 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 ಓಕೆ ಈಗ ಈ ಮೂವ್ ಮಾಡಿ ಸರ್ ಈಗ ಕಾಣುತ್ತೆ ಈಗ ಕಸ್ಟಮರ್ ಸರ್ವಿಸ್ ಆರ್ಯಕ್ಕೆ ಬಂತ ಆ ಬಂತ ಸರ್ ಪ್ಲೀಸ್ ಅಪ್ರೋಚ್ ಇದೆ ಸರ್ ಈಗ ಓಕೆ ಫೈನ್ ವಿಲ್ ಪ್ರೊಸೀಡ್ ಫ್ರಮ್ ಹಿಯರ್ ಸಿ ನಾನು ಆಗ್ಲೇ ಏನು ಹೇಳ್ತೀನಿ ಕೆಳಗಡೆ ಐಡಿ ಇದೆಲ್ಲ ಅದನ್ನ ಐಡಿ ಮಾಡಿ ಸರ್ ಯಾವುದು ಸರಿ ಸರ್ ಒನ್ ಮೋರ್ ಟೈಮ್ ಸರ್ ಐಡಿ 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 ಓಕೆ ಫೈನ್ ಓಕೆ ಸೊ ಈಗ ಬೇಸಿಕಲಿ ನಾನೇನು ಹೇಳ್ತಾ ಇದ್ದಿದ್ದು ಅಂದ್ರೆ ಫಸ್ಟ್ ಗೆ ನಾವು ಕಂಪ್ಲೇಂಟ್ಸ್ ಬರೋದನ್ನ ಅವಾಯ್ಡ್ ಮಾಡಬೇಕು ಅಗ್ದಿ ಬಿಗಿನಿಂಗ್ ಸ್ಟೇಜ್ ನಲ್ಲಿ ಈಗ ದಿಸ್ ಇಸ್ ನಾಟ್ ಅಪ್ಲಿಕೇಬಲ್ ಟು ವಿಕಾಸ್ ಬ್ಯಾಂಕ್ ವಿಚ್ ಇಸ್ ಆಲ್ರೆಡಿ ನೌ ಸೆಲೆಬ್ರೇಟಿಂಗ್ 25 years ಬಟ್ ಯಾವುದೇ ಸಂಸ್ಥೆ ಶುರು ಆದಾಗ ಆಗುತ್ತದೆ ಆಮೇಲೆ ಕಾನ್ಫಿಡೆನ್ಸ್ ಟ್ರಸ್ಟ್ ಅಂಡ್ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡೋದು ಆಮೇಲೆ ಮೋಸ್ಟ್ ಇಂಪಾರ್ಟೆಂಟ್ಲಿ ಲಾಯಲ್ಟಿ ಬಿಲ್ಡ್ ಮಾಡಿಕೊಂಡು ಕೊನೆ ಕಸ್ಟಮರ್ ರಿಟೆನ್ಷನ್ ಮಾಡೋದು ಈಗ ಇದರಲ್ಲಿ ಒಂದು ಪ್ಲೀಸ್ ಅಂತ ಹೇಳ್ಬಿಟ್ಟು ಒಂದು ಕಾನ್ಸೆಪ್ಟ್ ಇದೆ ಪ್ಲೀಸ್ ಅಂತಂದ್ರೆ ನೀವು ಇಲ್ಲಿ ಕೂಲಂಕಷವಾಗಿ ಒಂದ್ ಸ್ವಲ್ಪ ನೋಡಿದ್ನೆಪ್ಪ ಅಂದ್ರೆ ಒಂದೊಂದು ವರ್ಡ್ಗೆ ಅಂದ್ರೆ ಪಿಗೆ ಒಂದೊಂದು ಎಕ್ಸ್ಪಾನ್ಷನ್ ಒಂದೊಂದು ಅರ್ಥ ಇದೆ ಪಿ ಅಂದ್ರೆ ಪ್ರೊಟೆಕ್ಷನ್ ಅಂದ್ರೆ ಈಗ ನಾವು ಕಸ್ಟಮರ್ಸ್ ಇಂಟ್ರೆಸ್ಟ್ ಏನಿರುತ್ತಲ್ಲ ಅವ್ರಿಗೆ ಏನೇನ್ ಬೇಕು ಅಂತ ಅನ್ನೋದ್ರ ಬಗ್ಗೆ ನಾವು ವಿಲ್ ಹ್ಯಾವ್ ಟು ಪ್ರೊಟೆಕ್ಟ್ ದೇರ್ ಇಂಟ್ರೆಸ್ಟ್ ಈಗ ನಾನು ನಿಮಗೆ ಒಂದು ಸಿಂಪಲ್ ಉದಾಹರಣೆ ಹೇಳ್ಬೇಕಂದ್ರೆ ಈಗ ಡೆಪಾಸಿಟ್ಸ್ ಇಟ್ಟಿರ್ತಾರೆ ಡೆಪಾಸಿಟರ್ಸ್ ಬಂದು ಆ ಡೆಪಾಸಿಟರ್ಸ್ಗೆ ನಾವು ಒಳ್ಳೆ ಸರ್ವಿಸ್ ಕೊಡೋದು ಅಷ್ಟೇ ಅಲ್ಲ ದ ಸೇಫ್ಟಿ ಅಂಡ್ ಸೆಕ್ಯೂರಿಟಿ ಆಫ್ ದ ಡೆಪಾಸಿಟ್ಸ್ ಅನ್ನ ನಾವು ಮೇಂಟೈನ್ ಮಾಡಿ ಆ ಕಸ್ಟಮರ್ಗೆ ಅಕಸ್ಮಾತ್ ಏನೋ ತೊಂದರೆ ಬಂತು ಪ್ರಿಮೆಚೂರ್ ಡೆಪಾಸಿಟ್ ಅನ್ನು ಮಾಡಬೇಕಾದ್ರೂ ಸಹಿತ ವಿಲ್ ಹ್ಯಾವ್ ಟು ಸಿ ದಟ್ ದೇರ್ ಇಂಟ್ರೆಸ್ಟ್ ಆರ್ ಪ್ರೊಟೆಕ್ಟೆಡ್ ಸಂಸ್ಥೆಯ ಇಂಟ್ರೆಸ್ಟ್ ಅಲ್ಲ ದಟ್ ಈಸ್ ದ ಫಸ್ಟ್ ಅಂಡ್ ಫೋರ್ ಮೋಸ್ಟ್ ಆಬ್ಜೆಕ್ಟಿವ್ ಎರಡನೇದು ವಿಲ್ ಹ್ಯಾವ್ ಟು ಲಿಸನ್ ಟು ದೆಮ್ ಅಂದ್ರೆ ಈಗ ಕಸ್ಟಮರ್ಸ್ ಬಂದೊತ್ನಾಗೆ ಎಷ್ಟೋ ಸರಿ ಏನಾಗುತ್ತೆ ಅಂದ್ರೆ ಬ್ಯಾಂಕಿನ ಉದ್ಯೋಗಗಳು ಅವ್ರು ಏನ್ ಹೇಳ್ತಾರೆ ಅಂತ ಅಂದ್ಬಿಟ್ಟು ಲಕ್ಷ್ಯ ಕೊಟ್ಟು ಕೇಳಲ್ಲ ಹಿಯರಿಂಗ್ ಲಿಸ್ನಿಂಗ್ ಈಗ ಬಹಳ ವ್ಯತ್ಯಾಸ ಏನಪ್ಪ ಅಂತಂದ್ರೆ ಲಿಸ್ನಿಂಗ್ ಅಂತಂದ್ರೆ ನಾವು ಪೂರ್ತಿ ಮನಸ್ಸು ಕೊಟ್ಟು ಕೇಳೋದು ಅವ್ರಿಗೆ ಏನ್ ಬೇಕು ಅಂತ ಕೇಳಿ ಆಮೇಲೆ ಸರ್ವಿಸ್ ಆಫರ್ ಮಾಡೋದು ಏನಿದೆಯಲ್ಲ ಅದು ಎರಡನೇ ಕ್ವಾಲಿಟಿ ಇದು ಫಸ್ಟ್ ಪಿ ಅಂದ್ರೆ ಪ್ರೊಟೆಕ್ಟ್ ಎಲ್ ಅಂತಂದ್ರೆ ಲಿಸನ್ ಥರ್ಡ್ ಒನ್ ಇ ಅಂದ್ರೆ ಎಂಗೇಜ್ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಬ್ಯಾಂಕಿನ ಎಲ್ಲ ಉದ್ಯೋಗಗಳು ಸೇರಿ ಎಲ್ಲ ಕಸ್ಟಮರ್ಸ್ಗೆ ಎಂಗೇಜ್ ಆಗಿಬಿಟ್ಟು ಅವ್ರಿಗೆ ಒಂದು ರೀತಿ ವಿವಿಧವಾಗಿರತಕ್ಕಂಥ ಎಕ್ಸ್ಪೀರಿಯನ್ಸ್ ಕೊಡಬೇಕು ಅದು ಬಹಳ ಇಂಪಾರ್ಟೆಂಟ್ ಈ ಎಕ್ಸ್ಪೀರಿಯನ್ಸ್ ಕೊಡೋ ಪರಿಸ್ಥಿತಿಯಲ್ಲಿ ಅಸಿಸ್ಟೆನ್ಸ್ ಏನೇನು ಬೇಕಾಗುತ್ತಲ್ಲ ಅದನ್ನು ಕೊಡಬೇಕಾಗುತ್ತೆ ಈಗ ಸೇ ಫಾರ್ ಎಕ್ಸಾಂಪಲ್ ಒಬ್ರು ಎಸ್ ಅದು ಯಜಮಾನರು ಬಂದಿರ್ತಾರೆ ಅವ್ರಿಗೆ ಕೈ ನಡುಗ್ತಾ ಇರುತ್ತೆ ಎಂಪ್ಲಾಯಿ ಸ್ಟಾಫ್ ಶುಡ್ ಆಲ್ವೇಸ್ ಅಸಿಸ್ಟ್ ದೆಮ್ ಆ್ಯಂಡ್ ಸಪೋರ್ಟ್ ದೆಮ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಏನಪ್ಪ ಅಂದರೆ ಡೌನ್ ದ ಲೇನ್ ವಿ ಶುಡ್ ಆಲ್ಸೋ ಎಜುಕೇಟ್ ದಮ್ ಸೊ ದಿಸ್ ಈಸ್ ದ ಎಕ್ಸ್ಪಾನ್ಷನ್ ಆಫ್ ದ ಪ್ಲೀಸ್ ನಾರ್ಮಲಿ ನಾವು ಪ್ಲೀಸ್ ಅಂತಂದ್ರೆ ರಿಕ್ವೆಸ್ಟು ಅಂತ ಅಂದ್ಕೊಂಡಿದ್ದೀವಿ ಬಟ್ ನೀವು ಒಂದು ಸ್ವಲ್ಪ ಕೂಲಂಕಷವಾಗಿ ಗಮನಿಸಿದಾಗ CRMನಲ್ಲಿ ದಿಸ್ ಬಿಕಮ್ಸ್ ವೆರಿ ವೆರಿ ಇಂಪಾರ್ಟೆಂಟ್ ನಾವು ಪ್ರತಿಯೊಬ್ಬ ಎಂಪ್ಲಾಯೀಸ್ನು ಈ ಪ್ರೊಟೆಕ್ಟಿಂಗ್ ಫಿಲಾಸಫಿ ಲಿಸ್ನಿಂಗ್ ಫಿಲಾಸಫಿ ಎಂಗೇಜಿಂಗ್ ಕಸ್ಟಮರ್ಸು ಅಂದರೆ ಅವ್ರನ್ನ ಸಂಪೂರ್ಣವಾಗಿ ನಮ್ಮ ಸಂಸ್ಥೆಯ ಬಿಸ್ನೆಸ್ನಲ್ಲಿ ಅಳವಡಿಸ್ಕೊಳ್ಳೋದು ಆಮೇಲೆ ಅವ್ರಿಗೆ ಬೇಕಾದಾಗ ಅಸಿಸ್ಟೆಂಟ್ ಕೊಡೋದು ಸಪೋರ್ಟ್ ಕೊಡೋದು ಮತ್ತು ಅವ್ರನ್ನ ಕಂಟಿನ್ಯೂಸ್ ಆಗಿ ಎಜುಕೇಟ್ ಮಾಡ್ತಾ ಇರಬೇಕು ನಾವು ಇದನ್ನು ಮಾಡಿದಾಗ ಏನಾಗುತ್ತಪ್ಪ ಅಂದ್ರೆ ಆಟೋಮೆಟಿಕ್ಲಿ ದೇ ವಿಲ್ ಬಿ ವೆರಿ ವೆರಿ ಹ್ಯಾಪಿ ಕಸ್ಟಮರ್ಸ್ ಸೊ ಕ್ವಾಲಿಟಿ ಅಂತಂದರೆ ಎಲ್ಲ ಆರ್ಗನೈಸೇಷನಲ್ಲಿ ಇಂಪಾರ್ಟೆಂಟ್ ನಾನು ಒಂದು ಸಿಂಪಲ್ ಕ್ವಾಲಿಟಿ ಸ್ಟೇಟ್ಮೆಂಟ್ ತಗೊಳ್ತೀನಿ ಯಾಕೆಂದ್ರೆ ಈ ಕೋಆಪರೇಟಿವ್ಸ್ಗೆ ಎಲ್ಲರಿಗೂ ಈ ಸ್ಟಾಕ್ ಹೋಲ್ಡಿಂಗ್ ಕಾರ್ಪೊರೇಷನ್ ಇಂಡಿಯಾ ಲಿಮಿಟೆಡ್ ಈ ಸ್ಟ್ಯಾಂಪಿಂಗ್ ಸೆಂಟರ್ ದಕ್ಕರು ಗೊತ್ತೇ ಇದೆ ಅವ್ರದ್ದು ನಾನು ವಿಜನ್ ಸ್ಟೇಟ್ಮೆಂಟ್ ತಗೊಂಡು ಜಸ್ಟ್ ನೋಡಿದ್ನಪ್ಪ ಅಂದರೆ ಟು ಬಿ ಅ ವರ್ಲ್ಡ್ ಕ್ಲಾಸ್ ಟೆಕ್ನಾಲಜಿ ಡ್ರಿವನ್ ಆ್ಯಂಡ್ ಕ್ಲೈಂಟ್ ಫೋಕಸ್ಡ್ ಮಾರ್ಕೆಟ್ ಲೀಡರ್ ಎದರಲ್ಲಿ ಇನ್ ಫೈನಾನ್ಷಿಯಲ್ ಆ್ಯಂಡ್ ಟೆಕ್ನಿಕಲ್ ಸರ್ವಿಸಸ್ ಇಲ್ಲಿ ಬಹಳ ಇಂಪಾರ್ಟೆಂಟ್ ಏನಪ್ಪಾ ಅಂದರೆ ಒಂದು ಟೆಕ್ನಾಲಜಿ ಇದೆ ಇನ್ನೊಂದು ಕ್ಲೈಂಟ್ ಫೋಕಸ್ಡ್ ಅಂದರೆ ಕಸ್ಟಮರ್ಸ್ ಅಂದರೆ ನೀವು ಪ್ರತಿಯೊಂದು ಸಂಸ್ಥೆಯಲ್ಲಿ ನಿಮ್ಮದೇ ಆಗಿರತಕ್ಕಂಥ ಒಂದು ತತ್ವನ ಇಟ್ಕೊಂಡು ನೀವು ಕಸ್ಟಮರ್ ಸರ್ವಿಸ್ ಕೊಟ್ಟಾಗ
ಯು ಕ್ಯಾನ್ ಆಲ್ವೇಸ್ ಸರ್ವ್ ದ ಕಸ್ಟಮರ್ಸ್ ಬೆಟರ್. ಆ ಮಾತು ಹೇಳ್ತಾ ಈಗ 8 ಕಸ್ಟಮರ್ ಲೆವೆಲ್ಸ್ ಇದೆ, ಅಂದ್ರೆ CRM ಕಸ್ಟಮರ್ ರಿಲೇಶನ್ಶಿಪ್ ಮ್ಯಾನೇಜ್ಮೆಂಟ್. ಮೊದಲೇದು ಏನಪ್ಪ ಅಂತಂದ್ರೆ ಇದು ಬೇಸಿಕಲಿ ಒಂದು ಸಂಸ್ಥೆ ಇದೆ. ಈಗ ನೀವು ವಿಕಾಸ ಬ್ಯಾಂಕ್ ತಗೊಳ್ಳಿ, ಯಾಕಂದ್ರೆ ಈಗ ಈ ಪ್ರೋಗ್ರಾಮ್ ಅನ್ನ ವಿಕಾಸ ಬ್ಯಾಂಕ್ನವರು ಆರ್ಗನೈಸ್ ಮಾಡೋದಕ್ಕೆ ಅದನ್ನೇ ಉದಾಹರಣೆ ತಗೊಂಡು ಐ ವಿಲ್ ಕಂಟಿನ್ಯೂ. ಈಗ ವಿಕಾಸ ಬ್ಯಾಂಕ್ ಇದೆ, ಅದಕ್ಕೊಂದು ಉದ್ದೇಶ ಇದೆ. ಅಂದ್ರೆ ಒಂದು ಸಂಸ್ಥೆ ಮತ್ತು ಒಂದು ಉದ್ದೇಶ ಎರಡೂ ಕೈ ಜೋಡಿದಾಗ ಒಬ್ಬ ಗ್ರಾಹಕ ಜೀವನ ಪಡ್ಕೊಳ್ತಾನೆ, ಅಂದ್ರೆ ಕಸ್ಟಮರ್ ವಿಲ್ ಗೆಟ್ ಬಾರ್ನ್. ಸೊ ದಿಸ್ ಇಸ್ ದ ವೆರಿ ವೆರಿ ಫಸ್ಟ್ ಲೆವೆಲ್. ಅಂದ್ರೆ ಒಂದು ಸಂಸ್ಥೆ ಇರಬೇಕು, ಅದಕ್ಕೊಂದು ಉದ್ದೇಶ ಇರಬೇಕು, ಅವಾಗ ಗ್ರಾಹಕ ಹುಟ್ಟುಕೊಳ್ತಾನೆ. ಸೆಕೆಂಡ್ ಲೆವೆಲ್ ಏನಪ್ಪಾ ಅಂತಂದ್ರೆ ಈ ಕಸ್ಟಮರ್ ಇರ್ತಾರೆ, ಅಂದ್ರೆ ನಾವೀಗ ಆಲ್ರೆಡಿ ನೋಡಿದೀವಿ ಕಸ್ಟಮರ್ ಸಂಸ್ಥೆ ಇದೆ, ಉದ್ದೇಶ ಇದೆ, ಅದು ಕಸ್ಟಮರ್ಗೆ ಏನೋ ಒಂದು ಅವಶ್ಯಕತೆ ಇರುತ್ತೆ. ಸೇ ಫಾರ್ ಎಕ್ಸಾಂಪಲ್ ಒಬ್ಬ ಗ್ರಾಜ್ಯುಯೇಟ್ ಮುಗಿಸಿ ಒಂದು ಹೊಸ ಕೆಲಸಕ್ಕೆ ಸೇರಿರ್ತಾನೆ, ಮಾರ್ಕೆಟಿಂಗ್ ಕೆಲಸಕ್ಕೆ, ಅವನಿಗೆ ಬೈಕ್ ಬೇಕಾಗಿರುತ್ತೆ. ಸೊ ಇಲ್ಲಿ ಕಸ್ಟಮರ್ ಇದ್ದಾನೆ, ಅವನಿಗೊಂದು ಅವಶ್ಯಕತೆ ಇದೆ. ನೀವು ಆ ಅವಶ್ಯಕತೆಯನ್ನು ನೀವು ಪೂರೈಸಿದಾಗ ಕಸ್ಟಮರ್ ಸರ್ವಿಸ್ ಅಂತ ಆಗುತ್ತೆ ಅದು, ಅಂದ್ರೆ ಗ್ರಾಹಕ ಸೇವೆ ಅಂತ ಹೇಳ್ತೀವಿ ನಾವು ಟೆಕ್ನಿಕಲಿ. ಅಂದ್ರೆ ಈಗ ಒಬ್ಬ ಹೊಸದಾಗಿ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿಗೆ ಬೈಕ್ ಬೇಕಾಗಿದೆ, ಆ ಬೈಕಿಗೆ ವಿಕಾಸ ಬ್ಯಾಂಕ್ನವರು ಸಾಲ ಕೊಟ್ಟರು, ದೆನ್ ಇಟ್ ಬಿಕಮ್ಸ್ ಅ ಕಸ್ಟಮರ್ ಸರ್ವಿಸ್. ಥರ್ಡ್ ಲೆವೆಲ್ ಏನಪ್ಪಾ ಅಂದ್ರೆ ಕಸ್ಟಮರ್ ಇದ್ದಾರೆ, ಅವ್ರಿಗೆ ನೀವು ಸೇವೆಯನ್ನ ಒದಗಿಸಿಕೊಡ್ತೀರ, ಅಂದ್ರೆ ಯು ಪ್ರೊವೈಡ್ ದ ಸರ್ವಿಸಸ್. ಅವಾಗ ಅವರ ಸರ್ವಿಸಸ್ ನೀವು ಕೊಟ್ಟಾಗ ಅವ್ರಿಗೆ ಖುಷಿ ಆಗುತ್ತೆ, ದಟ್ ಬಿಕಮ್ಸ್ ದ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್, ಅಂದ್ರೆ ಗ್ರಾಹಕ ಸಂತೃಪ್ತಿ ಅಂತ ಹೇಳ್ತೀವಿ ನಾವು. ದಿಸ್ ಇಸ್ ದ ಥರ್ಡ್ ಲೆವೆಲ್ ಆಫ್ ದಿ ಕಸ್ಟಮರ್ ರಿಲೇಷನ್ಶಿಪ್ ಮ್ಯಾನೇಜ್ಮೆಂಟ್. ಫೋರ್ತ್ ಏನಪ್ಪಾ ಅಂತಂದ್ರೆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್. ಈಗ ನಾವು ಇಲ್ಲಿ ಪ್ರೀವಿಯಸ್ ನೋಡಿದಿವಲ್ಲ, ಈ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ನೆಕ್ಸ್ಟ್ ಲೆವೆಲ್ ಇದು. ಆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಜೊತೆಗೆ ಎಲ್ಲ ಎಂಪ್ಲಾಯೀಸು ಸೇರ್ಕೊಂಡ್ಬಿಟ್ಟು ಕಸ್ಟಮರ್ ಇಂಟಿಮಸಿ ಬರುತ್ತೆ. ಅಂದ್ರೆ ನಾವು ಕಸ್ಟಮರ್ ಬಗ್ಗೆ ಎಲ್ಲ ಮಾಹಿತಿ ಗೊತ್ತಿರುತ್ತೆ ನಮಗೆ. ಈಗ ಒಬ್ಬ ಬ್ಯಾಂಕ್ನಲ್ಲಿ ಒಬ್ಬ ಕಸ್ಟಮರ್ ಬಂದಪ್ಪ ಅಂದ್ರೆ ಅವ್ರು ಏನ್ ಬಿಸ್ನೆಸ್ ಮಾಡ್ತಾರೆ, ಎಷ್ಟು ವ್ಯವಹಾರ ಮಾಡ್ತಾರೆ, ಅವ್ರದ್ದು ಯೂನಿಟ್ ಎಲ್ಲಿದೆ, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಏನು, ಎಲ್ಲ ಇನ್ಫಾರ್ಮೇಶನ್ ಎಂಪ್ಲಾಯಿ ಹತ್ರ ಇದ್ದಾಗ ಏನಾಗ್ಬಿಡುತ್ತೆ, ಅವರು ಆಟೋಮೆಟಿಕಲಿ ಎಲ್ಲ ಮಾಡ್ತಕ್ಕಂಥ ಕೆಲಸದಲ್ಲಿ ಪೂರ್ತಿ ಇನ್ವಾಲ್ವ್ ಆದಾಗ ಒಂದು ರೀತಿ ಅನ್ಯೋನ್ಯವಾದ ಸಂಬಂಧ ಡೆವಲಪ್ ಆಗಿರುತ್ತೆ ಬಿಟ್ವೀನ್ ದ ಬ್ಯಾಂಕ್ ಆ್ಯಂಡ್ ದ ಕಸ್ಟಮರ್. ಅದಕ್ಕೆ ನಾವೇನು ಹೇಳ್ತೀವಿ ಅಂದರೆ ಕಸ್ಟಮರ್ ಇಂಟಿಮೆಸಿ ಅಂತ. ಅಂದ್ರೆ ಅನ್ಯೋನ್ಯವಾಗಿರ್ತಕ್ಕಂಥ ಒಬ್ಬ ಬ್ಯಾಂಕರು ಮತ್ತು ಗ್ರಾಹಕರ ನಡುವೆ ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಸಂಬಂಧ ಏರ್ಪಡೋದು, ಇದು ಫೋರ್ತ್ ಲೆವೆಲ್. ಐದನೇದೇನಪ್ಪ ಅಂದರೆ ಈ ಕಸ್ಟಮರ್ ಇಂಟಿಮೆಸಿ ಜೊತೆಗೆ ನಾವು ವ್ಯಾಲ್ಯೂ ಆ್ಯಡೆಡ್ ಸರ್ವಿಸ್ ಕೊಡ್ತೀವಿ. ಅವಾಗ ಏನಾಗುತ್ತೆ, ಅದು ನಾವು ನಾರ್ಮಲಿ ಮೊದಲೇ ಪ್ಲಾನ್ ಮಾಡಿರಲ್ಲ, ಬಟ್ ಆ ಕಸ್ಟಮರ್ಗೆ ಅವಶ್ಯಕತೆ ಇರುತ್ತೆ, ಅವ್ರು ಅಂದ್ಕೊಂಡಕ್ಕಿಂತ ಹೆಚ್ಚಿಗೆ ನೀವು ಕಸ್ಟಮರ್ ಸರ್ವಿಸ್ ಕೊಟ್ಟಾಗ ಏನಾಗುತ್ತೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಕಸ್ಟಮರ್ ವಿಲ್ ಬಿಕಮ್ ವೆರಿ ವೆರಿ ಡಿಲೈಟ್ಫುಲ್. ನಿಮಗೆ ಒಂದು ಉದಾಹರಣೆ ಹೇಳಿದರೆ ಬಹುಶಃ ಇದು ಅರ್ಥ ಆಗ್ಬೋದು ಅನ್ಸುತ್ತೆ. ಈಗ ಐ ಆಮ್ ಅ ಕಸ್ಟಮರ್ ಆಫ್ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. 2004 ಧಾರವಾಡದಲ್ಲಿ ಒಂದು ಕರ್ನಾಟಕ ಹೌಸಿಂಗ್ ಬೋರ್ಡ್ದು ಸೈಟ್ ತಗೊಂಡಿದ್ದೆ. ನಾನು ಲೋನ್ಗೆ ಅಪ್ಲೈ ಮಾಡಿದ್ದೆ, 4-5 lakhs ಸೈಟು ಹೌಸಿಂಗ್ ಲೋನು ರಿಲೀಸ್ ಮಾಡಿದ್ರು, ಸೈಟ್ ಖರೀದಿ ಮಾಡಲಿಕ್ಕೆ, ದೆನ್ ಕನ್ಸ್ಟ್ರಕ್ಷನ್ಗೆ ಲೇಟರ್ ಆನ್ 15 lakhs. ರಿಜಿಸ್ಟ್ರೇಷನ್ ಹೋಗೋ ಮುಂದೆ ಮ್ಯಾನೇಜರ್ ಒಬ್ಬರು ಕುಲಕರ್ಣಿ ಅಂತಿದ್ರು, ಅವ್ರು ಕೇಳಿದರು, ನಂದು ಹಿರಮಠರ ಏನು ಮಾಡ್ತಾ ಇದ್ದೀರಾ, ರಿಜಿಸ್ಟ್ರೇಷನ್ಗೆ ಒಂದು 52,000 ಆಗುತ್ತಲ್ಲ ಅಂತಂದ್ರು. ಸರ್ ಇನ್ನೂ ಏನು ತಲೆ ಕೆಡಿಸ್ಕೊಂಡಿಲ್ಲ, 3 ಇದೆಯಲ್ಲ ವಿಚಾರ ಮಾಡಿ ಅವ್ಯಸ್ತ ಮಾಡ್ತೀವಿ, ದುಡ್ಡು ಇದೆಯೋ ಇಲ್ವೋ ಅಂದರು. ಇಲ್ಲ ಸರ್ ಅಂದೆ. ಮತ್ತು ಅದಕ್ಕೆ ಯಾಕೆ ಉದ್ದಾಡ್ತೀರಾ, ನಾನೇ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೊಟ್ಟರು. ಸಿ, ನಾನು ಕಸ್ಟಮರ್ ಆಗಿ 52,000 ನಾನು ವ್ಯವಸ್ಥೆ ಮಾಡ್ಕೊಂಡಿಲ್ಲ ಅಂತ ಹೇಳಿ ಬ್ಯಾಂಕ್ ಮ್ಯಾನೇಜರ್ ಕುಲಕರ್ಣಿ ಅವರು ಸಪೋರ್ಟ್ ಕೊಟ್ಟರು. ಆ್ಯಂಡ್ ಹಿ ಆಲ್ಸೋ ಟೋಲ್ಡ್ ಒನ್ ಮೋರ್ ಥಿಂಗ್. ಇಲ್ಲಿ ಒಂದು ಭಾಳ ಇಂಪಾರ್ಟೆಂಟ್ ವಿಷಯ ಗಮನ ಕೊಟ್ಟು ಕೇಳಿ. ಅವರು ಒಪ್ಪನಿಗೆ ಬಂದು ಹೇಳಿದರು, ಹಿರೇಮಠರೇ ನೀವು ಮನೆಯಲ್ಲಿ ಸುಮ್ಮನೆ ಸೇಲ್ರಿ ಇಟ್ಕೊಳಕ್ಕೆ ತೊಂದರೆ ಅಲ್ವಾ, ಬಂದು ಬ್ಯಾಂಕ್ನಲ್ಲಿ ಇಟ್ಕೊಳಿ, ತಲೆ ಕೆಡಿಸ್ಕೊಬಿಡಿ. ಆ್ಯಕ್ಚುಲಿ ವಾಸ್ ಟಾಕಿಂಗ್ ಅಬೌಟ್ ದಿಸ್ ಪ್ರೊಟೆಕ್ಟಿಂಗ್ ದ ಇಂಟ್ರೆಸ್ಟ್ ಆಫ್ ದ ಕಸ್ಟಮರ್ಸ್ ವಿಚ್ ವಿ ವೇ ಟಾಕಿಂಗ್. ಇಲ್ಲಿ ನೋಡಿ, ಕಸ್ಟಮರು ಕಸ್ಟಮರ್ ಸರ್ವಿಸು ಮಾಡಿದರು, ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ನು ಆಯಿತು, ಇಂಟಿಮೇಷನ್ನು ಬಂತು, ಯಾಕಂದ್ರೆ ಈ ವಾಸ್ ಟಾಕಿಂಗ್ ಬೈ ನೇಮ್ ಟು ಮೀ, ದೆನ್ ಈ ಈಸ್ ಗಿವಿಂಗ್ ಸಮಥಿಂಗ್ ವಿಚ್ ಐ ವಾಸ್ ನಾಟ್ ಎಕ್ಸ್ಪೆಕ್ಟಿಂಗ್. ಈಗ ನೀವು ಆ ಪರಿಸ್ಥಿತಿಯಲ್ಲಿ ಇದ್ನಪ್ಪ ಅಂದ್ರೆ ಡೂ ಯು ಥಿಂಕ್ ಯು ವಿಲ್ ಫೀಲ್ ಹ್ಯಾಪಿ? ಡೆಫಿನೆಟ್ಲಿ ಎಸ್. ಅಂದ್ರೆ ಅದರ ಅರ್ಥ ಏನಪ್ಪಾ ಅಂದ್ರೆ ಕಸ್ಟಮರ್ ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಮೊದಲೇ ಅವ್ರು ಏನೋ ಎಕ್ಸ್ಪೆಕ್ಟ್ ಮಾಡೋದ್ರ ಬದಲು ನೀವು ವ್ಯಾಲ್ಯೂ ಆ್ಯಡೆಡ್ ಸರ್ವಿಸ್ ಅನ್ನು ಕೊಟ್ಟಾಗ ಆಟೋಮೆಟಿಕ್ಲಿ ಕಸ್ಟಮರ್ ವಿಲ್ ಬಿಕಮ್ ಎಕ್ಸ್ಟ್ರೀಮ್ಲಿ ಹ್ಯಾಪಿ, ದಟ್ ಈಸ್ ಕಾಲ್ಡ್ ಕಸ್ಟಮರ್ ಡಿಲೈಟ್. ನೆಕ್ಸ್ಟ್ ಲೆವೆಲ್ ಏನಪ್ಪಾ ಅಂದ್ರೆ ಈ ಕಸ್ಟಮರ್ ಡಿಲೈಟ್ಗೆ ಎರರ್ ಫ್ರೀ ಆ್ಯಂಡ್ ಟೈಮ್ಲಿ ಸರ್ವಿಸ್, ಅಂದ್ರೆ ಏನೂ ಮಿಸ್ಟೇಕ್ ಆಗದಂಗೆ ಟೈಮ್ಸ್ ಇರಲ್ಲಿ, ಯಾವ ಟೈಮ್ನಲ್ಲಿ ಏನು ಕೊಡಬೇಕು ಅದನ್ನು ಮಾಡಿದ್ನಪ್ಪ ಅಂದ್ರೆ ಇಟ್ ಬಿಕಮ್ಸ್ ಕಸ್ಟಮರ್ ಬ್ಲಿಸ್, ಅಂದ್ರೆ ಪರಮಾನಂದ ಅಥವಾ ಅತ್ಯಾನಂದ ಅಂತ ಹೇಳ್ತೀವಿ ನಾವು.
ಅದು ಕಸ್ಟಮರ್ ಬ್ಲಿಸ್ ಸಿಕ್ಸ್ತ್ ಲೆವೆಲ್. ನಾವು ಸೆವೆಂತ್ ಲೆವೆಲ್ ಏನಪ್ಪ ಅಂದ್ರೆ ಈ ಕಸ್ಟಮರ್ ಬ್ಲಿಸ್ಗೆ ವರ್ಲ್ಡ್ ಕ್ಲಾಸ್ ಸರ್ವಿಸು ಅಥವಾ ಬೆಸ್ಟ್ ಇನ್ ದ ಕ್ಲಾಸ್ ಸರ್ವಿಸ್ ಕೊಟ್ಟ ಹೊತ್ನಾಗ ಕಸ್ಟಮರ್ ಎಂತರಲಿಂಗ್ ಅಂದ್ರೆ ಒಂದ್ ನಮೂನಿ ಕಸ್ಟಮರ್ಗೆ ಹುಚ್ಚಿಡಿಸ್ಬಿಡೋದು. ಹುಚ್ಚಿಡಿಸೋದು ಅಂದ್ರೆ ನೆಗೆಟಿವ್ ಆಗಿ ವಿಚಾರ ಮಾಡ್ಬಿಡಿ ಅಂದ್ರೆ ನಿಮ್ಮ ಸಂಸ್ಥೆ ಬಗ್ಗೆ ಅವ್ರಿಗೆ ಎಷ್ಟು ಹೆಮ್ಮೆ ಎಷ್ಟು ಒಂದ್ ನಮೂನಿ ಫೀಲಿಂಗ್ ಆಫ್ ಪ್ರೌಡ್ ಅಂತಂದ್ರೆ ಅವ್ರು ಏನೇ ವಿಚಾರ ಮಾಡಿದ್ರು ನಿಮ್ ಸಂಸ್ಥೆ ಬಗ್ಗೆನೆ ವಿಚಾರ ಮಾಡ್ತಾರೆ. ದಟ್ ಈಸ್ ಕಾಲ್ಡ್ ಕಸ್ಟಮರ್ ಎಂತರಲಿಂಗ್. ಕೊನೆ ಲೆವೆಲ್ ಏನಪ್ಪ ಅಂದ್ರೆ ಈ ಕಸ್ಟಮರ್ ಎಂತರಲಿಂಗ್ ನಲ್ಲಿ ಕಸ್ಟಮರ್ಸ್ ವಿಲ್ ಸ್ಟಾರ್ಟ್ ಗೆಟಿಂಗ್ ಇನ್ವಾಲ್ವ್. ಅಂದ್ರೆ ಅವರು ಪ್ರತಿಯೊಂದು ಬ್ಯಾಂಕಿನ ವ್ಯವಹಾರದಲ್ಲಿ ಬಂದು ಸಜೆಷನ್ಸ್ ಕೊಡ್ತಾರೆ, ನಮ್ಮ ಸಂಸ್ಥೆ ಅಂತನೋ ಫೀಲಿಂಗ್ ಇಟ್ಕೊಂಡ್ಬಿಟ್ಟು ವ್ಯವಹಾರಕ್ಕೆ ಸಪೋರ್ಟ್ ಮಾಡ್ತಾರೆ. ದಟ್ ಬಿಕಮ್ಸ್ ಅ ಕಸ್ಟಮರ್ ಅಡ್ವೊಕೇಸಿ. ಈಗ ನೀವು ನೋಡಿ ಇವು ಎಂಟು ಲೆವೆಲ್. ಫಸ್ಟ್ ಗೆ ಕಸ್ಟಮರ್ ಇನ್ಸ್ಟಿಟ್ಯೂಷನ್ ಪ್ಲಸ್ ಪರ್ಪಸ್, ಆಮೇಲೆ ಇನ್ಸ್ಟಿಟ್ಯೂಷನ್ ಪ್ಲಸ್ ಪರ್ಪಸ್ಗೆ ನೀಡ್ ಐಡೆಂಟಿಫಿಕೇಶನ್ ಮಾಡಿ ನೀವು ಸರ್ವಿಸ್ ಕೊಟ್ಟಾಗ ಕಸ್ಟಮರ್ ಸರ್ವಿಸ್ ಆಗುತ್ತೆ. ಆಮೇಲೆ ಅವ್ರ ನೀಡನ್ನ ಫುಲ್ಫಿಲ್ ಮಾಡಿದಾಗ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್, ಗ್ರಾಹಕ ಸಂತೃಪ್ತಿ ಆಗುತ್ತೆ. ನೀವು ಇದನ್ನೆಲ್ಲ ನೋಡಿದ್ನಪ್ಪ ಅಂದ್ರೆ ಈಗ ನಿಮ್ಮ ಆರ್ಗನೈಸೇಷನ್ ಯಾವ ಲೆವೆಲ್ ನಲ್ಲಿದೆ ನೀವೇ ವಿಚಾರ ಮಾಡಿ. ಒಂದ್ 30 seconds ತಗೊಂಡು ವೆದರ್ ಫಸ್ಟ್ ಲೆವೆಲ್ ನಲ್ಲಿ ಇದೆಯಾ, ಸೆಕೆಂಡ್ ಇದೆಯಾ, ಥರ್ಡ್ ಇದೆಯಾ, ಫೋರ್ತ್ ಇದೆಯಾ, ಫಿಫ್ತ್ ಸಿಕ್ಸ್ತ್ ಸೆವೆಂತ್ ಏಟ್ತ ಅಂತ. ನೀವು ಎಲ್ಲ ಕೋಆಪರೇಟಿವ್ ನೋಡಿದ್ನಪ್ಪ ಅಂದ್ರೆ ಹೆಚ್ಚು ಕಡಿಮೆ ಮೋಸ್ಟ್ ಆಫ್ ದೆಮ್ 3 and 4 ಲೆವೆಲ್ ನಲ್ಲಿ ಇದೆ. ಅಂದ್ರೆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್, ಕಸ್ಟಮರ್ ಇಂಟಿಮೇಸಿ, ಕಸ್ಟಮರ್ ಡಿಲೈಟ್ ಮೇ ಬಿ ಅಬೌಟ್ ವಿತ್ 30% ಆಫ್ ದ ಕಸ್ಟಮರ್ಸ್. ಅಲ್ಲಿಂದ ಮುಂದೆ ಹೋಗಬೇಕು ಅಂತಂದ್ರೆ ನಾವು ಎಲ್ಲರೂ ಒಂದ್ ಸ್ವಲ್ಪ ವಿಶೇಷವಾಗಿರ್ತಕ್ಕಂಥ ಪ್ರಯತ್ನ ಮಾಡ್ಬೇಕಾಗತ್ತೆ. ಅಂದ್ರೆ ಸ್ಪೆಷಲ್ ಎಫರ್ಟ್ಸ್ ಮಾಡ್ಬೇಕಾಗತ್ತೆ. ಅಂದ್ರೆ ಈ ಕಸ್ಟಮರ್ ಡಿಲೈಟ್ ಈಗಿರ್ತಕ್ಕಂಥ ಏನ್ 30% ಬೇಸ್ ಕಸ್ಟಮರ್ಸ್ ಕೊಡ್ತಾ ಇದೀವಿ, ಅದನ್ನು 50% ಮಾಡೋದು ಒಂದ್ ಗುರಿ ಇಟ್ಕೋಬೇಕು. ಇನ್ನೊಂದು ಏನಪ್ಪ ಅಂದ್ರೆ ಈ ಕಸ್ಟಮರ್ ಡಿಲೈಟ್ ನಿಂದ ಕಸ್ಟಮರ್ ಬ್ಲಿಸ್ಗೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಅಂದ್ರೆ ಇದು CRM ಅನ್ನೋದು ಒಂದು ಸಂಸ್ಥೆಯ ಉದ್ದೇಶ ಆಗಿ ಮುಂದೆ ಹೋಗ್ಲಿಕ್ಕೆ ನಾವು ಎಲ್ಲರೂ ಸೇರಿ ಕೆಲಸ ಮಾಡ್ಬೇಕಾಗತ್ತೆ. ಈಗ ನಿಮಗೆ ಕಸ್ಟಮರ್ ಎಡ್ಯುಕೇಸಿ ಬಗ್ಗೆ ಒಂದು ಉದಾಹರಣೆ ಕೊಟ್ಬಿಡ್ತೀನಿ. ಈಗ ನೀವೊಂದು 15 ವರ್ಷದ ಹಿಂದ್ಗಡೆ ನೋಡಿದ್ನಪ್ಪ ಅಂದ್ರೆ ಪರ್ಸನಲೈಸ್ ಚೆಕ್ಸ್ ಇಂದು ಸಿಸ್ಟಮ್ ಇರಲಿಲ್ಲ. ಅಂದ್ರೆ ನಮ್ಮ ಹೆಸರು ಪ್ರಿಂಟ್ ಮಾಡಿ ಚೆಕ್ ಬುಕ್ ಕೊಡೋಂಥದ್ದು ಸಿಸ್ಟಮ್ ಇರಲಿಲ್ಲ. ಬಟ್ ಈಗ ನೀವು ಯಾವುದೇ ಬ್ಯಾಂಕಿಗೆ ಹೋಗಿ, ಕಮರ್ಷಿಯಲ್ ಬ್ಯಾಂಕ್ಸ್ ಇರ್ಬೋದು, ಪ್ರೈವೇಟ್ ಬ್ಯಾಂಕ್ಸ್ ಇರ್ಬೋದು, ಕೋಆಪರೇಟಿವ್ ಬ್ಯಾಂಕ್ಸ್ ಇರ್ಬೋದು, ಎಲ್ಲ ಬ್ಯಾಂಕ್ಸ್ ನಲ್ಲಿ ನೀವು ಬೇಸಿಕಲಿ ಏನಪ್ಪಾ ಅಂತಂದ್ರೆ ಪರ್ಸನಲೈಸ್ ಚೆಕ್ಸ್ ಅನ್ನ ತಗೊಳ್ತೀರ. ಅದರ ಅರ್ಥ ಏನಪ್ಪಾ ಅಂತಂದ್ರೆ ಈ ಸಜೆಷನ್ ಇದು 7th ಲೆವೆಲ್ ನಲ್ಲಿ ಕೊಟ್ಟಿದ್ದು, ಸಜೆಷನ್ ಕೊಟ್ಟರು ಆ ಸಜೆಷನ್ ಅನ್ನ ಇನ್ವಾಲ್ವ್ ಮಾಡಿ ಫಸ್ಟ್ ಇದು ಶುರುವಾಗಿದ್ದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ, ಆಮೇಲೆ ING ವೈಶ್ಯ ಬ್ಯಾಂಕ್ ನಲ್ಲಿ, ಆಮೇಲೆ ಎಲ್ಲ ಬ್ಯಾಂಕ್ಸ್ ಅದನ್ನ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಈ ಸ್ಟ್ಯಾಂಡರ್ಡ್. ಅಂದ್ರೆ ಏನಾದ್ರ ಅರ್ಥ ಅಂದ್ರೆ ಈ ಕಸ್ಟಮರ್ ಎಂತ್ರಾಲಿಂದ ಕಸ್ಟಮರ್ ಎಡ್ಯುಕೇಸಿ, ಕಸ್ಟಮರ್ ನ ಎಲ್ಲರನ್ನ ಇನ್ವಾಲ್ವ್ ಮಾಡ್ಕೋಬೇಕು ಅಂತಂದ್ರೆ ಯು ಹ್ಯಾವ್ ಟು ಎಂಗೇಜ್ ದ ಕಸ್ಟಮರ್ಸ್. ಅಂದ್ರೆ ಅವ್ರಿಗೆ ಏನೇನ್ ಬೇಕು ಅದನ್ನೆಲ್ಲ ಉಪಯೋಗ ಆಗುತ್ತೆ. ಸೊ ದಿ ಈಗ ಜಸ್ಟ್ ಟು ರಿಫ್ರೆಶ್ ವಾಟ್ ವಿ ಹ್ಯಾವ್ ಲರ್ನ್ಡ್, 8 ಲೆವೆಲ್ಸ್ ಆಫ್ ಕಸ್ಟಮರ್ಸ್ ಇಲ್ಲೇನಿದೆ ಅಲ್ಲ, ಇದೆಲ್ಲ ಸಕ್ಸಸ್ಫುಲ್ ಆಗಬೇಕು ಅಂದ್ರೆ ಯು ಹ್ಯಾವ್ ಟು ಕೀಪ್ ದಿಸ್ ಕಸ್ಟಮರ್ ಸೆಂಟ್ರಿಸಿಟಿ ಮಂತ್ರ. ಅಂದ್ರೆ ಕಸ್ಟಮರ್ಸ್ ಇಂಟ್ರೆಸ್ಟ್ ಪ್ರೊಟೆಕ್ಟ್ ಮಾಡೋದು, ಅವರು ಏನ್ ಬೇಕು ಅಂತ ಕೇಳಿ ಅದ್ರ ಪ್ರಕಾರ ಸರ್ವಿಸ್ ಕೊಡೋದು, ಕಾನ್ಸ್ಟೆಂಟ್ ಆಗಿ ಅವ್ರನ್ನ ಎಂಗೇಜ್ ಮಾಡೋದು, ಅಸಿಸ್ಟ್ ಮಾಡೋದು, ಸಪೋರ್ಟ್ ಮಾಡೋದು, ಎಜುಕೇಟ್ ಮಾಡೋದು ಮಾಡಿದಾಗ ಆಟೋಮೆಟಿಕ್ಲಿ ನಮಗೆ ಈ ಕಸ್ಟಮರ್ ಸೆಂಟ್ರಿಕ್ ಅಪ್ರೋಚ್ ಅಂತ ಏನ್ ಹೇಳ್ತೇವಲ್ಲ, ಇದರಲ್ಲಿ ಏನಪ್ಪ ಅಂದ್ರೆ ಕಸ್ಟಮರ್ ಫೋಕಸ್ ಲೀಡರ್ಶಿಪ್ ಸಂಸ್ಥೆ ಕಡೆಯಿಂದ ಬಹಳ ಇಂಪಾರ್ಟೆಂಟ್. ಇದು ಯಾವಾಗ ನಾವು ಪ್ಲಾನ್ ಮಾಡ್ಕೊಂಡು ಒಂದು ಸ್ಟ್ರಾಟಜಿ ಮಾಡ್ಕೊಂಡಪ್ಪ ಅಂದ್ರೆ ಆಟೋಮೆಟಿಕ್ಲಿ ಅಂಡರ್ಸ್ಟ್ಯಾಂಡಿಂಗ್ ಯುವರ್ ಕಸ್ಟಮರ್ ಬಿಕಮ್ಸ್ ಈಸಿ. ಈಗ ನೀವು ಜಸ್ಟ್ ಯಾವುದೇ ಸಂಸ್ಥೆಯಲ್ಲಿ ನೋಡ್ಕೊಳ್ಳಿ, ಫಸ್ಟ್ಗೆ ಲೀಡರ್ ನೋಡ್ಕೊಂಡ್ಬಿಟ್ಟು ಆಮೇಲೆ ಕಸ್ಟಮರ್ಸ್ ಬರ್ಲಿಕ್ಕೆ ಶುರು ಮಾಡ್ತಾರೆ. ಆಮೇಲೆ ಅಲ್ಲಿರ್ತಕ್ಕಂಥ ಸ್ಟಾಫ್ಗಳೆಲ್ಲ ಕೆಲಸ ಕೊಡ್ಲಿಕ್ಕೆ ಒಂದು ಸರ್ವಿಸ್ ಕೊಡ್ಲಿಕ್ಕೆ ಶುರು ಮಾಡಿದ ಮೇಲೆ ದೇ ವಿಲ್ ಡಿಸೈನ್ ಅನ್ ಎಕ್ಸ್ಪೀರಿಯನ್ಸ್. ಕಸ್ಟಮರ್ಸು ಬರೀ ಬಂದು ಪ್ರಾಡಕ್ಟ್ಸು ಸರ್ವಿಸಸ್ಸನ್ನು ತೊಗೊಳ್ಳಲ್ಲ, ಆ್ಯಕ್ಚುಲಿ ದೇ ಕಮ್ ಫಾರ್ ದ ಎಕ್ಸ್ಪೀರಿಯನ್ಸ್. ಈಗ ನಿಮಗೆ ಒಂದು ಉದಾಹರಣೆ ಹೇಳ್ತೇನೆ ನಾನು ಈ ಡಿಸೈನಿಂಗ್ ದ ಎಕ್ಸ್ಪೀರಿಯನ್ಸ್ ಬಗ್ಗೆ. ಈಗ ನಿಮಗೆ ಒಂದು ರೋಡ್ ಸೈಡಲ್ಲಿ ಇರ್ತಕ್ಕಂಥ ಒಂದು ಟೀ ಅಂಗಡಿ ನೋಡಿ, 8 ರೂಪಾಯಿ 10 ರೂಪಾಯಿ ಟೀ ಕೊಡ್ತಾರೆ. ನೀವು ಅದೇ ಒಂದು ಸ್ವಲ್ಪ ಚೆನ್ನಾಗಿರೋ ಹೋಟೆಲ್ಗೆ ಹೋಗಿ 20 ರೂಪಾಯಿ ಇರುತ್ತೆ. ಎಲ್ಲ ಕಡೆನೂ ಟೀ ಕಾಫಿ ಸೇಮು, ಏನೂ ವ್ಯತ್ಯಾಸ ಇರಲ್ಲ. ನೀವು ಅದೇ ರೀತಿ ಈಗ ಯಾವುದಾದ್ರೂ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿರೋದು ಏರ್ ಕಂಡೀಷನ್ ಅಲ್ಲಿ ಹೋಗಿ 30 ರೂಪಾಯಿ ಆಗುತ್ತೆ ಅದೇ ಟೀ ಕಾಫಿ. ಹೊರಗಡೆ ಕೊಟ್ರೆ 20 ರೂಪಾಯಿ, ಎ ಸಿ ರೂಮ್ನಾಗ ಕೊಟ್ರೆ 30 ರೂಪಾಯಿ. ಯಾಕೆಂದ್ರೆ ಇಟ್ ಬೇಸಿಕಲಿ ಮ್ಯಾಟರ್ಸ್ ದ ಎಕ್ಸ್ಪೀರಿಯನ್ಸ್. ನೀವು ಅದೇ ಕಾಫಿಯನ್ನ ಕೆಫೆ ಕಾಫಿ ಡೇದಲ್ಲಿ ಹೋಗಿ ಕುಡೀರಿ, 169 ರೂಪಾಯಿ ಕೊಡ್ತೀರಾ.
ಅಂದ್ರೆ ಏನ್ ಬದಲಾವಣೆ ಆಯ್ತು ಇಲ್ಲಿ? ಕಾಫಿ ಚೇಂಜ್ ಆಯ್ತಾ, ಟೀ ಚೇಂಜ್ ಆಯ್ತಾ? ಇಲ್ಲ. ಯಾವ ರೀತಿ ಎಕ್ಸ್ಪೀರಿಯನ್ಸ್ ಕೊಡ್ತೀರಿ ನೀವು? ಇಲ್ಲಿ ಕೆಫೆ ಕಾಫಿ ಡೇದಲ್ಲಿ 169 ರೂಪಾಯಿ ಕೊಡ್ಲಿಕ್ಕೆ ತಯಾರಿದ್ದಾರೆ ಒಂದು ಕಾಫಿಗೆ, ಬಿಕಾಸ್ ಆಫ್ ದಟ್ ಎಕ್ಸ್ಪೀರಿಯನ್ಸ್. ಅದೇ ರೀತಿ ಈ ಒಳ್ಳೆ ಅನುಭವವನ್ನು ನಾವು ಕಸ್ಟಮರ್ಸ್ಗೆ ಕೊಡಲಿಕ್ಕೆ ಪ್ರತಿಯೊಬ್ಬ ಎಂಪ್ಲಾಯಿನು, ಪ್ರತಿಯೊಬ್ಬ ಡೈರೆಕ್ಟರು, ಪ್ರತಿಯೊಬ್ಬ ಸ್ಟಾಫು ಸಹಿತ ಪ್ರಯತ್ನ ಮಾಡಬೇಕಾಗುತ್ತೆ. ದಟ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್. ನಾವು ಅದನ್ನೇ ಏನು ಹೇಳೋದು ಅಂತಂದರೆ CRM ಡ್ರಿವನ್ ಅಪ್ರೋಚ್ ಅಂತ ಹೇಳ್ತೀವಿ ನಾವು. ಅಂದರೆ ಈ ಗ್ರಾಹಕ ಸಂಬಂಧಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಏನು ಬೇಕಲ್ಲ, ದಿಸ್ ಡಿಸೈನಿಂಗ್ ದ ಎಕ್ಸ್ಪೀರಿಯನ್ಸ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್. ಇದು ಎಲ್ಲ ಆಗಬೇಕು ಅಂದರೆ ಏನಾಗಬೇಕಂದ್ರೆ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಎಂಪವರ್ ದ ಫ್ರಂಟ್ ಲೈನ್. ಈಗ ಒಂದು ನಮೂನಿ, ಈ ಪ್ರತಿಯೊಂದು ಡೆಸ್ಕ್ನಲ್ಲಿ ಈಗ ಡೆಪಾಸಿಟ್ ಇರ್ಬೋದು, ಲೋನ್ಸ್ ಇರ್ಬೋದು, ಅಥವಾ ಬೇರೆ ಬಿಸ್ನೆಸ್ ಲೋನ್ಸ್ ಇರ್ಬೋದು, ವೆಹಿಕಲ್ ಲೋನ್ಸ್, ಹೌಸಿಂಗ್ ಲೋನ್ಸ್ ಎಲ್ಲ ಹ್ಯಾಂಡಲ್ ಮಾಡ್ತಕ್ಕಂಥ ಸ್ಟಾಫ್, ಫ್ರಂಟ್ ಲೈನ್ ಸ್ಟಾಫ್ ಏನಿರ್ತಾರಲ್ಲ, ಅವರೊಂದು ನಮೂನಿ ಆರ್ಮಿ ಇದ್ದಂಗೆ. ಅವ್ರಿಗೆ ನಾವು ಫುಲ್ ನಾಲೆಜ್ ಕೊಟ್ಟಾಗ ಆಟೋಮೆಟಿಕ್ಲಿ ಏನಾಗುತ್ತಪ್ಪ ಅಂದರೆ ಸಂಸ್ಥೆಯದು ಸರ್ವಿಸ್ಗಳು ಕಸ್ಟಮರ್ಸ್ಗೆ ಒಳ್ಳೆ ರೀತಿಯಿಂದ ಮುಟ್ಟುತ್ತೆ. ಇದು ಒಳ್ಳೆ ರೀತಿ ಆಗಿದೆಯೋ ಇಲ್ಲೋ ಅಂತಂದರೆ ವಿ ಹ್ಯಾವ್ ಟು ಯೂಸ್ ಸಮ್ ಮೆಟ್ರಿಕ್ಸ್. ಅಂದರೆ ನಾವು ಕಸ್ಟಮರ್ಸ್ ಕಡೆಯಿಂದ ಫೀಡ್ಬ್ಯಾಕ್ ತೊಗೋಬೇಕು. ಫೀಡ್ಬ್ಯಾಕ್ ಅಂದರೆ ನಾವು ಫೀಡ್ಬ್ಯಾಕ್ ಫಾರ್ಮ್ ಕೊಟ್ಟೇ ತೊಗೋಬೇಕು ಅಂತ ಏನಿಲ್ಲ. ಈವನ್ ಕಸ್ಟಮರ್ಸ್ ಬಂದಾಗ ಸರ್ ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ಬೇಕಾ, ಎಲ್ಲ ಸರಿ ಇದೆಯಾ ಅಂತ ಕೇಳಿದ್ರು ಸಾಕು, ನಿಮಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ ಪಾಯಿಂಟರ್ಸ್. ಅಂದರೆ ನಾವು ಬ್ಯಾಂಕಿನ ಸಿಬ್ಬಂದಿಯಾಗಿ ಇವನ್ನೆಲ್ಲ ಕಾನ್ಸ್ಟೆಂಟ್ ಆಗಿ ಮಾಡ್ಕೋತಾ ಇದ್ದಾಗ ಆಟೋಮೆಟಿಕ್ಲಿ ಕಸ್ಟಮರ್ ಸೆಂಟ್ರಿಸಿಟಿ ಅನ್ನೋದು ಡೆವಲಪ್ ಆಗುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ಲಿ ನನ್ನ ಪರ್ಸನಲ್ ಅಭಿಪ್ರಾಯ ಕೇಳಿದ್ನಪ್ಪ ಅಂದರೆ ನಿಮ್ಮ ಸಂಸ್ಥೆ ಒಳ್ಳೆ ರೀತಿಯಿಂದ ಮುಂದೆ ಬರಬೇಕು, ಪ್ರೋಗ್ರೆಸ್ ಆಗಬೇಕು, ಅಗದಿ ಚೆನ್ನಾಗಿ ಬೆಳಿಬೇಕು ಅಂತಂದರೆ ಫೀಡ್ಬ್ಯಾಕಿಗೆ ಭಾಳ ಇಂಪಾರ್ಟೆನ್ಸ್ ಕೊಡಿ. ಈಗ ಒಂದು ನ್ಯಾಷನಲ್ ಲೆವೆಲ್ ಸರ್ವೆ ಪ್ರಕಾರ 100 ಕಸ್ಟಮರ್ಸ್ ನಿಮ್ಮ ಸಂಸ್ಥೆಯಲ್ಲಿದ್ದಾರೆ ಅಂತಂದರೆ ಅದರಲ್ಲಿ 90% ಕಸ್ಟಮರ್ಸು ಯೂಶಲಿ ಅವ್ರಿಗೇನೇ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದ್ದರೂ ಬಂದು ಹೇಳಲ್ಲ, ಬರೀ 10% ಮಾತ್ರ ಬಂದು ಹೇಳ್ತಾರೆ. ಅಂದ್ರೆ ಅದರ ಅರ್ಥ ಏನು? ಒಂದು, ಅವ್ರು ಖುಷಿಯಾಗಿದ್ದಾರೆ, ಅವ್ರದ್ದೇನು ಕಂಪ್ಲೇಂಟ್ಸ್ ಇಲ್ಲ. ಎರಡನೇದು, ಅವ್ರಿಗೆ ಟೈಮ್ ಇಲ್ಲ, ಅದಕ್ಕೆ ಬಂದು ಏನು ಫೀಡ್ಬ್ಯಾಕ್ ಕೊಡಲ್ಲ ಅವರು. ಅಂದರೆ ರಿಮೇನಿಂಗ್ 10% ಕಸ್ಟಮರ್ಸ್, ಈ 100 10 ಕಸ್ಟಮರ್ಸ್ ಏನಾದರೂ ಫೀಡ್ಬ್ಯಾಕ್ ಕೊಟ್ಟರೆ ನೀವು ಅವರಿಗೆ 10 ಜಾಸ್ತಿ ಇಂಪಾರ್ಟೆಂಟ್ ಬೆಲೆ ಕೊಟ್ಟು ಅವ್ರನ್ನ ಕ್ಯಾಬಿನಿಗೆ ಕರೆದು ಕುಂದರ್ಸಿ ನೀವು ದೋಸೆ ತಿನ್ನಿಸ್ತಿರೋ, ಟೀ ಕುಡಿಸ್ತಿರೋ, ಕಾಫಿ ಕುಡಿಸ್ತಿರೋ, ಜ್ಯೂಸ್ ಕುಡಿಸ್ತಿರೋ ಇಂಪಾರ್ಟೆಂಟ್ ಅಲ್ಲ. ಯು ಮೇಕ್ ದೆಮ್ ಕಂಫರ್ಟಬಲ್. ಅವ್ರದ್ದು ಫೀಡ್ಬ್ಯಾಕ್ ಅನ್ನು ತೊಗೊಂಡು 15 ಅಥವಾ 1 ಯು ಹ್ಯಾವ್ ಟು ಗಿವ್ ದ ಫೀಡ್ಬ್ಯಾಕ್ ಟು ದೆಮ್. ಸರ್, ನೀವು ಇದನ್ನ ಸಜೆಷನ್ಸ್ ಕೊಟ್ಟಿದ್ರಿ, ಅದನ್ನು ಇಂಪ್ಲಿಮೆಂಟ್ ಮಾಡಿದ್ದೀವಿ, ಈ ರೀತಿ ಇಂಥ ಕಸ್ಟಮರ್ಸ್ಗೆ ಉಪಯೋಗ ಆಗಿದೆ, ನೀವು ಸಜೆಷನ್ಸ್ ಕೊಟ್ಟಿದ್ದಕ್ಕೆ ಭಾಳ ಥ್ಯಾಂಕ್ ಯು ಅಂತೇಳಿ. ನೀವು ಇಮೇಲ್ ಕಳಿಸ್ತಿರೋ, ಲೆಟರ್ ಕಳಿಸ್ತಿರೋ, ಫೋನ್ ಮಾಡಿ ಹೇಳ್ತಿರೋ, ವಾಟ್ಸಪ್ ಕಳಿಸ್ತಿರೋ, ಅದು ಅನ್ಇಂಪಾರ್ಟೆಂಟ್. ಬಟ್ ಒಬ್ಬ ಫೀಡ್ಬ್ಯಾಕ್ ಕೊಟ್ಟಿರ್ತಕ್ಕಂಥ, ಸಜೆಷನ್ ಕೊಟ್ಟಿರ್ತಕ್ಕಂಥ ಒಬ್ಬ ಕಸ್ಟಮರ್ಗೆ ಬೆಲೆ ಕೊಡಬೇಕಾಗಿದ್ದು ನಾವು ಮಾಡಿದ್ನೆಪ್ಪ ಅಂದರೆ ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್ ವಿಲ್ ಕೀಪ್ ಆನ್ ಹ್ಯಾಪ್ನಿಂಗ್. ಈಗ ನೀವು ಯಾವುದೇ ಒಳ್ಳೆ ಸಂಸ್ಥೆ ಮುಂದೆ ಬಂದಿದೆ ಅಂತ ತಿಳ್ಕೊಂಡ್ನಪ್ಪ ಅಂತಂದರೆ ಅದು ಯಾವಾಗಲೂ ಮುಂದೆ ಬರೋದು ಯಾವಾಗ ಅಂದರೆ ಈ ಫೀಡ್ಬ್ಯಾಕಿಗೆ ನಾವು ಜಾಸ್ತಿ ಒತ್ತು ಕೊಟ್ಟು ಬರೀ ಫೀಡ್ಬ್ಯಾಕ್ ತೊಗೊಳೋದು ಅಷ್ಟೇ ಅಲ್ಲ, ಆ ಫೀಡ್ಬ್ಯಾಕನ್ನು ಇಮಿಡಿಯೇಟಾಗಿ ಇಂಪ್ಲಿಮೆಂಟ್ ಮಾಡಿ, ಐಡಿಯಲಿ 2 ಅಂದರೆ 15, ಭಾಳ ಅಂದರೆ 1, ಯಾಕೆಂದರೆ ಕೆಲವೊಂದಿಷ್ಟು ನೀವು ಇಂಟರ್ನಲ್ ಅಪ್ರೂವಲ್ಸು ಅನ್ನೆಲ್ಲ ತೊಗೊಂಡು ಮಾಡಬೇಕಾಗುತ್ತೆ, ಡೈರೆಕ್ಟಾಗಿ ಮಾಡಲಿಕ್ಕಾಗಲ್ಲ. ಅಂಥ ಟೈಮ್ನಲ್ಲಿ 1 ಪರವಾಗಿಲ್ಲ, ಬಟ್ ಕೆಲವೊಂದು ಸಜೆಷನ್ಸ್ ಇಂಪ್ಲಿಮೆಂಟ್ ಮಾಡಿಬಿಡ್ಬೋದು. ಈಗ ಒಬ್ಬ ಕಸ್ಟಮರ್ ಬಂದು ಹೇಳ್ತಾರೆ, ಈಗ ಯಾವುದೋ ಒಂದು ಬ್ಯಾಂಕಲ್ಲಿ ಸರ್ ನಿಮ್ದು ಏನು ಸಜೆಷನ್ ಬಾಕ್ಸೇ ಇಲ್ಲ, ಒಂದು ದಿವಸದಲ್ಲಿ ಇಂಪ್ಲಿಮೆಂಟ್ ಮಾಡಿಬಿಡ್ಬೋದು. ಅದು ಆ ಟೈಪು ನೀವು ಕಸ್ಟಮರ್ಸ್ ಕೊಡ್ತಕ್ಕಂಥ ಪ್ರತಿಯೊಂದು ಫೀಡ್ಬ್ಯಾಕಿಗೂ ಬೆಲೆ ಕೊಟ್ಟು ಅದನ್ನು ಇಂಪ್ರೂವ್ಮೆಂಟ್ ಮಾಡ್ಕೊತ ಹೋದ್ರೆ ಕಂಟಿನ್ಯೂಸ್ ಆಗಿ ಸಂಸ್ಥೆ ಮುಂದೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಏನಾಗುತ್ತಪ್ಪ ಅಂದರೆ ಈ CRMನಲ್ಲಿ ವಿ ಹ್ಯಾವ್ ಟು ಬಿಲ್ಡ್ ಅ ಕಸ್ಟಮರ್ ಕಲ್ಚರ್. ಅಂದರೆ ಪ್ರತಿಯೊಬ್ಬ ಗ್ರಾಹಕರಿಗೂ ಸಹಿತ ನಾವು ಒಂದು ಯಾವ ರೀತಿ ಉಪಯೋಗ ಆಗುತ್ತೆ ಅಂತ ಅನ್ನೋದ್ರ ಬಗ್ಗೆ ವಿ ಹ್ಯಾವ್ ಟು ಬಿಲ್ಡ್ ಅ ಕಲ್ಚರ್, ಒಂದು ಅದು ಬೇಸಿಕ್. ಸೆಕೆಂಡ್, ವಿ ಹ್ಯಾವ್ ಟು ಗಿವ್ ದ ಗ್ರೇಟ್ ಎಕ್ಸ್ಪೀರಿಯನ್ಸ್ ಫಾರ್ ದ ಕಸ್ಟಮರ್ಸ್. ನಾನು ಮುಂದೆ ಒಂದು 2-3 ವಿಡಿಯೋ ತೋರಿಸ್ತೀನಿ ನಿಮಗೆ, ಯಾವಾಗ ಗೊತ್ತಾಗುತ್ತೆ ಇದೆಲ್ಲ. ದೆನ್ ಆಟೋಮೆಟಿಕ್ಲಿ ಯು ವಿಲ್ ಬಿಲ್ಡ್ ದ ಕಸ್ಟಮರ್ ಲಾಯಲ್ಟಿ. ಆ್ಯಂಡ್ ಕೊನೆಗೆ ಏನಾಗುತ್ತಪ್ಪ ಅಂದರೆ ನೀವು ಕಲ್ಚರ್ ಬಿಲ್ಡ್ ಮಾಡಿದಾಗ, ಒಳ್ಳೆ ಅನುಭವ ಕೊಟ್ಟಾಗ, ಆಮೇಲೆ ಕಸ್ಟಮರ್ ಲಾಯಲ್ಟಿ ಅನ್ನೋದನ್ನು ನಾವು ಯಾವಾಗಲೂ ಒಂದು ಆರ್ಗನೈಜೇಷನ್ ಸಿಸ್ಟಮ್ ಆಗಿ ಬಿಲ್ಡಪ್ ಮಾಡಿದಾಗ ಏನಾಗುತ್ತೆ ಅಂದರೆ ಬಿಸ್ನೆಸ್ ಪರ್ಫಾರ್ಮೆನ್ಸ್ ವಿಲ್ ಆಲ್ವೇಸ್ ಗೆಟ್ ಇಂಪ್ರೂವ್ಡ್. ಸೊ ದಿಸ್ ಈಸ್ ವೈ ಇಟ್ ಬಿಕಮ್ಸ್ ವೆರಿ ವೆರಿ ಇಂಪಾರ್ಟೆಂಟ್. ಇದರಲ್ಲಿ ಭಾಳ ಇಂಪಾರ್ಟೆಂಟ್ ಏನಪ್ಪ ಅಂದರೆ ದ ಫ್ರಂಟ್ ಲೈನ್ ಸ್ಟಾಫ್ ಏನಿದೆಯಲ್ಲ, ಅವ್ರಿಗೆ ವಿಲ್ ಹ್ಯಾವ್ ಟು ಇಕ್ವಿಪ್ ಆ್ಯಂಡ್ ಗಿವ್ ದ ಟ್ರೈನಿಂಗ್ಸ್.
ಈಗ ಯಾರಿಗಾದ್ರೂ ಏನಾದ್ರು ಡೌಟ್ಸ್ ಇತ್ತಪ್ಪ ಅಂದ್ರೆ ಯು ಕ್ಯಾನ್ ಪುಟ್ ಇಟ್ ಇನ್ ದ ಚಾಟ್. ಮೇಬಿ ಐ ವಿಲ್ ಜಸ್ಟ್ ಟೇಕ್ ಟೂ ಮಿನಿಟ್ಸ್. ಅನ್ಮ್ಯೂಟ್ ಮಾಡ್ಲಿಕ್ಕೆ ಏನಾದ್ರೂ ಚಾನ್ಸ್ ಇದೆಯಾ ಗವಿಸಿದ್ದಪ್ಪ? ಆರ್ ಯು ಗಿವಿಂಗ್ ದಟ್ ರೈಟ್ಸ್ ಸರ್? ಯಾರಿಗೆ ಸರ್? ನಿಮ್ ಮ್ಯೂಟ್. ಈಗ ಪಾರ್ಟಿಸಿಪೆಂಟ್ಸ್ ಗೆ ಯಾರಿಗಾದ್ರು ಪ್ರಶ್ನೆ ಕೇಳೋದಿತ್ತಪ್ಪ ಅಂದ್ರೆ ಇಲ್ಲಿ ಓಕೆ ಓಕೆ ಹ್ಯಾಂಡ್ ರೈಸ್ ಮಾಡಬಹುದು ಸರ್. ಹ್ಯಾಂಡ್ ರೈಸ್ ಆಪ್ಷನ್ಸ್ ಇದೆ. ಪ್ರಶ್ನೆಗಳಿದ್ರೆ ಹ್ಯಾಂಡ್ ರೈಸ್ ಮಾಡಬಹುದು ಸದಸ್ಯರು, ಅಥವಾ ಚಾಟ್ ಬಾಕ್ಸ್ ಅಲ್ಲಿ ಕೂಡ ಅವರು ಮೆನ್ಷನ್ ಮಾಡಬಹುದು ಸರ್. ಆಮೇಲೆ ಪ್ರಶ್ನೋತ್ತರ ಸಮಯದಲ್ಲಿ ಈಗ ಅಲೋ ಮಾಡಬಹುದು ಅಂದ್ರೆ ಈಗ ಪ್ರಶ್ನೋತ್ತರ ತಗೋಬಹುದು ಸರ್. ಅಲ್ಲಲ್ಲ, ಈಗ ಜಸ್ಟ್ ಈ ಪಾಯಿಂಟ್ ಈ ಸೆಕ್ಷನ್ ಒಂದ್ ಎರಡ್ ಮೂರು ನಿಮಿಷ ಕೊಟ್ಬಿಟ್ಟು ಆಮೇಲೆ ಮುಂದೆ ಕಂಟಿನ್ಯೂ ಮಾಡ್ಕೊಳ್ಳೋಣ ಹಂಗ ಅನ್ಕೊಂಡೆ ನಾನು ಅಷ್ಟೇ. ಹೌದಾ? ಅಂದ್ರೆ ಪ್ರತಿ ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರು ಹ್ಯಾಂಡ್ ರೈಸ್ ಮಾಡ್ಬೇಕಾಗತ್ತೆ ಸರ್ ಅವರು. ಸೊ ಆಮೇಲೆ ಅವರು ನೀವು ಅವ್ರನ್ನ ಅನ್ಮ್ಯೂಟ್ ಮಾಡಿ ದೆನ್ ಯು ಕ್ಯಾನ್ ಟೇಕ್ ದ ಕ್ವೆಶ್ಚನ್ಸ್. ಯಾಕಂದ್ರೆ ಅಲ್ಲಿ ಅಲ್ಲಿಗೆ ಮಾಡ್ಕೋತಾ ಹೋದ್ರು ಪರವಾಗಿಲ್ಲ, ಇಲ್ಲ ಐ ಕ್ಯಾನ್ ಕಂಟಿನ್ಯೂ ಆಲ್ಸೋ. ಐ ಆಮ್ ಓಕೆ ಸರ್. ಕೊನೆಗೆ ಬೇಕಾದ್ರೆ ಪ್ರಶ್ನೆ ಹತ್ರ, ಯಾಕಂದ್ರೆ ಸರಿ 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 ನೋ ಪ್ರಾಬ್ಲಮ್. ಐ ಕಂಟಿನ್ಯೂ ಕನ್ಸ್ಯೂಮ್ ಪ್ರೊಸೆಸ್ ಆಗುತ್ತೆ ಸರ್ ಅನ್ಸುತ್ತೆ. ಎಸ್ ಎಸ್ ಓಕೆ ಓಕೆ ಸರ್. ಒಂದೇ ಅನೌನ್ಸ್ಮೆಂಟು ಸರ್, ಯಾರಾದರೂ ಪ್ರಶ್ನೆಗಳಿದ್ದರೆ ಹ್ಯಾಂಡ್ ರೈಸ್ ಮಾಡಿ ಕೊನೆ ಸಮಯದಲ್ಲಿ ಅವಕಾಶ ಕೊಡುತ್ತೆ, ಅವಾಗ ತಮ್ಮ ಪ್ರಶ್ನೆಗಳಿದ್ದರೆ ಕೇಳ್ಬೋದು ಅಥವಾ ಚಾಟ್ ಬಾಕ್ಸಲ್ಲಿ ಕೂಡ ಕೇಳ್ಬೋದು. ಓಕೆ, ಐ ವಿಲ್ ಕಂಟಿನ್ಯೂ ದೆನ್. ಎಸ್ ಸರ್. ಒನ್ ಸೆಕೆಂಡ್. Can you just confirm you are able to see the slide? Yes, sir. Yes. Okay. Ega, now we'll move further basically to understand how exactly we have to build this CRM. Andra customer relationship management yavadanna maadbeku anta. Ega neevu yavade samasthe tagolli. Adu aidu mukhyavagirthakkanta ghattagalalli andra five stages mukantara hogutte. Modaledu enappa antandre establishment stage anta. Andre ನಾವು ಮೊದಲೇನು ಸಂಸ್ಥೆಯನ್ನು ನಾವು ಹುಟ್ಟಾಕಿ ಬಳಸ್ತೇವಲ್ಲ, ಫಸ್ಟ್ಗೆ ಒನ್ ಇಯರು ಟೂ ಇಯರು ಅದು ಎಸ್ಟಾಬ್ಲಿಷ್ಮೆಂಟ್ ಫೇಸ್. ಇದು ಆ್ಯಕ್ಚುಲಿ ಹೇಳಿರ್ತಕ್ಕಂಥದ್ದು ಪೀಟರ್ ಡ್ರಕರ್ ಅಂತ. ಅಗದಿ ಫಾರ್ಚೂನ್ 500 ಕಂಪನೀಸ್ ನಾವು ತೊಗೊಂಡಪ್ಪ ಅಂದರೆ 390 ಕಂಪನಿಗೆ ಕನ್ಸಲ್ಟೆಂಟ್ ಆಗಿ ಅವ್ರು ಕೊಟ್ಟಿರ್ತಕ್ಕಂಥ ಫಿಲಾಸಫಿ ಇದು. ಎರಡನೇದೇನಪ್ಪ ಅಂದರೆ ನಾವು 2 ವರ್ಷದಿಂದ ನೆಕ್ಸ್ಟ್ ಒಂದು 3 ವರ್ಷದಿಂದ ಅಂದರೆ ಅಪ್ ಟು ಯು ರೀಚ್ ಅಬೌಟ್ 5 ಇಯರ್ಸ್ ಯು ವಿಲ್ ಸ್ಟಾರ್ಟ್ ಗೆಟಿಂಗ್ ಸ್ಟೆಬಿಲೈಸ್ಡ್. ಅಂದರೆ ನಾವು ಒಂದು ಸಂಸ್ಥೆಯನ್ನು ಹುಟ್ಟಾಕಿ ಒಂದು ಬೆಳವಣಿಗೆ ಮಾಡ್ಕೋತಾ ಹೋದಾಗ 5 ವರ್ಷ ಆದಮೇಲೆ ನಾವು ಹೆಚ್ಚು ಕಡಿಮೆ ಸ್ಟೆಬಿಲೈಸ್ ಆಗ್ತೀವಿ. ಆಮೇಲೆ ಕನ್ಸಲ್ಟೇಷನ್ ಸ್ಟೇಜ್, ಅಂದರೆ ನಾವು ಯಾವ ರೀತಿ ಸರ್ವಿಸ್ ಕೊಡಬೇಕು, ಯಾವ ಪ್ರಾಡಕ್ಟ್ಸನ್ನು ಕೊಡಬೇಕು, ಯಾವ ಸರ್ವಿಸ್ಗೆ ಎಷ್ಟು ಒತ್ತು ಕೊಡಬೇಕು, ಅದನ್ನೆಲ್ಲ ನಾವು ಕನ್ಸಲ್ಟೇಟ್ ಮಾಡ್ತೀವಿ. ಇದು 3ನೇ ಸ್ಟೇಜು. 4ನೇದು ಮತ್ತು 5ನೇ ಸ್ಟೇಜ್ ಏನಿದೆಯಲ್ಲ, ದಿಸ್ ವಿಲ್ ಬಿ ನಾರ್ಮಲಿ ಆಫ್ಟರ್ 5 ಇಯರ್ಸ್. ಒಂದೊಂದು ಸೆಕ್ಟರ್ನಲ್ಲಿ, ಬಿಸ್ನೆಸ್ ಸೆಕ್ಟರ್ನಲ್ಲಿ, ಒಂದೊಂದು ಸಂಸ್ಥೆಯಲ್ಲಿ ಬೇರೆ ಬೇರೆ ರೀತಿ ಇರುತ್ತೆ. ಈಗ ನೀವು ಕರ್ನಾಟಕದಲ್ಲಿ ಇರತಕ್ಕಂಥ ಬೇರೆ ಬ್ಯಾಂಕ್ಸನ್ನೇ ತಗೊಳ್ಳಿ, ವಿಕಾಸ ಬ್ಯಾಂಕೇ ತಗೊಳ್ಳಿ, ದ ಎಕ್ಸ್ಪ್ಯಾನ್ಷನ್ ಡೈವರ್ಸಿಫಿಕೇಶನ್ ವಿಕಾಸ ಮಾಡಿರ್ತಕ್ಕಂಥದ್ದು ಬಹುಶಃ ಇನ್ನೊಂದು ಬ್ಯಾಂಕ್ನಲ್ಲಿ ಇರಲಿಕ್ಕಿಲ್ಲ. ಈಗ ನಿಮಗೆ ಸಿಂಪಲ್ ಒಂದು ಕಂಪಾರೇಟಿವ್ ಉದಾಹರಣೆ ಕೊಡಬೇಕು ಅಂದರೆ, ಈಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮಾಡಿರ್ತಕ್ಕಂಥ ಎಕ್ಸ್ಪ್ಯಾನ್ಷನ್ ಡೈವರ್ಸಿಫಿಕೇಶನ್ನು ವಿಕಾಸ ಬ್ಯಾಂಕ್ ತಗೊಂಡಪ್ಪ ಅಂದರೆ ಅವು ಎರಡು ಕಂಪೇರ್ ಮಾಡೋಕ್ಕಾಗಲ್ಲ. ಈವನ್ ನೀವು ವಿಕಾಸ ಬ್ಯಾಂಕು ಮತ್ತು ಸುಖ ಬ್ಯಾಂಕು, ನೀವು ಆ ಬೆಲ್ಟ್ನಲ್ಲಿ ಇರ್ತಕ್ಕಂಥದ್ದು ಸುಖ ಬ್ಯಾಂಕ್ ನೋಡಿದ್ನಪ್ಪ ಅಂದ್ರೆ ಅವ್ರದ್ದು ಎಕ್ಸ್ಪ್ಯಾನ್ಷನ್ ಡೈವರ್ಸಿಫಿಕೇಶನ್ ಕಂಪೇರ್ ಮಾಡೋಕ್ಕಾಗಲ್ಲ. ಅಂದರೆ ಅದರ ಅರ್ಥ ಏನಪ್ಪ ಅಂದರೆ ಪ್ರತಿಯೊಂದು ಸಂಸ್ಥೆಗೂ ಅದರದೇ ಆದಂತಹ ಈ ಎಕ್ಸ್ಪ್ಯಾನ್ಷನ್ನು ಮತ್ತು ಡೈವರ್ಸಿಫಿಕೇಶನ್ ಸ್ಟ್ರಾಟಜಿ ಇರುತ್ತೆ. ಸೊ ಈಗ ನಾವು ಸಂಸ್ಥೆಯಲ್ಲಿ 3 ಅಂಗಗಳು ಬರ್ತಾವೆ, ಅಂದರೆ ದೇರ್ ಆರ್ 3 ಮೇಜರ್ ಕಾಂಪೊನೆಂಟ್ಸ್. ಈಗ ಅದನ್ನು ಒಂದು ಹ್ಯೂಮನ್ ಬಾಡಿ ಕಂಪ್ಯಾರಿಸನ್ ಕೊಟ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಒಂದು ಮನುಷ್ಯಂದು ಮೆದುಳು ಇದೆ ಮತ್ತು ಹೃದಯ ಇದೆ. ಮೆದುಳು ಹೃದಯ ಬಿಟ್ಟು ಬೇರೆ ಆರ್ಗನ್ಸ್ ಎಲ್ಲ ಸೇರಿಬಿಟ್ಟು ಇದೆ. ನೀವು ಇದನ್ನ ಒಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದ್ರೆ ಫಿಲಾಸಫಿನ, ಈ ಬ್ರೇನಪ್ಪ ಅಂತಂದ್ರೆ ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್. ಅಂದ್ರೆ ನೀವು ಮಾನವ ಸಂಪನ್ಮೂಲ ಸಂಸ್ಥೆಯಲ್ಲಿ ಏನಿರುತ್ತಲ್ಲ, ದಟ್ ಈಸ್ ನಥಿಂಗ್ ಬಟ್ ದ ಬ್ರೇನ್. ಅಂದ್ರೆ ಒಂದು ಸಂಸ್ಥೆಯಲ್ಲಿ ವ್ಯಕ್ತಿಗಳು ಇದ್ದಾಗ, ಈಗ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಇರ್ಬೋದು, ಚೇರ್ಮನ್ ಇರ್ಬೋದು, ಆಮೇಲೆ CEO ಇರ್ಬೋದು, ಬ್ರಾಂಚ್ ಮ್ಯಾನೇಜರ್ಸ್ ಇರ್ಬೋದು, ಸ್ಟಾಫ್ ಇರ್ಬೋದು, ಪಿನ್ ಇರ್ಬೋದು, ಇವರೆಲ್ಲರೂ ದೇ ಆರ್ ಕನ್ಸಿಡರ್ಡ್ ಆಸ್ ಅ ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್. ಅಂದರೆ ಬ್ರೇನ್ ಇದ್ದಾಗ ಇನ್ನೂ ಅದೆಲ್ಲ ಆರ್ಗನ್ಸ್ ಕೆಲಸ ಮಾಡ್ತವೆ ಅಂತ. ಈಗ ನಮ್ಮ ದೇಹನ ತಗೊಳ್ಳಿ, ಬ್ರೇನ್ ಈಸ್ ಲೈಕ್ ಕಂಟ್ರೋಲಿಂಗ್ ಯೂನಿಟ್.
ಅಂದ್ರೆ ಈಗ ನೀವು ಕಂಪ್ಯೂಟರ್ ನಲ್ಲಿ ಸಿ ಪಿ ಯು ಅಂತ ಹೇಳ್ತೀವಿ, ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್. ಹಂಗೆ ಈಗ ನಿಮ್ ಬ್ರೈನ್ ಕಡೆಯಿಂದ ಇನ್ಸ್ಟ್ರಕ್ಷನ್ಸ್ ಬಂದಾಗ ಇನ್ನು ಕದೆಲ್ಲ ಆರ್ಗನ್ಸ್ ಕೆಲಸ ಮಾಡ್ತಾವ. ನಾವು ಎರಡನೇ ವಿಭಾಗಕ್ಕೆ ಬರೋಣ. ಈಗ ನಾವು ಎರಡನೇದು ಏನಪ್ಪ ಅಂದ್ರೆ ಕಸ್ಟಮರ್ ರಿಲೇಶನ್ಶಿಪ್ ಮ್ಯಾನೇಜ್ಮೆಂಟ್. ಇದು ಒಂದು ನಮ್ಮನೆ ಹಾರ್ಟ್ ಇದ್ದಂಗೆ. ಅಂದ್ರೆ ಈಗ ನಾನು ನಿಮಗೆ ಒಂದು ಸಿಂಪಲ್ ಉದಾಹರಣೆ ಕೊಡ್ತೀನಿ. ಈಗ ಒಬ್ಬ ಮನುಷ್ಯನ ದೇಹ ಹೃದಯ ಒಂದು ನಿಮಿಷಕ್ಕೆ 72 ಸಾರಿ ಬಾರಿಸುತ್ತೆ, ನಿಮ್ಗೆಲ್ಲರಿಗೂ ಗೊತ್ತಿದೆ. ಅಂದ್ರೆ 5 ನಿಮಿಷ ನೀವು ತಗೊಂಡಪ್ಪ ಅಂತಂದ್ರೆ 360 ಸಾರಿ ಆಯ್ತು. ಈಗ ನೀವು ಜಸ್ಟ್ ಒಂದು ಹೈಪಾಥೆಟಿಕಲಿ ಇಮ್ಯಾಜಿನ್ ಮಾಡ್ಕೊಳ್ಳಿ. ಈಗ ನನ್ನ ಹೃದಯ ಇದೆ 360 ಸಾರಿ 5 ನಿಮಿಷದಲ್ಲಿ ಲಬ್ ಡಬ್ ಲಬ್ ಡಬ್ ಅಂತ ಬರೆಸ್ಬೇಕು. ಬಟ್ ಅದ 5 ನಿಮಿಷ ಅದನ್ನ ಮಾಡಂಗಿಲ್ಲ, ಕೆಲಸ ಮಾಡಲ್ಲ ಅಂತ ತಿಳ್ಕೊಳ್ಳಿ. ಏನಾಗುತ್ತೆ, ನಂದೀಶ್ ಅವರು ಲೇಟ್ ಡಾಕ್ಟರ್ ನಂದೀಶ್ ಆಗ್ತಾರೆ ಅಷ್ಟೇ. ಅಂದ್ರೆ 4 ಜನ ಬಂದು ಹೊತ್ಕೊಂಡು ಕರ್ಕೊಂಡು ಹೋಗ್ಬೇಕು. ಅಂದ್ರೆ ಅದರ ಅರ್ಥ ಏನು ಅಂತಂದ್ರೆ ಹೃದಯ ಕೆಲಸ ಮಾಡಲಿಲ್ಲ ಅಂತಂದ್ರೆ ಬ್ರೇನು ಮತ್ತು ಬೇರೆ ಆರ್ಗನ್ಸ್ಗೂ ಏನು ಕೆಲಸ ಇರಲ್ಲ. ಅಂದ್ರೆ ದಟ್ ಈಸ್ ದ ಮೇನ್ ಆರ್ಗನ್ ವಿಚ್ ಇಸ್ ಸಪ್ಲೈಯಿಂಗ್ ದ ಬ್ಲಡ್ ಟು ದ ಎಂಟೈರ್ ಹ್ಯೂಮನ್ ಬಾಡಿ. ಅದೇ ರೀತಿ ಕಸ್ಟಮರ್ಸ್ ಇದ್ನಪ್ಪ ಅಂದ್ರೆ ಮಾತ್ರ ಸಂಸ್ಥೆ ಅಸ್ತಿತ್ವಕ್ಕೆ ಒಂದು ಬೆಲೆ ಇರುತ್ತೆ. ಸೊ ದಟ್ ಈಸ್ ವೈ ಕಸ್ಟಮರ್ ಈಸ್ ಲೈಕ್ ಅ ಹಾರ್ಟ್ ಆಫ್ ದ ಆರ್ಗನೈಸೇಷನ್. ನಾನು ನಿಮಗೆ ಇನ್ನೂ ಒಂದು ಸ್ವಲ್ಪ ಕ್ಲಿಯರ್ ಆಗಿ ಎಕ್ಸಾಂಪಲ್ ಕೊಟ್ಟು ಹೇಳಬೇಕು ಅಂದ್ರೆ, ಈಗ ನಿಮ್ದು ವಿಕಾಸ ಬ್ಯಾಂಕ್ ಇದೆ, ಯಾರು ಕಸ್ಟಮರ್ಸ್ ಬರಲ್ಲ. ವಿಕಾಸ ಬ್ಯಾಂಕ್ ಎಕ್ಸಿಸ್ಟ್ ಆಗ್ಲಿಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ಎಸ್, ಅಧ್ಯಕ್ಷರು ಇದ್ದಾರೆ, ಬೋರ್ಡ್ ಆಫ್ ಡೈರೆಕ್ಟರ್ಸ್ ಇದ್ದಾರೆ, ಬ್ರಾಂಚ್ ಮ್ಯಾನೇಜರ್ಸ್ ಇದ್ದಾರೆ, ಸ್ಟಾಫ್ ಇದ್ದಾರೆ, ಕಸ್ಟಮರ್ಸೇ ಇಲ್ಲ. ಯು ಕೆನಾಟ್ ಹ್ಯಾವ್ ಅ ಬ್ಯಾಂಕ್. ಅದೇ ರೀತಿ ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ತಗೊಳ್ಳಿ, ಒಂದು ಕಾಲೇಜು ಒಂದು ಸ್ಕೂಲು ತಗೊಳ್ಳಿ, ಟೀಚರ್ಸ್ ಇದ್ದಾರೆ, ಮ್ಯಾನೇಜ್ಮೆಂಟ್ ಇದೆ, ಎಲ್ಲ ಬೆಸ್ಟ್ ಫೆಸಿಲಿಟೀಸ್, ಬಟ್ ಸ್ಟೂಡೆಂಟ್ಸೇ ಬರ್ತಾ ಇಲ್ಲ. ಅವಾಗ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ನಡೀಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಒಂದು ಹಾಸ್ಪಿಟಲ್ ತಗೊಳ್ಳಿ, ಒಂದು ಒಳ್ಳೆ ಹಾಸ್ಪಿಟಲ್ ಬಿಲ್ಡಪ್ ಆಗಿದೆ ಅಂದ್ಕೊಳ್ಳಿ, ಹೊಸಪೇಟೆಯಲ್ಲಿ ಪೇಷಂಟ್ಸೇ ಬರಲ್ಲ. ಅಲ್ಲಿ ಡಾಕ್ಟರ್ಸ್ ಇದ್ದಾರೆ, ಬೆಸ್ಟ್ ಫೆಸಿಲಿಟೀಸ್ ಇದೆ, ನಿಮ್ಮ ಹೈ ಅಂಡ್ ಟೆಕ್ನಾಲಜಿ ಇದೆ, ಎಲ್ಲ ಇದೆ, ಬಟ್ ಪೇಷಂಟ್ಸೇ ಬರಲಿಲ್ಲ ಅಂದ್ರೆ ಹಾಸ್ಪಿಟಲ್ ಎಲ್ಲಿ ನಡೆಯಕ್ಕೆ ಸಾಧ್ಯ? ಅಂದ್ರೆ ನಾನೇನು ಹೇಳೋದು ಅಂತಂದ್ರೆ, ಕಸ್ಟಮರ್ ಈಸ್ ದ ಎಸೆನ್ಸ್ ಆಫ್ ಎಕ್ಸಿಸ್ಟೆನ್ಸ್ ಆಫ್ ದ ಆರ್ಗನೈಸೇಷನ್. ಅಂದ್ರೆ ಒಂದು ಸಂಸ್ಥೆ ಅಸ್ತಿತ್ವದಲ್ಲಿ ಇರಬೇಕು, ಅದು ಬೆಳಿಬೇಕು, ಅದು ಮುಂದೆ ಹೋಗ್ಬೇಕು ಅಂತಂದ್ರೆ ಇಟ್ ಈಸ್ ಓನ್ಲಿ ಬಿಕಾಸ್ ಆಫ್ ದ ಕಸ್ಟಮರ್ಸ್. ದಯವಿಟ್ಟು ಈ ವಿಷಯನ ನಾವೆಲ್ಲರ ಗಮನದಲ್ಲಿಟ್ಕೊಂಡು, ಸಿ ಆರ್ ಎಂ ಅನ್ನೋದು ಏನಿದೆಯಲ್ಲ, ದಿಸ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್. ಇನ್ನೂ ಒಂದು ಉದಾಹರಣೆ ಕೊಡ್ತೀನಿ. ಈಗ ನಾನಾಗಲಿ ನೀವಾಗಲಿ ಎಲ್ಲ ಸಂಸ್ಥೆಯಲ್ಲಿ ಕೆಲಸ ಮಾಡ್ತೀವಿ, ನಿಮಗೆ ಸ್ಯಾಲ್ರಿ ಕೊಡೋದು ಯಾರು ಅಂತ ಕೇಳಿದ್ನಪ್ಪ ಅಂದರೆ, ಜನರಲ್ಲಿ ನಾನು ಎಲ್ಲ ಟ್ರೈನಿಂಗ್ ಪ್ರೋಗ್ರಾಮ್ನಲ್ಲಿ ಕೇಳ್ತೀನಿ, ಸರ್ ನಮ್ಮ ಸಿ ಇ ಒ ಕೊಡ್ತಾರೆ ಸರ್, ನಮ್ಮ ಅಧ್ಯಕ್ಷರು ಕೊಡ್ತಾರೆ ಸರ್, ನಮ್ಮ ಮ್ಯಾನೇಜರ್ ಕೊಡ್ತಾರೆ ಸರ್ ಅಂತ. ನೀವೊಂದು ಸ್ವಲ್ಪ ಗಮನ ಕೊಟ್ಟು ಆಳವಾಗಿ ವಿಚಾರ ಮಾಡಿದ್ನಪ್ಪ ಅಂದರೆ, ಆ್ಯಕ್ಚುಯಲಿ ಯುವರ್ ಸ್ಯಾಲ್ರಿ ಕಮ್ಸ್ ಫ್ರಮ್ ಯುವರ್ ಕಸ್ಟಮರ್ಸ್. ಎಸ್, ಸಿ ಇ ಒ ಅವರು ಅಧ್ಯಕ್ಷರು ಸೈನ್ ಮಾಡಿ ನಿಮ್ಮ ಬ್ಯಾಂಕಿಗೆ ಕ್ರೆಡಿಟ್ ಮಾಡ್ತಾರೆ, ಇಲ್ಲ ಅಂತಲ್ಲ, ಬಟ್ ಆ್ಯಕ್ಚುಲಿ ಆ ಕಸ್ಟಮರ್ಸ್ ಬಂದು ನಿಮ್ಮ ಪ್ರಾಡಕ್ಟ್ಸನ್ನು ಖರೀದಿ ಮಾಡಿ ನಿಮ್ಮ ಸೇವೆಯನ್ನು ಅವೈಲ್ ಮಾಡ್ಕೊಳ್ಳಿಲ್ಲ ಅಂದರೆ ಸಂಸ್ಥೆ ಪ್ರಾಫಿಟ್ ಮಾಡೋಕ್ಕಾಗಲ್ಲ, ಸಂಸ್ಥೆ ಪ್ರಾಫಿಟ್ ಮಾಡಲಿಲ್ಲ ಅಂದರೆ ಅವರು ನಿಮಗೆ ಕಂಟಿನ್ಯೂಸ್ ಆಗಿ ಸ್ಯಾಲ್ರಿ ಕೊಡೋಕ್ಕಾಗಲ್ಲ. ಅಂದರೆ ಮ್ಯಾನೇಜ್ಮೆಂಟ್ ಈಸ್ ಅ ಮೆಕ್ಯಾನಿಸಮ್ ಫಾರ್ ಯು ಟು ಪೇ ದ ಸ್ಯಾಲ್ರಿ, ಬಟ್ ಆ್ಯಕ್ಚುಲಿ ಸ್ಯಾಲ್ರಿ ಬರೋದು ಯಾರ ಕಡೆಯಿಂದ? ಕಸ್ಟಮರ್ಸ್ ಕಡೆಯಿಂದ. ಈಗ ಇದು ಬ್ರೈನ್ ಬಗ್ಗೆ ಇಂಪಾರ್ಟೆನ್ಸ್ ಗೊತ್ತಾಯಿತು ನಿಮಗೆ, ಅಂದರೆ ಹ್ಯೂಮನ್ ರಿಸೋರ್ಸು, ಹಾರ್ಟ್ ಬಗ್ಗೆ ಗೊತ್ತಾಯಿತು. ಮೂರನೇದು ಏನಪ್ಪ ಅಂದರೆ, ನಿಮ್ಮ ಬಿಸ್ನೆಸ್ಸಿನ ವಿವಿಧ ಅಂಗಗಳು ಏನಿರ್ತಾವಲ್ಲ, ಬೇರೆ ಬೇರೆ ಡಿವಿಷನ್ಸ್. ಈಗ ನೀವು ಡೆಪಾಸಿಟ್ ಮಾಡೋದು ಒಂದು ವಿಂಗು, ಕ್ರೆಡಿಟ್ ಕೊಡೋದು ಒಂದು ವಿಂಗು, ಅಗೇನ್ ನೀವು ಲೋನ್ಸ್ ಅಡ್ವಾನ್ಸಸ್ ಕೊಡೋದ್ರಲ್ಲಿ ಹೌಸಿಂಗ್ ಲೋನ್ ಅಂತ ಕೊಡ್ತೀರಾ, ವೆಹಿಕಲ್ ಲೋನ್ ಅಂತ ಕೊಡ್ತೀರಾ, ಪರ್ಸ್ನಲ್ ಲೋನ್ ಅಂತ ಕೊಡ್ತೀರಾ, ಆ ರೀತಿ. ಅದೇ ರೀತಿ ದೇಹದ ಬೇರೆ ಬೇರೆ ಭಾಗಗಳು ಹೆಂಗಿರುತ್ತಲ್ಲ, ಅದೇ ರೀತಿ ಬಿಸ್ನೆಸ್ನಲ್ಲಿ ಬೇರೆ ಬೇರೆ ಭಾಗಗಳು. ಸೊ ಅಂದರೆ ಅದರ ಅರ್ಥ ಏನಪ್ಪ ಅಂದರೆ, ಇಫ್ ಕಸ್ಟಮರ್ಸ್ ಆರ್ ದೇರ್, ಆರ್ಗನೈಜೇಷನ್ಸ್ ಆರ್ ದೇರ್. ಇಫ್ ಆರ್ಗನೈಜೇಷನ್ ಹ್ಯಾಸ್ ಟು ಬಿಕಮ್ ಸಕ್ಸಸ್ಫುಲ್, ದ ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಹ್ಯಾಸ್ ಟು ಬಿ ವೆರಿ ವೆರಿ ಸ್ಟ್ರಾಂಗ್. ಅಂದರೆ ಅಲ್ಲಿರ್ತಕ್ಕಂಥ ಮಾನವ ಸಂಪನ್ಮೂಲ ಚೆನ್ನಾಗಿರ್ಬೇಕು. ಯಾವಾಗ ಕಸ್ಟಮರ್ಸ್ ಇದ್ರು ಅಂದರೆ ಇಲ್ಲಿ, ಆಮೇಲೆ ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್. ಬ್ರೈನು ಸ್ಟ್ರಾಂಗ್ ಇತ್ತು, ಹಾರ್ಟು ಸ್ಟ್ರಾಂಗ್ ಇತ್ತಪ್ಪ ಅಂದರೆ ಆಟೋಮೆಟಿಕಲಿ ಬಾಡಿ ಎಲ್ಲ ಆರ್ಗನ್ಸು ಸರಿಯಾಗಿ ಕೆಲಸ ಮಾಡ್ತವೆ. ಅಂದರೆ ಇದರಲ್ಲಿ ಯಾವುದು ಹೆಚ್ಚು ಇಂಪಾರ್ಟೆಂಟು, ಯಾವುದು ಕಡಿಮೆ ಇಂಪಾರ್ಟೆಂಟು ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಕೋಆರ್ಡಿನೇಷನ್ ಆಗಬೇಕು. ಈಗ ನೀವು ನೋಡಿದ್ರ ಕೊರೋನಾ ಪೀರಿಯಡ್ನಲ್ಲಿ ಹೆಲ್ತ್ ಬಗ್ಗೆ ಎಷ್ಟು ಇಂಪಾರ್ಟೆನ್ಸ್ ನಮಗೆಲ್ಲರಿಗೂ ಅರ್ಥ ಆಗಿದೆ ಅಂತ. ಅದರ ಅರ್ಥ ಏನಪ್ಪ ಅಂತಂದರೆ, ಪ್ರತಿಯೊಂದು ಆರ್ಗನು ಸಹಿತ ದೇ ಹ್ಯಾವ್ ದೇರ್ ಇಂಪಾರ್ಟೆನ್ಸ್. ಸೊ ಲೆಟ್ ಅಸ್ ನಾಟ್ ಫಾರ್ಗೆಟ್ ಅಬೌಟ್ ಇಟ್. ಸೊ ಇಲ್ಲಿ ಸಂಸ್ಥೆಯಲ್ಲಿ ಇರತಕ್ಕಂಥ ವ್ಯಕ್ತಿಗಳು ಇಂಟರ್ನಲ್ ಹ್ಯೂಮನ್ ರಿಸೋರ್ಸಸ್ ಅಂತ ಹೇಳ್ತೀವಿ ನಾವು, ಕಸ್ಟಮರ್ ಎಕ್ಸ್ಟರ್ನಲ್ ರಿಸೋರ್ಸ್. ಬಟ್ ಇವರಿಬ್ಬರು ನಡುವ ಸಂಬಂಧ ಇದ್ದಾಗ ಮಾತ್ರ ಈ ಬಿಸ್ನೆಸ್ ನಡೆಯೋದು.
ಇಲ್ಲ ಅಂತಂದ್ರೆ ನಡೆಯಲ್ಲ. ಇನ್ನೂ ಬಹಳ ಸಿಂಪಲ್ ಆಗಿ ನೋಡಿ, ಈಗ ಡೆಪಾಸಿಟರ್ಸ್ ಬಂದು ಡೆಪಾಸಿಟ್ಸ್ ಕೊಡ್ತಾರೆ, ಸಂಸ್ಥೆ ಇಟ್ಕೋತಾರೆ. ಈಗ ನೀವು ನೋಡಿದ್ನಪ್ಪ ಅಂದ್ರೆ 5% 6% ಇದೆ ಒಂದು ವರ್ಷದ ಲೆಕ್ಕ ತಗೊಂಡ್ರೆ. ನೀವು ಅದನ್ನ ಏನ್ ಮಾಡ್ತೀರಿ, ಮಿನಿಮಮ್ ಸ್ಟ್ಯಾಚ್ಯೂಟ್ ರಿಕ್ವೈರ್ಮೆಂಟ್ಸ್ ಏನೇನಿದೆ ಅವನ್ನೆಲ್ಲ ಮೀಟ್ ಮಾಡಿಬಿಟ್ಟು ದೆನ್ ಯು ವಿಲ್ ಗಿವ್ ಅ ಲೋನ್ ಟು ದ ಕಸ್ಟಮರ್ಸ್. ಜನರಲಿ ಅಬೌಟ್ 60-65% ಆಫ್ ದ ಡೆಪಾಸಿಟ್ ಪೋರ್ಟ್ಫೋಲಿಯೋ ಅಂದ್ರೆ, ಈಗ 100 crore ಇದೆ ಅಂತಂದ್ರೆ ಒಂದು 65 crore ಅಷ್ಟು ನೀವು ಸಾಲ ಕೊಡ್ತೀರ. ಯೂಶುವಲಿ ಸಾಲ ಕೊಡೋ ಮುಂದೆ ಎಷ್ಟು 6% 5% ಕೊಡ್ತೀರಾ, 12% ಕೊಡ್ತೀರಾ. ಯೂಶುವಲಿ ಈ ಲೋನ್ಸ್ ಎಲ್ಲ ನಾವು ಕೊಡೋದು 10, 11, 12, 14 ಡಿಪೆಂಡಿಂಗ್ ಆನ್ ದ ಕ್ಯಾಟಗರಿ ಆಫ್ ದ ಲೋನ್. ಅಂದ್ರೆ ಈಗ ನಮ್ಮಲ್ಲೇ ಬರೆದಿರತಕ್ಕಂಥ 100 crore ಡೆಪಾಸಿಟ್ನಲ್ಲಿ ಒಂದು 28 crore ಅಷ್ಟು ಸ್ಟ್ಯಾಚುಟರಿ ಅಬ್ಲಿಗೇಷನ್ಸ್ ಮೈಂಟೈನ್ ಮಾಡಿಕೊಂಡು ರಿಮೇನಿಂಗ್ 65-70% ಆಫ್ ದಿ ಅಮೌಂಟನ್ನು ನೀವು 10%, 11, 12% ಲೋನ್ ಕೊಡ್ತೀರಾ. ಇದನ್ನೆಲ್ಲ ಮಾಡ್ಲಿಕ್ಕೆ ನಿಮ್ಮ ಕಾಸ್ಟ್ ಆಫ್ ಮ್ಯಾನೇಜ್ಮೆಂಟ್ ಈಸ್ ಅಬೌಟ್ 1.5%. ಅಂದರೆ ಅದರ ಅರ್ಥ ಏನಪ್ಪಾ ಅಂದರೆ ನೀವು ಅಲ್ಟಿಮೇಟ್ಲಿ ಯು ಆರ್ ಮ್ಯಾನೇಜಿಂಗ್ ಎವ್ರಿಥಿಂಗ್ ಸಿಸ್ಟಮೆಟಿಕ್ಲಿ ಇನ್ ಅ ಬ್ಯಾಂಕಿಂಗ್ ಸಿಸ್ಟಮ್. ಯಾವ ರೀತಿ ಇಲ್ಲಿ ನಾವು ಮನುಷ್ಯನ ದೇಹದಲ್ಲಿ ಬ್ರೈನು, ಹಾರ್ಟು ಮತ್ತು ಬೇರೆ ಬೇರೆ ಆರ್ಗನ್ಸ್ ಏನು ಕೆಲಸ ಮಾಡ್ತಾವಲ್ಲ ಕೋಆರ್ಡಿನೇಷನ್ ಮಾಡಿಕೊಂಡು, ಅದೇ ರೀತಿ ಬ್ಯಾಂಕಿಂಗ್ ಸಂಸ್ಥೆಯಲ್ಲಿ ಇಲ್ಲಿ ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಅಂದರೆ ಬೋರ್ಡ್ ಆಫ್ ಡೈರೆಕ್ಟರ್ಸು, ಎಂಪ್ಲಾಯೀಸು, ಆ್ಯಂಡ್ ಈ ಹಾರ್ಟ್ ಅಂದರೆ ಕಸ್ಟಮರ್ಸು, ಈ ಬಿಸ್ನೆಸ್ ಡೆವಲಪ್ಮೆಂಟ್ ಅಂದರೆ ನಿಮ್ಮಲ್ಲಿರ್ತಕ್ಕಂಥ ಪ್ರಾಡಕ್ಟ್ಸ್ ಆ್ಯಂಡ್ ಸರ್ವಿಸಸ್, ಇವು ಮೂರು ಒಂದು ರೀತಿ ಕೋಆರ್ಡಿನೇಷನಿಂದ ಕೆಲಸ ಮಾಡಿದಾಗ ಸಂಸ್ಥೆ ಬೆಳೀಲಿಕ್ಕೆ ಬಹಳ ಸರಳವಾಗುತ್ತೆ. ಹ್ಯಾವಿಂಗ್ ಸೆಡ್ ದಟ್, ಸಿ ಆರ್ ಎಂ ಯಾಕೆ ಬೇಕು? ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ 1991 ಮನಮೋಹನ್ ಸಿಂಗ್ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾಗ ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್ ಪಾಲಿಸಿ ಮಾಡಿದರು 1991. ನೀವು ಈಗ ಕೊರೋನಾ ಬಂದಮೇಲೆ 2021 ಇದೇ ಎಲ್ ಪಿ ಜಿಗೆ ಬೇರೆ ಡೆಫಿನೇಷನ್ ಬಂದಿದೆ. ಎಲ್ ಅಂದರೆ ಲರ್ನಿಂಗು, ಪಿ ಅಂದರೆ ಪಾರ್ಟ್ನರ್ಶಿಪ್ಪು, ಜಿ ಅಂದರೆ ಗ್ರೋತ್. ಲೆಟ್ ಮಿ ರಿಪೀಟ್, ಎಲ್ ಅಂದರೆ ಲರ್ನಿಂಗು, ಪಿ ಅಂದರೆ ಪಾರ್ಟ್ನರ್ಶಿಪ್ಪು, ಜಿ ಅಂತಂದರೆ ಗ್ರೋತ್. ಎಲ್ ಪಿ ಜಿ ಪಾಲಿಸಿ 2021. ಸೊ 91 2021 ಎಷ್ಟು ಮಾಡಿಫೈ ಆಗಿದ್ದೀವಿ ನೋಡಿ. ಇದೆಲ್ಲ ಯಾಕೆ ಇಂಪಾರ್ಟೆಂಟ್ ಆಗುತ್ತಪ್ಪ ಅಂದರೆ, ಒಂದು ನಮಗೆ ಇಂಟರ್ನ್ಯಾಷನಲ್ ಬ್ಯಾಂಕಿಂಗ್ ನಾಮ್ಸ್ ಫಾಲೋ ಮಾಡಲೇಬೇಕು ಒಂದು ಬ್ಯಾಂಕಿಂಗ್ ಸಂಸ್ಥೆಯಾಗಿ. ಎನ್ ಪಿ ಎ ಇರ್ಬೋದು, ಕ್ಯಾಪಿಟಲ್ ಅಡಿಕ್ವೆಸಿ ರೇಷಿಯೋ ಎಲ್ಲದೂ ಮಾಡಬೇಕು. ಮೋಸ್ಟ್ ಇಂಪಾರ್ಟೆಂಟ್ಲಿ ಇವತ್ತು ಕಾಂಪಿಟೇಷನ್ ಕಂಟಿನ್ಯೂಸ್ಲಿ ಜಾಸ್ತಿ ಆಗ್ತಾ ಇದೆ, ಅದೇ ರೀತಿ ರಿಸ್ಕ್ಗಳು ಜಾಸ್ತಿ ಆಗ್ತಾ ಇದೆ. ಇವನ್ನೆಲ್ಲ ನಾವು ಮ್ಯಾನೇಜ್ ಮಾಡಬೇಕು ಅಂದರೆ ವಿ ಶುಡ್ ಆಲ್ವೇಸ್ ಹ್ಯಾವ್ ಅ ಬೆಸ್ಟ್ ಸಿ ಆರ್ ಎಂ ಪ್ರಾಕ್ಟೀಸಸ್. ಸೊ ಇಲ್ಲಿ ಒಂದು ಪಾಯಿಂಟ್ ಏನು ಬರುತ್ತಪ್ಪ ಅಂದರೆ, ನಾವು ಈ ಸಿ ಆರ್ ಎಮ್ ಅನ್ನು ಏನಿದೆಯಲ್ಲ ಅಂದರೆ ಕಸ್ಟಮರ್ಸ್ನ ಐಡೆಂಟಿಫೈ ಮಾಡೋದು, ಅವ್ರನ್ನ ಮೆಜರ್ ಮಾಡೋದು, ಅವ್ರ ಬೇಕಾಗಿರತಕ್ಕಂಥ ಸರ್ವಿಸ್ ಕೊಡೋದು ಏನಿದೆಯಲ್ಲ, ದ್ಯಾಟ್ ಬಿಕಮ್ಸ್ ವೆರಿ ವೆರಿ ಇಂಪಾರ್ಟೆಂಟ್. ಅದಕ್ಕೆ ನಮಗೆ ಸಿ ಆರ್ ಎಂ ಬೇಕಾಗುತ್ತೆ. ಈಗ ನೀವು ಬಿಸ್ನೆಸ್ ಇಂಪ್ರೂವ್ ಮಾಡಬೇಕು, ಏನೇನು ಮಾಡ್ಬೋದು? ವಿ ಕ್ಯಾನ್ ಡೂ ಇಟ್ ಇನ್ 3 different ಮೆಥಡ್ಸ್. ಇದರಲ್ಲಿ ಮಾಸ್ ಬ್ಯಾಂಕಿಂಗ್ ಅಂತ ಒಂದು ಹೇಳ್ತೀವಿ, ಕ್ಲಾಸ್ ಬ್ಯಾಂಕಿಂಗ್ ಅಂತ ಇನ್ನೊಂದು ಹೇಳ್ತೀವಿ. ಓಕೆ, ಈಗ ಮಾಸ್ ಬ್ಯಾಂಕಿಂಗ್ ಅಂದರೆ ನೀವು ಯಾವ ರೀತಿ ಕಸ್ಟಮರ್ಸ್ ಬಂದರೂ ಎಲ್ಲರಿಗೂ ಸರ್ವಿಸ್ ಕೊಡೋದು. ಕ್ಲಾಸ್ ಬ್ಯಾಂಕಿಂಗ್ ಅಂತಂದರೆ ಬರೀ ಒಂದು ಕ್ಯಾಟಗರಿ ಆಫ್ ಕಸ್ಟಮರ್ಸ್ಗೆ ನಾವು ಸರ್ವಿಸ್ ಕೊಡ್ತೀವಿ. ಈಗ ನೀವು ಸೇ ಫಾರ್ ಎಕ್ಸಾಂಪಲ್ HSBC ಬ್ಯಾಂಕು ಅಥವಾ ಸಿಟಿ ಬ್ಯಾಂಕ್ ತೊಗೊಳ್ಳಿ, ದೇ ವಿಲ್ ನಾಟ್ ಕಮ್ ಟು ದ ರೂರಲ್ ಲೆಂಡಿಂಗ್. ಅಗದಿ ಹೈ ನೆಟ್ವರ್ತ್ ಇಂಡಿವಿಜುವಲ್ಸ್ಗೆ ಸರ್ವಿಸ್ ಕೊಡ್ತಾರೆ. ಸೊ ದಟ್ ಈಸ್ ಕಾಲ್ಡ್ ಆಸ್ ಕೈಂಡ್ ಆಫ್ ಅ ಕ್ಲಾಸ್ ಬ್ಯಾಂಕಿಂಗ್. ಬಟ್ ಈಗ ನೀವು ವಿಕಾಸ್ ಬ್ಯಾಂಕ್ ಆಗಲಿ ಅಥವಾ ಯಾವುದೇ ಕೋಆಪರೇಟಿವ್ ಬ್ಯಾಂಕ್ ಆಗಲಿ, ವಿ ಆರ್ ಇನ್ ದ ಸ್ಪಿಯರ್ ಆಫ್ ಅ ಮಾಸ್ ಬ್ಯಾಂಕಿಂಗ್. ಈಗ ನಮ್ಮ ಬಿಸ್ನೆಸ್ಸನ್ನು ನಾವು ಡೆವಲಪ್ ಮಾಡಬೇಕು ಅಂದರೆ ನಿಮಗೆ ಒಂದು ಆಪ್ಷನ್ ಏನಂದರೆ, ಈಗ ನಿಮ್ಮದು 100 crore ಬಿಸ್ನೆಸ್ ಇದೆ, ನೆಕ್ಸ್ಟ್ ಇಯರ್ ಅನ್ನೋದ್ರಾಗ 20% ಗ್ರೋತ್ ಮಾಡ್ತೀನಿ ಅಂದರೆ 120 crore ಬಿಸ್ನೆಸ್ ಮಾಡ್ತೀನಿ, ವ್ಯಾಲ್ಯೂಮ್ ಜಾಸ್ತಿ ಮಾಡೋದು. ಎರಡನೇದು ಎನ್ಹಾನ್ಸ್ ದ ವ್ಯಾಲ್ಯೂ. ಈಗ ನಮ್ಮ ಹತ್ರ 6,000 ಜನ ಕಸ್ಟಮರ್ಸ್ ಇದ್ದಾರೆ, ನಾವು ಕಸ್ಟಮರ್ಸ್ನ ಆ್ಯಡ್ ಮಾಡೋಂಗೂ ಇಲ್ಲ, ಕಸ್ಟಮರ್ಸ್ನ ಹಳಕೊಳ್ಳೋಂಗೂ ಇಲ್ಲ. ಅದೇ ಕಸ್ಟಮರ್ಸ್ಗೆ ಒಳ್ಳೆ ನಾವು ವ್ಯಾಲ್ಯೂ ಕೊಟ್ಟಾಗ ದೇ ವಿಲ್ ಸ್ಟಾರ್ಟ್ ಇನ್ಕ್ರೀಸಿಂಗ್ ದ ವ್ಯಾಲ್ಯೂ ಆ್ಯಂಡ್ ಪ್ರಾಫಿಟ್ ಟು ದ ಆರ್ಗನೈಸೇಷನ್. ಅದು ಎರಡನೇ ಅಪ್ರೋಚ್. ಮೂರನೇದೇನಪ್ಪ ಅಂದರೆ ಡೈವರ್ಸಿಫೈಯಿಂಗ್ ದ ಆಪರೇಷನ್ಸ್. ಈಗ ನೀವು ಯಾವುದೇ ಸಂಸ್ಥೆ ತೊಗೊಳ್ಳಿ, ಫಸ್ಟ್ಗೆ ಬರೀ ಬ್ಯಾಂಕಿಂಗ್ ಮಾಡ್ತಾ ಇರ್ತಾರೆ, ಡೆಪಾಸಿಟ್ಸ್ ತೊಗೊಳ್ಳೋದು, ಲೋನ್ ಕೊಡೋದು, ಫಸ್ಟ್ಗೆ ಭಾಳ ಸಿಂಪಲ್ ಆಗಿರತಕ್ಕಂಥ ಲೋನ್ಸ್ ಕೊಡ್ತಾರೆ. ಬಟ್ ಹೋಗ್ತಾ ಹೋಗ್ತಾ ದೇ ವಿಲ್ ಆಲ್ಸೋ ಗೋ ಇನ್ ಟು ದ ಲಾರ್ಜ್ ಸ್ಕೇಲ್ ಲೆಂಡಿಂಗ್. ಈಗ ನೀವು ವಿಕಾಸ ಬ್ಯಾಂಕಿಂದ ನೀವು ಎಕ್ಸಾಂಪಲ್ಸ್ ತೊಗೊಳ್ಳಿ, ಫಸ್ಟಿಗೆ 2 ಮಾಡಿರ್ತಕ್ಕಂಥ ಬಿಸ್ನೆಸ್ಗೂ ನೀವು ಇವತ್ತಿಗೂ ನೋಡಿದ್ನಪ್ಪ ಅಂದರೆ ವ್ಯಾಲ್ಯೂಮ್ ಜಾಸ್ತಿ ಆಗಿದೆ, ವ್ಯಾಲ್ಯೂ ಜಾಸ್ತಿ ಆಗಿದೆ, ಡೈವರ್ಸಿಫಿಕೇಶನ್ನು ಜಾಸ್ತಿ ಆಗಿದೆ. ಅಂದರೆ ಅದರ ಅರ್ಥ ಏನು, ಆ್ಯಸ್ ವಿ ಗ್ರೋ ನಾವು ಯಾವಾಗ ಹೆಂಗೆ ಬೆಳ್ಕೋತಾ ಹೋಗ್ತೀವಿ
ಕೊಡ್ತೇವಲ್ಲ ನಮ್ಮ ವ್ಯಾಲ್ಯೂನೂ ಜಾಸ್ತಿ ಇರಬೇಕು, ಅಂದ್ರೆ ಸೈಜ್ ಆಫ್ ದ ಬಿಸ್ನೆಸ್ ಟರ್ನ್ ಓವರ್ ವ್ಯಾಲ್ಯೂನು ಜಾಸ್ತಿ ಕೊಡಬೇಕು. ನಾವು ಯಾವ ರೀತಿ ಮೌಲ್ಯವರ್ಧನೆ ಮಾಡ್ತೀವಿ ನಮ್ಮ ಕಸ್ಟಮರ್ಸ್ಗೆ, ಅದು ಎರಡನೇದು. ಮೂರನೇದು ಡೈವರ್ಸಿಫಿಕೇಶನ್. ಇದು ಆಗ್ಬೇಕಪ್ಪ ಅಂದ್ರೆ ನಮಗೆ ಹಳೆ ಕಸ್ಟಮರ್ಸ್ ಸರ್ ವಾಯ್ಸ್ ಸರ್ ಕೇಳಿಸ್ತಾ ಇಲ್ಲ ಸರ್ ವಾಯ್ಸ್. I'm in touch with her actually. Hello, Gavi sir. Gavi sir, you are on mute. Yes, yes. Madam, 2 minutes, I will call you. Sure, sure. Hello. Sir, hello. Hello. Ivaga kelustha ide sir. Ivaga kelustha. ಈಗ ಕೇಳಿಸ್ತಾ ಇದೆ ಅಲ್ವಾ? ಓಕೆ, ಐ ಐಲ್ ಬ್ರಿಂಗ್ ಬ್ಯಾಕ್ ದ ಪ್ರೆಸೆಂಟೇಶನ್ ಒನ್ ಸೆಕೆಂಡ್. ಸ್ಲೈಡ್ ಕಾಣಿಸ್ತಾ ಇದೆಯಾ ಈಗ? ಮೇಡಮ್ ಸ್ಲೈಡ್ ಕಾಣಿಸ್ತಾ ಇದೆಯಾ? ಕ್ಯಾನ್ ಯು ಕನ್ಫರ್ಮ್ ಮೀ ಪ್ಲೀಸ್? ಇವಾಗ ಇನ್ನೂ ಬರ್ತಿಲ್ಲ ಸರ್ ಸ್ಲೈಡ್ಸ್. Okay, one second. You just, I'll load it again. Haan sir, ivaga kaanista ide. Ee kaanista ide alwa? Haan sir, okay sir, kaanista ide sir. Okay, okay. So I was explaining this concept. ಏನಪ್ಪಾ ಅಂದ್ರೆ ಒಂದು 30 ಬೇರೆ ಬೇರೆ ಬಿಸ್ನೆಸ್ ಸೆಕ್ಟರ್ಸ್ ಇದೆ. ನೀವು ಮ್ಯಾನುಫ್ಯಾಕ್ಚರಿಂಗ್, ಟೆಲಿಕಾಮು, ಐ ಟಿ, ಬ್ಯಾಂಕಿಂಗ್, ಹೆಲ್ತ್, ಟ್ರಾವೆಲ್ಲು, ಟೂರಿಸಮ್, ಎಲ್ಲ ಸೆಕ್ಟರ್ಸ್ ನಲ್ಲಿ ಈಗ ಓಲ್ಡ್ ಕಸ್ಟಮರ್ಸ್ ಇರ್ತಾರೆ, ಅಂದ್ರೆ ಎಕ್ಸಿಸ್ಟಿಂಗ್ ಕಸ್ಟಮರ್ಸ್. ನ್ಯೂ ಕಸ್ಟಮರ್ಸ್ ಬರ್ತಾರೆ, ಹೋಗ್ತಾ ಇರ್ತಾರೆ. ನೀವು ಇರ್ತಕ್ಕಂತ ಎಕ್ಸಿಸ್ಟಿಂಗ್ ಕಸ್ಟಮರ್ಸ್ನ, ಅಂದ್ರೆ ಓಲ್ಡ್ ಕಸ್ಟಮರ್ಸ್ನ ನೀವು ರಿಟೈನ್ ಮಾಡ್ಕೋಬೇಕು ಅಂದ್ರೆ ನಿಮ್ ಕಡೆಯಿಂದ, ನಿಮ್ ಸಂಸ್ಥೆ ಕಡೆಯಿಂದ ಖರ್ಚಾಗೋದು ಬೇಸಿಕಲಿ ಒಂದು ಏನಪ್ಪಾ ಅಂದ್ರೆ 1 rupee ಖರ್ಚಾಗುತ್ತೆ, ಇಲ್ಲ 1 hour ಟೈಮ್ ಖರ್ಚಾಗುತ್ತೆ, ಅಥವಾ 1 unit ಆಫ್ ಎನರ್ಜಿ ಖರ್ಚಾಗುತ್ತೆ. ಬಟ್ ಅದೇ ನೀವು ಒಬ್ಬ ಹೊಸ ಕಸ್ಟಮರ್ನ ನಿಮ್ಮ ಸಂಸ್ಥೆಗೆ ತಗೊಂಬರ್ಬೇಕು ಅಂದ್ರೆ ಇಟ್ ವಿಲ್ ಬಿಕಮ್ 6 to 8 times ಮೋರ್. ಅಂದ್ರೆ 1 rupee ಬದಲು 6-8 rupees ಖರ್ಚಾಗುತ್ತೆ. ನೀವು 1 hour ಇನ್ವೆಸ್ಟ್ಮೆಂಟ್ ಮಾಡಿ ನಿಮ್ಮ ಇರ್ತಕ್ಕಂತ ಎಕ್ಸಿಸ್ಟಿಂಗ್ ಕಸ್ಟಮರ್ಸ್ನ ರಿಟೈನ್ ಮಾಡ್ಕೋತೀರಿ ಅಂತಂದ್ರೆ ಹೊಸ ಕಸ್ಟಮರ್ಸ್ ತರ್ಬೇಕಂದ್ರೆ ನೀವು 6-8 hours ಎಫರ್ಟ್ಸ್ ಮಾಡ್ಬೇಕು. ನೀವು ಇರೋ ಕಸ್ಟಮರ್ಸ್ನ 1 unit ಎನರ್ಜಿ ಖರ್ಚು ಮಾಡಿಬಿಟ್ಟು ರಿಟೈನ್ ಮಾಡ್ಕೋತೀನಿ ಅಂದ್ರೆ ಹೊಸ ಕಸ್ಟಮರ್ಸ್ನ ತಗೊಂಡ್ಬರಕ್ಕೆ 6-8 unit ಎನರ್ಜಿ ಖರ್ಚು ಮಾಡಬೇಕು. ಅಂದ್ರೆ ನೀವು ಒಂದು ಮುಂದಿನ ಸ್ಟೆಪ್ ಹೋಗಿ ಅರ್ಥ ಮಾಡ್ಕೊಂಡ್ರೆ ಈಗ ರಿಟೆನ್ಷನ್ ಆಫ್ ದ ಎಕ್ಸಿಸ್ಟಿಂಗ್ ಕಸ್ಟಮರ್ಸ್ ಮಾಡಬೇಕು ಮತ್ತು ಅಟ್ರಾಕ್ಷನ್ ಆಫ್ ದ ನ್ಯೂ ಕಸ್ಟಮರ್ಸ್. ಒಂದು ಸಿಂಪಲ್ ಫಾರ್ಮುಲಾ ಇದೆ, ಏನಪ್ಪಾ ಅಂದ್ರೆ ಇಟ್ ಈಸ್ ಲೈಕ್ ದಿಸ್: 90% ಅಂಡ್ 10%, ಎಸ್ಪೆಷಲಿ ಸರ್ವಿಸ್ ಸೆಕ್ಟರ್ನಲ್ಲಿ. ಬ್ಯಾಂಕಿಂಗ್ ಇಸ್ ಅ ಸರ್ವಿಸ್ ಸೆಕ್ಟರ್, ನಿಮ್ಗೆಲ್ಲ ಗೊತ್ತಿದೆ. ಅಂದ್ರೆ ನಾವು ಈ ನಮ್ಮಲ್ಲಿ 1000 ಕಸ್ಟಮರ್ಸ್ ಇದ್ದಾರೆ ಅಂದ್ರೆ ನಾವು 90% ಆಫ್ ದ ಕಸ್ಟಮರ್ಸ್ನ ಅಪ್ಪಿ ತಪ್ಪಿ ಸಹಿತ 900 ಜಾಸ್ತಿ ಇಟ್ಕೋಬೇಕು ಹೊರತು 900 ಕಡಿಮೆ ಇರಬಾರ್ದು. ಅಂದ್ರೆ ನಾವು ಪ್ರತಿ ವರ್ಷ ನಮ್ಮ ಟರ್ನ್ ಓವರ್ ಹ್ಯಾಸ್ ಟು ಬಿ ಮ್ಯಾಕ್ಸಿಮಮ್ 10%, ಅಂದ್ರೆ 900 ಆಗಬೇಕು ಅಂತಲ್ಲ. ನೀವು 1000 ಕಸ್ಟಮರ್ಸ್ನಲ್ಲಿ 5 ಕಸ್ಟಮರ್ಸ್ ಮಾತ್ರ ಹೋಗ್ತಾರೆ ಅಂದ್ರೆ ಇಟ್ಸ್ ಓಕೆ, ವೆರಿ ಗುಡ್, ಎಕ್ಸಲೆಂಟ್. ಬಟ್ 10% ಜಾಸ್ತಿ ನಿಮ್ಮ ಕಸ್ಟಮರ್ಸ್ ಹೋದ್ನಪ್ಪ ಅಂದ್ರೆ ಇಟ್ ಈಸ್ ನಾಟ್ ಅ ಹೆಲ್ದಿ ಸೈನ್. ಅಂದ್ರೆ CRM ಪ್ರಿನ್ಸಿಪಲ್ಸ್ ಪ್ರಕಾರ ನಿಮ್ದು ಟರ್ನ್ ಓವರ್ ಆಫ್ ದ ಕಸ್ಟಮರ್ ಶುಡ್ ಬಿ ಲೆಸ್ ದೆನ್ 10%. 2%, 3% ಇತ್ತು, ಎಕ್ಸಲೆಂಟ್. ದಿಸ್ ಇಸ್ ವಾಟ್ ಈಸ್ ದ ರೆಕಮೆಂಡೆಡ್ ಪ್ರಪೋರ್ಷನ್ ಫಾರ್ ದ ಸರ್ವಿಸ್ ಸೆಕ್ಟರ್, ಇನ್ಕ್ಲೂಡಿಂಗ್ ಬ್ಯಾಂಕಿಂಗ್ ಸೆಕ್ಟರ್. ಬಿಕಾಸ್ ನಾವೆಲ್ಲ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಅಂದ್ರೆ ಈಗ ನಿಮ್ಮಲ್ಲಿ 1000 ಕಸ್ಟಮರ್ಸ್ ಇದ್ರು, ಒಂದು ಉದಾಹರಣೆ ತಗೊಳ್ಳೋಣ. 60 ಕಸ್ಟಮರ್ಸ್ ಏನೋ ರೀಸನ್ ಇಂದ ನಿಮ್ಮ ಸಂಸ್ಥೆಯಲ್ಲಿ ಉಳ್ಕೊಳ್ಳಿಲ್ಲ, ಯಾಕೆಂದ್ರೆ ಒಬ್ಬರಿಗೆ ಟ್ರಾನ್ಸ್ಫರ್ ಆಗುತ್ತೆ, ಇನ್ನೊಬ್ಬರಿಗೆ ಕಸ್ಟಮರ್ ಇರ್ತಾರೆ, ಕೆಲಸ ಮಾಡ್ತಾ ಇರ್ತಾಳೆ ಆಯಮ್ಮ, ಒಂದು ಮದುವೆ ಆಗುತ್ತೆ, ಗಂಡನ ಮನೆಗೆ ನಿಮ್ಮ ಊರು ಬಿಟ್ಬಿಟ್ಟು ನಿಮ್ಮ ಬ್ರಾಂಚ್ ಏರಿಯಾದಿಂದ ಇನ್ನೊಂದು ಊರಿಗೆ ಹೋಗ್ತಾರೆ. ಆಟೋಮೆಟಿಕ್ಲಿ ದೇ ವಿಲ್ ನಾಟ್ ಮೇಂಟೈನ್ ದ ಅಕೌಂಟ್ ವಿತ್ ಯು. ಅಥವಾ ಈಗ ಒಬ್ಬರು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಅವ್ರದ್ದು ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಆಗುತ್ತೆ, ಹೊಸಪೇಟೆ ಬಿಟ್ಟು ಬೆಂಗಳೂರಿಗೆ ಬಂದು ಹೆಡ್ ಆಫೀಸ್ ಅಂತ ಇದ್ಬಿಟ್ಟು ಇಲ್ಲಿ ಎಸ್ಟಾಬ್ಲಿಷ್ ಮಾಡ್ತಾರೆ. ಅವ್ರು ನಿಮ್ಮ ಬ್ಯಾಂಕಿಂಗ್ ಸರ್ವಿಸ್ ಮಾಡೋಕ್ಕೆ ನಿಮ್ಮ ಬ್ಯಾಂಕಿಗೆ ಬರೋಕ್ಕಾಗಲ್ಲ. ಅಂದರೆ ಆಟೋಮೆಟಿಕ್ಲಿ ದೇರ್ ವಿಲ್ ಬಿ ಸಮ್ ಪೋರ್ಷನ್ ಆಫ್ ದ ಕಸ್ಟಮರ್ಸ್ ನಿಮ್ಮ ಸಂಸ್ಥೆಯ ಪರಿವಿಧಿಯಲ್ಲಿ ಇರಲ್ಲ. ಕೆಲವು ಜನ ಈಗ ಎಲ್ಡರ್ಲಿ ಪೀಪಲ್, ದೇ ವಿಲ್ ಡೈ. ಸೊ ವೇರಿಯಸ್ ರೀಸನ್ಸ್ ಇದೆ.
ಅಥವಾ ಕೆಲವೊಂದಿಷ್ಟು ಕಸ್ಟಮರ್ಸು ಈಗ ನೀವು ಒಂದು ಲೋನ್ ಕೊಟ್ಟಿರ್ತಾರೆ, ನೀವು 12.5 ಕೊಟ್ಟಿರ್ತಾರೆ, ಇನ್ನೊಂದು ಬ್ಯಾಂಕ್ನವರು 11.75 ಕೊಡ್ತಾರೆ. ಕಾಂಪಿಟೇಟಿವ್ ರೀಸನ್ಸ್ಗೆ ನಿಮ್ಮ ಹತ್ರ ಅಕೌಂಟ್ ಕ್ಲೋಸ್ ಮಾಡ್ತಾರೆ, ಅಲ್ಲಿ ಹೋಗಿ ಇನ್ನೊಂದು ಅಕೌಂಟ್ ಓಪನ್ ಮಾಡ್ಕೊಡ್ತಾರೆ, ಯಾಕಂದ್ರೆ 0.75% ಇಂಟ್ರೆಸ್ಟ್ ಉಳಿತೈತಿ ಅಂತ. ಇವೆಲ್ಲ ರೀಸನ್ಸ್ಗೆ ನಿಮ್ಮ ಸಂಸ್ಥೆಯ ಪರಿಧಿಯಿಂದ ಬೇರೆ ಯಾವುದೋ ರೀಸನ್ಗೆ ಕಸ್ಟಮರ್ಸ್ ನಿಮ್ಮ ಸಂಸ್ಥೆ ಬಿಟ್ಟು ಹೋಗ್ತಾರೆ ಅಂದರೆ ಇದು ಮ್ಯಾಕ್ಸಿಮಮ್ 10% ಇರಬೇಕು, ಅದಕ್ಕಿಂತ ಜಾಸ್ತಿ ಇರಬಾರ್ದು. ಇದನ್ನು ನೀವು ಕಾನ್ಸ್ಟೆಂಟ್ ಆಗಿ ಮ್ಯಾನೇಜ್ಮೆಂಟ್ ಆಗಲಿ, ಪ್ರೆಸಿಡೆಂಟು, ಚೇರ್ಮನ್ನು, ಬೋರ್ಡ್ ಆಫ್ ಡೈರೆಕ್ಟರ್ಸು, ಪ್ಲಸ್ ಆಲ್ ದ ಬ್ರಾಂಚ್ ಮ್ಯಾನೇಜರ್, ಸಿಇಒಸ್ ಆ್ಯಂಡ್ ಆಲ್ ದ ಸ್ಟಾಫ್ ಶುಡ್ ಆಲ್ವೇಸ್ ಕೀಪ್ ದಿಸ್ ಇನ್ ಮೈಂಡ್. ನೀವು ಪ್ರತಿ ಕ್ವಾರ್ಟರ್ ಒಂದ್ಸರಿ ಇದನ್ನು ರಿವ್ಯೂ ಮಾಡತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ದಟ್ ಈಸ್ ವೇರ್ ವಿಲ್ ಡು. ಈಗ ನಾನು ನಿಮಗೆ 1 ನಿಮಿಷ 1 30 ಸೆಕೆಂಡ್ಸ್ ಅಷ್ಟು 1 ಮಿನಿಟ್ ಟೈಮ್ ಕೊಡ್ತೀನಿ. ನಿಮ್ಮಲ್ಲಿ ಎಷ್ಟು ಜನ ಕಸ್ಟಮರ್ಸ್ ಇದ್ದಾರೆ ಅಂತ ಬರ್ಕೊಳ್ಳಿ ನಿಮ್ಮ ಆರ್ಗನೈಸೇಷನಲ್ಲಿ. ಫಸ್ಟ್ ಎಷ್ಟು ಜನ ಕಸ್ಟಮರ್ಸು ನಿಮ್ಮಲ್ಲಿ ಕಂಟಿನ್ಯೂಸ್ ಆಗಿ ಇದ್ದಾರೆ ಈಗ ಲಾಸ್ಟ್ 3 ಇಯರ್ಸ್ದಿಂದ, ಅದನ್ನು ಬರ್ಕೊಳ್ಳಿ. ಎಷ್ಟು ಜನ ಕಸ್ಟಮರ್ಸು ನಿಮ್ಮ ಸಂಸ್ಥೆ ಬಿಟ್ಟು ಬೇರೆ ಕಡೆ ಹೋದರು, ಪರ್ಸಂಟೇಜ್ ಅಪ್ರಾಕ್ಸಿಮೇಟ್ ಬರ್ಕೊಳ್ಳಿ. ನೀವು ಆಮ್ಯಾಗೆ ಎಕ್ಸಾಕ್ಟ್ ಕ್ಯಾಲ್ಕುಲೇಷನ್ ಈ ಸೆಷನ್ ಮುಗಿದ ಮೇಲೆ ಮಾಡಿ, ಏನು ತೊಂದರೆ ಇಲ್ಲ. ಅದರ ಅರ್ಥ ಏನಪ್ಪ ಅಂದರೆ ಈ ಅಟ್ರಾಕ್ಷನ್ ಆಫ್ ದ ನ್ಯೂ ಕಸ್ಟಮರ್ಸ್ ಇಲ್ಲೇನು ನಾವು ನೋಡಿದ್ವಲ್ಲ, ಇಟ್ ರಿಕ್ವೈರ್ಸ್ ಲಾಟ್ ಆಫ್ ಎಫರ್ಟ್ಸ್, 6 to 8 times ಆಫ್ ಎಫರ್ಟ್ಸ್, ಎನರ್ಜಿ ಆ್ಯಂಡ್ ಮನಿ. ನಾವು ಅದಕ್ಕೆ ವಿ ಶುಡ್ ಆಲ್ವೇಸ್ ರೀಟೈನ್ ದ ಎಕ್ಸಿಸ್ಟಿಂಗ್ ಕಸ್ಟಮರ್ಸ್. ಈಗ ನೀವು ಯಾವುದೇ ಸಂಸ್ಥೆ ತೊಗೊಳ್ಳಿ, ಈಗ ನೀವು ಟಾಟಾ ಸಂಸ್ಥೆ ತೊಗೊಳ್ಳಿ, ಬಜಾಜ್ ತೊಗೊಳ್ಳಿ, ವಿಕಾಸ್ ಬ್ಯಾಂಕ್ ತೊಗೊಳ್ಳಿ, ಯಾವುದೇ ಬ್ಯಾಂಕನ್ನು ತೊಗೊಳ್ಳಿ, ನಿಮ್ಮ ಕಸ್ಟಮರ್ ರಿಟೆನ್ಷನ್ ಫಿಲಾಸಫಿ ಅಗ್ದಿ ಸ್ಟ್ರಾಂಗ್ ಆಗಿತ್ತಪ್ಪ ಅಂದರೆ ನೀವು ಸಂಸ್ಥೆ ಬೆಳೆಯೋದ್ರಲ್ಲಿ ಯಾವುದೇ ಕನ್ಫ್ಯೂಷನ್ಸು ಅಥವಾ ಯಾವುದೇ ಡೌಟ್ಸ್ ಇರಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಅದರ ಅರ್ಥ ಏನಪ್ಪ ಅಂದರೆ ದ ಕಸ್ಟಮರ್ ರಿಟೆನ್ಷನ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್, ನಿಮ್ಗೆಲ್ಲರಿಗೂ KYC ಫಿಲಾಸಫಿ ಗೊತ್ತು, ಯುವರ್ ಕಸ್ಟಮರು, RBI ಸ್ಟ್ಯಾಚುಟರಿ ಗೊತ್ತು. ಈಗ ನಾನು ನಿಮಗೆ ಒಂದು ಪ್ರಶ್ನೆ ಕೇಳಿದರೆ, KYS KYB ಅಂತಂದರೆ ನಾನು ಎಷ್ಟು ಟ್ರೈನಿಂಗ್ನಲ್ಲಿ ಐ ಹ್ಯಾವ್ ಡನ್ ದಿಸ್ ಎಕ್ಸರ್ಸೈಸ್, ಸಿಂಪಲ್ ಎಕ್ಸರ್ಸೈಸ್, ಬಹಳ ಜನಕ್ಕೆ ಇದು ಗೊತ್ತೇ ಇಲ್ಲ. ಬಟ್ ಲೆಟ್ ಮೀ ಇಂಟ್ರೊಡ್ಯೂಸ್ ದಿಸ್ ಟು ಯು. KYS ಅಂತಂದರೆ ನೋ ಯುವರ್ ಸೆಲ್ಫ್, ಅಂದರೆ ನಿಮ್ಮ ಬಗ್ಗೆ, ನಿಮ್ಮ ಬ್ಯಾಂಕ್ ಬಗ್ಗೆ, ನಿಮ್ಮ ಬಿಸ್ನೆಸ್ ಬಗ್ಗೆ ಪೂರ್ತಿ ತಿಳ್ಕೊಬೇಕು ನೀವು. ಅದು ಬಹಳ ಇಂಪಾರ್ಟೆಂಟ್. ಇದನ್ನು ಯಾವ RBIನವರು ಹೇಳಿಲ್ಲ, ಇದು ಜೀವನ ಅಂತಕ್ಕಂಥದ್ದು ಯೂನಿವರ್ಸಿಟಿ ಆಫ್ ಲೈಫ್ ಏನಿದೆಯಲ್ಲ ಅದರಲ್ಲಿ ಬರುತ್ತಿದ್ದು. ಇದು ಈಸ್ ಇಟ್ ಮ್ಯಾಂಡೇಟರಿ? 100% ಎಸ್. ಅಂದರೆ ಇದು ನಿಮ್ಮ KYC ಅಂತ ಏನು ನೀವು ಬ್ಯಾಂಕಿಂಗ್ ಸಂಸ್ಥೆಯಲ್ಲಿ ಮಾಡ್ತಿರಲ್ಲ, ದಿಸ್ ಈಸ್ ಸ್ಟ್ಯಾಚುಟರಿ. ಆ್ಯಸ್ ಪರ್ ದ ಲಾ ಯು ಮಸ್ಟ್ ಡೂ ಇಟ್. RBI ಕೊಟ್ಟಿದೆ ಇದನ್ನ. ಬಟ್ ಅದಕ್ಕಿಂತ ದೊಡ್ಡದು KYS ಮತ್ತು KYB. ಈಗ ನಾನು ನಿಮಗೊಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ಈಗ ಬೇಕಾದ್ರೆ ನೆಕ್ಸ್ಟ್ 1 ನಿಮಿಷ ಟೈಮ್ ಕೊಡ್ತೀನಿ ಎಲ್ಲರಿಗೂ, ಇಲ್ಲಿರ್ತಕ್ಕಂಥ ಭಾಗವಹಿಸ ಎಲ್ಲ ಕೋಆಪರೇಟಿವ್ ಸಹಕಾರಿ ಮ್ಯಾನೇಜರ್ಸ್ ಇರ್ಬೋದು, ಆಫೀಸರ್ಸ್ ಇರ್ಬೋದು, ಡೈರೆಕ್ಟರ್ಸ್ ಇರ್ಬೋದು. ನಾನು ಹೇಳಿದ್ದು ಇನ್ಪುಟ್ಸ್ ಬರ್ಕೋತಾ ಹೋಗಿ, ಎಷ್ಟು ಜನ ಕರೆಕ್ಟಾಗಿ ಬರೀತೀರ ನೋಡೋಣ ಅಂತ. ನಿಮ್ಮಷ್ಟಕ್ಕೆ ನೀವೇ, ನಾನೇನು ಬಂದು ಚೆಕ್ ಮಾಡಲ್ಲ ಅಲ್ಲೇ, ನಿಮಗೆ ನೀವೇ ಎವ್ಯಾಲ್ಯೇಟ್ ಮಾಡ್ಕೋಬೇಕು. ಎಕ್ಸಾಕ್ಟ್ ಡೇಟ್ ಆಫ್ ಕಮೆನ್ಸ್ಮೆಂಟ್ ಆಫ್ ಯುವರ್ ಬ್ಯಾಂಕ್ ಬರೀರಿ, ಅಂದರೆ 13th September 1992. ನಾನು ಸುಮ್ಮನೆ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ. ಆ ನಮ್ಮನೆ ಡೇಟ್ ಬರಿಬೇಕು, ಮಂತ್ ಬರಿಬೇಕು, ಇಯರ್ ಬರಿಬೇಕು, ನಿಮ್ಮ ಸಂಸ್ಥೆ ಎಸ್ಟಾಬ್ಲಿಷ್ ಆಗಿತ್ತು. ನೆಕ್ಸ್ಟ್, ನಿಮ್ಮದು ಸಂಸ್ಥೆ ಶುರುವಾದಾಗ ಶೇರ್ ಕ್ಯಾಪಿಟಲ್ ಎಷ್ಟಿತ್ತು ಅದನ್ನು ಬರೀರಿ. 1000s ಬರೀರಿ, 1,00,000s ಬರೀರಿ, ನೋ ಪ್ರಾಬ್ಲಮ್. ಮೂರನೇದು, ನೀವು ಶುರು ಮಾಡಿದಾಗ ಡೈರೆಕ್ಟರ್ಸ್ ಜನ ಎಷ್ಟಿದ್ರು, ನಂಬರ್ ಬರೀರಿ ಸಾಕು. 9, 11, 15, 19 ಎಷ್ಟರ ಇರಲಿ, ಬರೀ ನಂಬರ್ ಬರೀರಿ. ನೀವು ಶುರು ಮಾಡಿದಾಗ, ನಿಮ್ಮ ಸಂಸ್ಥೆ ಶುರುವಾದಾಗ ಎಷ್ಟು ಬ್ರ್ಯಾಂಚ್ ಇತ್ತು, ಹೂ ಈಸ್ ದ ಫಸ್ಟ್ CEO ಆಫ್ ದ ಆರ್ಗನೈಸೇಷನ್, ಅವ್ರ ಹೆಸರು ಬೇಕು ನನಗೆ. ಸುಮ್ಮನೆ ಹಿಂಗೆ ಅಲ್ಲ, ಒಂದು ಕೆಲವೇ ಸಂಸ್ಥೆಯಲ್ಲಿ ಅವರೇ ಇವತ್ತಿನವರೆಗೂ ಇರ್ತಾರೆ, ಆ ಪ್ರಶ್ನೆ ಬೇರೆ. ಹೂ ವಾಸ್ ದ ಫಸ್ಟ್ CEO, ಎಷ್ಟು ಜನ ಸ್ಟಾಫ್ ಇದ್ರು, ನಂಬರ್ ಬರೀರಿ ಅಗೇನ್. 1 CEO ಪ್ಲಸ್ 15 staff, ಸಮಥಿಂಗ್ ಲೈಕ್ ದಟ್. 3 ವರ್ಷ ಆದಮೇಲೆ ನಾವು ಐ ವಾಂಟ್ ಯು ಟು ರೈಟ್ ದ ಇನ್ಫಾರ್ಮೇಶನ್, ಡೆಪಾಸಿಟ್ಸ್ ಎಷ್ಟಿತ್ತು, ಲೋನ್ಸ್ ಆ್ಯಂಡ್ ಅಡ್ವಾನ್ಸಸ್ ಎಷ್ಟಿತ್ತು, ಆಮೇಲೆ ನಿಮ್ಮದು ಟೋಟಲ್ ಟರ್ನ್ ಓವರ್ ಎಷ್ಟಿತ್ತು, NPA ಗ್ರಾಸ್ ಎಷ್ಟಿತ್ತು, ನೆಟ್ NPA ಎಷ್ಟಿದೆ. ಸೊ ಫಸ್ಟ್ಗೆ ಸಂಸ್ಥೆ ಶುರುವಾದಾಗ, 3 ವರ್ಷ ಆದಮೇಲೆ, ಈಗ ನೀವು ಅದೇ ಪ್ಯಾರಾಮೀಟರ್ಸ್ನ ಇವತ್ತಿನ ಲೆಕ್ಕಕ್ಕೆ ಬರೀತೀರ. ಅಂದರೆ
at the end of financial year 2020-21. March 31st ಮುಗಿಸಿದ ಡಾಟಾ ಅಂಕರು ಎಲ್ಲರಿಗೂ ಗೊತ್ತಿರುತ್ತೆ. ಈಗ ಅದನ್ನು ಬರೀರಿ, ಡೆಪಾಸಿಟ್ಸ್ ಎಷ್ಟು, ಲೋನ್ಸ್ ಅಂಡ್ ಅಡ್ವಾನ್ಸಸ್ ಎಷ್ಟು, ಸಿ ಡಿ ರೇಷಿಯೋ ಕ್ರೆಡಿಟ್ ಡೆಪಾಸಿಟ್ ರೇಷಿಯೋ ಎಷ್ಟು, ಅದಾದಮೇಲೆ ಪ್ರಾಫಿಟ್ ಎಷ್ಟು, ನೆಟ್ ಪ್ರಾಫಿಟ್ ಐ ಆಮ್ ಟಾಕಿಂಗ್. ಅದು ಆದಮೇಲೆ ನೆಕ್ಸ್ಟ್ ಯು ಆರ್ ಗೋಯಿಂಗ್ ಟು ರೈಟ್ ಗ್ರಾಸ್ ಎನ್ ಪಿ ಎ ಪರ್ಸೆಂಟೇಜ್. ಬರೀ ಪರ್ಸೆಂಟೇಜ್, ನನಗೆ ಅಷ್ಟು ಲಕ್ಷ ಇಷ್ಟು ಕೋಟಿ ಅದು ಬೇಕಾಗಿಲ್ಲ, ಪರ್ಸೆಂಟೇಜ್ ಬರೀರಿ ಸಾಕು, 3%, 2.58%, ಸಮಥಿಂಗ್ ಲೈಕ್ ದಟ್. ನೆಕ್ಸ್ಟ್ ಬರೆಯೋದು ನೆಟ್ ಎನ್ ಪಿ ಎ ಪರ್ಸೆಂಟೇಜ್. ಎಲ್ಲ ಫಿಗರ್ಸು ನೀ ಈಗ ಕುತ್ಕೊಂಡು ನಿಮ್ಮ ಅಷ್ಟಕ್ಕೆ ನೀವೇ ಚೆಕ್ ಮಾಡಿ ನೋಡಿದ್ನಪ್ಪ ಅಂದ್ರೆ, ನಾನು 1997 ಸೌಹಾರ್ದ ಫೆಡರೇಷನ್ ಜೊತೆಗೆ ಟ್ರೈನರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. 80% ಆಫ್ ದ ಸಿಚುವೇಶನ್ನಲ್ಲಿ ಈವನ್ ಡೈರೆಕ್ಟರ್ಸ್ ಆಗಲಿ, ಸಿಇಒಸ್ ಆಗಲಿ, ಮ್ಯಾನೇಜರ್ಸ್ ಆಗಲಿ ವಿಲ್ ನಾಟ್ ಬಿ ಏಬಲ್ ಟು ಫಿಲ್ ಆಲ್ ದಿಸ್ ಇನ್ಫಾರ್ಮೇಷನ್. ಕೆಲವೊಂದಿಷ್ಟು ಬರೆದಿರ್ತಾರೆ, ಪೂರ್ತಿ ಬರ್ತಾರಲ್ಲ. ಅದರ ಅರ್ಥ ಏನು, ನಿಮ್ಮ ಬಗ್ಗೆ, ನಿಮ್ಮ ಸಂಸ್ಥೆ ಬಗ್ಗೆ, ನಿಮ್ಮ ಬಿಸ್ನೆಸ್ ಬಗ್ಗೆ ಪೂರ್ತಿ ಮಾಹಿತಿ ತಿಳ್ಕೊಳ್ಳೋದು ಅವಶ್ಯಕತೆ ಇದೆ. ನಿಮಗೆ ಗೊತ್ತಿಲ್ಲ ಅಂತೇಳಿ ನಿಮ್ಗೆ ತಪ್ಪು ಅಂತ ಹೇಳಲ್ಲ ನಾನು. ಅಂದರೆ ನಮ್ಮ ಸಂಸ್ಥೆ ಬಗ್ಗೆ ನಮಗೆ ಪೂರ್ತಿ ಮಾಹಿತಿ ಇದ್ದಾಗ ಒಬ್ಬ ಕಸ್ಟಮರ್ಗೆ ನಾವು ಮಾತಾಡೋ ಮುಂದೆ ಕನ್ವಿನ್ಸ್ ಮಾಡೋದು ಬಹಳ ಈಸಿ. ಅದು ಇಲ್ಲಿ ಈ ವಿಷಯ ಹೇಳ್ತಕ್ಕಂಥ ಉದ್ದೇಶ. ಈಗ ನಾನು ಅದನ್ನೇನು ಹೇಳ್ತಾ ಇದ್ನಲ್ಲ ಅದನ್ನೇ ಐ ಆಮ್ ಜಸ್ಟ್ ಪುಟಿಂಗ್ ಇಟ್ ಹಿಯರ್. ಈಗ ನಿಮ್ಮಲ್ಲಿ ಟೋಟಲ್ ಕಸ್ಟಮರ್ಸ್ 3,000 ಅಂದ್ಕೊಳ್ಳಿ. ಅದರೊಳಗೆ ಎ ಕ್ಯಾಟಗರಿ ಕಸ್ಟಮರ್ಸು, ಬಿ ಕ್ಯಾಟಗರಿ ಕಸ್ಟಮರ್ಸು, ಸಿ ಕ್ಯಾಟಗರಿ ಕಸ್ಟಮರ್ಸು ಎಷ್ಟು ಜನ ಇದ್ದಾರೆ ಅಂತ ನಿಮಗೆ ಮಾಹಿತಿ ಇರಬೇಕು. ಎ ಕ್ಯಾಟಗರಿ ಅಂದರೆ ಅವರು ಸಾಲ ತಗೊಂಡ್ರೆ ಪ್ರಾಂಪ್ಟಾಗಿ ಕಟ್ತಾರೆ, ನೀವು ಅವ್ರನ್ನ ಒಂದ್ಸರಿ ರಿಮೈಂಡರ್ ಕಾಲು ಮಾಡಬೇಕಾಗಿರಲ್ಲ. ಈವನ್ ಬ್ಯಾಂಕಿಗೆ ಬಂದಾಗ ಅಗ್ದಿ ಡಿಗ್ನಿಫೈಡ್ ಆಗಿ ಬಿಹೇವ್ ಮಾಡ್ತಾರೆ. ದಟ್ ಈಸ್ ಎ ಕ್ಯಾಟಗರಿ ಕಸ್ಟಮರ್ಸ್. ಬಿ ಕ್ಯಾಟಗರಿ ಕಸ್ಟಮರ್ಸ್ ಅಂದರೆ ನೀವು ಸಾಲ ಕೊಟ್ಟಿದ್ದೀರಾ ಅಂತ ತಿಳ್ಕೊಳ್ಳಿ, ಅಥವಾ ಅವ್ರು ಬಂದು ಡೆಪಾಸಿಟ್ ಇಟ್ಟಿದ್ದೀರಾ ಅಂತ ಅಂದ್ಕೊಳ್ಳಿ. ಅವ್ರು ನಿಮಗೆ ವಿನಾಕಾರಣ ತಲೆ ತಿನ್ನಲ್ಲ, ಬಟ್ ಕೆಲವೊಂದಿಷ್ಟರೆ ರಿಮೈಂಡ್ ಮಾಡೋಕ್ಕೆ ಕೆಲಸ ಹಾಸ್ತಾರೆ. ದಟ್ ಈಸ್ ಬಿ ಕ್ಯಾಟಗರಿ. ಸಿ ಕ್ಯಾಟಗರಿ ಅಂದರೆ ನಿಮ್ಮ ಬ್ಯಾಂಕಿಂಗ್ ಲ್ಯಾಂಗ್ವೇಜ್ನಲ್ಲಿ ನೀವು ವಿಲ್ಫುಲ್ ಡಿಫಾಲ್ಟರ್ಸ್ ಅಂತ ಹೇಳ್ತೀವಿ. ಸಾಲ ಕೊಡೋ ತನಕ ಸಾರ್ ಸಾರ್ ಮೇಡಮ್ ಮೇಡಮ್ ಅಂತ ಹೇಳ್ಬಿಟ್ಟು ಬ್ರಾಂಚ್ ಮ್ಯಾನೇಜರಿಗೆ ಮಸ್ಕ ಹೊಡೋದು, ಇಲ್ಲ ಸಾಲ ತಗೋತಾರೆ. ಸಾಲ ಕಟ್ಟಿದ ಮೇಲೆ ನಿಮ್ಮ ಅಪ್ಪಿ ತಪ್ಪಿ ನಿಮ್ಮ ಬ್ರಾಂಚ್ ಕಡೆ ತಲೆ ಹಾಕಲ್ಲ. ಅಂದರೆ ದೇ ಆರ್ ಟೇಕಿಂಗ್ ಎ ಲೋನ್ ಟು ಬೇಸಿಕಲಿ ನಾಟ್ ಟು ರಿಪೇ. ವಿಲ್ಫುಲ್ ಡಿಫಾಲ್ಟರ್ಸ್ ಅಂತ ಏನು ನಾವು ಟೆಕ್ನಿಕಲಿ ಮಾತಾಡ್ತೇವಲ್ಲ ಅದು. ಈಗ ನಿಮ್ಮಲ್ಲಿ 3,000 ಜನ ಕಸ್ಟಮರ್ಸ್ ಇದ್ದಾರೆ ಅಂದರೆ ಎಷ್ಟು ಜನ ಕಸ್ಟಮರ್ಸ್ ಎ ಕ್ಯಾಟಗರಿ ಇದ್ದಾರೆ, ಎಷ್ಟು ಜನ ಬಿ ಇದ್ದಾರೆ, ಎಷ್ಟು ಜನ ಸಿ ಇದ್ದಾರೆ ಅಂತಂದ್ಬಿಟ್ಟು ಬರ್ಕೊಳ್ಳಿ. ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತೀನಿ ನಿಮಗೆ. ಎಷ್ಟೋ ಜನಕ್ಕೆ ಟೋಟಲ್ ನಂಬರ್ ಆಫ್ ಕಸ್ಟಮರ್ಸೇ ಗೊತ್ತಿರಲ್ಲ, ನಿಮ್ಮ ಸಂಸ್ಥೆಯಲ್ಲಿ ನಿಮ್ಮ ಬ್ರ್ಯಾಂಚ್ನಲ್ಲಿ ಎಷ್ಟು ಜನ ಇದ್ದಾರೆ ಅಂತ. ಅದಕ್ಕಿಂತ ಇಂಪಾರ್ಟೆಂಟು ಎ ಬಿ ಸಿ ಕ್ಯಾಟಗರಿಲಿ ಅಂತಂದರೆ ಫಸ್ಟ್ ಆಫ್ ಆಲ್ ಅವರು ಈ ನಮೂನಿ ಕ್ಯಾಟಗರೈಸೇಷನ್ ಮಾಡ್ಬೇಕು ಅನ್ನೋದು ಗೊತ್ತಿರಲ್ಲ. ಯಾಕೆ ಅಂದರೆ ನೀವು ಫೋಕಸ್ ಮಾಡಬೇಕಾಗಿರೋದು ಎ ಕ್ಯಾಟಗರಿ ಮತ್ತು ಬಿ ಕ್ಯಾಟಗರಿ ಕಸ್ಟಮರ್ಸ್ ಮೇಲೆ, ನಿಮ್ಮ ಒಳ್ಳೆ ಸರ್ವಿಸ್ ಕೊಡೋದು. ಸಿ ಕ್ಯಾಟಗರಿ ಕಸ್ಟಮರ್ಸ್ ನಿಮ್ಮ ಹತ್ರ ಬಂದರೂ ಅಷ್ಟೇ, ಬರಲಿಲ್ಲ ಅಂದರೂ ಅಷ್ಟೇ. ನಿಮಗೆ ಯಾವಾಗ ಒಬ್ಬ ಕಸ್ಟಮರ್ ಸಿ ಕ್ಯಾಟಗರಿ ಅಂದರೆ ಯು ಎನ್ಶೂರ್ ದ್ಯಾಟ್ ಹೀ ಗೆಟ್ಸ್ ಔಟ್ ಆಫ್ ಯುವರ್ ಸಿಸ್ಟಮ್. ಯಾಕೆಂದ್ರೆ ನೀವು ಒಂದು ಒಳ್ಳೆ ಟೊಮ್ಯಾಟೊ ಅಥವಾ ಆ್ಯಪಲಿನ ಬುಟ್ಟೆಯಲ್ಲಿ ಒಂದು ಕೊಳ ಕಾಣುತ್ತಪ್ಪ ಅಂತಂದ್ರೆ ಅದು ಹೆಂಗ್ ಬುಟ್ಟಿ ಪೂರ್ತಿ ಹಾಳು ಮಾಡುತ್ತಲ್ಲ. ಈ ವಿಲ್ಫುಲ್ ಡಿಫಾಲ್ಟರ್ಸ್ನ ನಿಮ್ಮ ಸಂಸ್ಥೆಯಿಂದ ಅದಕ್ಕೂ ಹೀಗೆ ನಾನು ಇರೋ ಲಿಮಿಟೆಡ್ ಟೈಮ್ನಲ್ಲಿ ಅದನ್ನೆಲ್ಲ ಡೀಟೇಲ್ಸ್ ಹೋಗಲ್ಲ. ಬಟ್ ಏನಪ್ಪ ಅಂದರೆ ಯು ಶುಡ್ ನಾಟ್ ಹ್ಯಾವ್ ದ ಕಸ್ಟಮರ್ಸ್ ವಿತ್ ನಾಟ್ ಅ ವೆರಿ ಗುಡ್ ರೆಪ್ಯುಟೇಷನ್, ಕ್ರೆಡಿಬಿಲಿಟಿ ಆ್ಯಂಡ್ ಟ್ರಾನ್ಸಾಕ್ಷನ್ ಇಷ್ಟು. ಅವ್ರನ್ನ ಈ ಸಿ ಕ್ಯಾಟಗರಿ ಕಸ್ಟಮರ್ಸ್ ಅಂತ ಏನು ನಾವು ಹೇಳ್ತೀವಿ ಅಲ್ಲಿಂದ ತೆಗೆದುಬಿಡ್ಬೇಕು ಹೊರಗಡೆ. ಅಂದರೆ ದ್ಯಾಟ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಹೈ ನೆಟ್ವರ್ತ್ ಇಂಡಿವಿಜುವಲ್ಸ್ ಅಂದರೆ ಈ ಕಸ್ಟಮರ್ಸ್ ಏನಪ್ಪ ಅಂತಂದರೆ ದೇ ಆರ್ ವೆರಿ ವೆರಿ ವ್ಯಾಲ್ಯೂಬಲ್ ಟು ಯುವರ್ ಬ್ಯಾಂಕ್. ನೀವು ಯಾವುದೇ ಸಂಸ್ಥೆ ತಗೊಳ್ಳಿ, ನಿಮ್ಮಲ್ಲಿ ಇರ್ತಕ್ಕಂಥ ಕಸ್ಟಮರ್ಸ್ನಲ್ಲಿ ಒಂದು 20% ಹೈ ನೆಟ್ವರ್ತ್ ಇಂಡಿವಿಜುವಲ್ಸ್ ಇದ್ದು ಬಿಡ್ತಪ್ಪ ಅಂದರೆ ದೇ ವಿಲ್ ಬಿ ಡೂಯಿಂಗ್ ಯುವರ್ ಬ್ಯಾಂಕ್ ಟು ಗ್ರೋ ಲೈಕ್ ಎನಿಥಿಂಗ್. ಅದು ಬಹಳ ಇಂಪಾರ್ಟೆಂಟ್. ನೀವು ಇಂಥ ಕಸ್ಟಮರ್ಸ್ನ ಐಡೆಂಟಿಫೈ ಮಾಡಿಕೊಂಡು ಅವ್ರಿಗೆ ಒಳ್ಳೆ ಸರ್ವಿಸ್ ಕೊಟ್ಟು ಅವ್ರ ಕಡೆಯಿಂದ ಮತ್ತೆ ರೆಫರಲ್ಸ್ ತೊಗೊಂಡು ಬಿಸ್ನೆಸ್ ಮಾಡೋದೇನಿದೆಲ್ಲ ಅದೊಂಥರ ಸ್ಪೆಷಲ್ ಸ್ಕಿಲ್. ನೆಕ್ಸ್ಟ್ ಕಸ್ಟಮರ್ ಮಿಕ್ಸ್. ಈಗ ನಾನು ಎಷ್ಟೋ ಕಡೆ ಈಗ ನಮ್ಮ ಕರ್ನಾಟಕ ಸೌಹಾರ್ದ ಫೆಡರೇಷನ್ನಲ್ಲಿ 5,300 ಮೇಲೆ ಸೌಹಾರ್ದ ಕೋಆಪರೇಟಿವ್ಸ್ ಇದ್ದಾವೆ. ನೀವು ಹೋಗಿ ಒಂದು ಸರ್ವೆ ಮಾಡಿ ಎಷ್ಟು ಜನ ಕಸ್ಟಮರ್ಸ್ ಮೀಟ್ ಮಾಡ್ತಾರೆ ಅದು ಕ್ವಾರ್ಟರ್ಲಿ ಅಂತ ಕೇಳಿದ್ನಪ್ಪ ಅಂದರೆ
70-80% ಆಫ್ ದ ಬ್ಯಾಂಕ್ಸ್ ಆರ್ ನಾಟ್ ಡೂಯಿಂಗ್ ದ ಕಸ್ಟಮರ್ ಮೀಟ್ಸ್. ಕ್ವಾರ್ಟರ್ಲಿ ಮಾಡೋದು ದೂರನೇ ಉಳಿತು. ನಂದು ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ ದಯವಿಟ್ಟು ಕಸ್ಟಮರ್ ಮೀಟ್ಸ್ನ ಮಾಡಿ. ಈಗ ನಿಮ್ಮೊಂದು ಬ್ರಾಂಚ್ನಲ್ಲಿ 200 ಕಸ್ಟಮರ್ಸ್ ಇದ್ದಾರೆ, ಎಲ್ಲರಿಗೂ ಒಂದು ಲೆಟರ್ ಕಳಿಸ್ರಿ ಒಂದು ತಿಂಗಳು ಮೊದಲೇನೆ ಅಥವಾ 15 ಮೊದಲೇನೆ, ನಾಟ್ ಲೆಸ್ ದೆನ್ 10 15 ಮೊದಲೇ ಕಳಿಸಿ. ಇಂಥ ದಿವಸ ಕಸ್ಟಮರ್ ಮೀಟ್ ಇಟ್ಕೊಂಡಿದ್ದೀವಿ, ಒಂದು ಗುರುವಾರ 3:30 ಬನ್ನಿ, 3:30 5 ಗಂಟೆ ತನಕ ಇರುತ್ತೆ. ಅಜೆಂಡಾ ಏನೇನಿರುತ್ತೆ ಕ್ಲಿಯರ್ ಕಟ್ಟಾಗಿ ಬರೋದು, ಒಂದು ರಿಕ್ವೆಸ್ಟ್ ಲೆಟರ್ ಬರೋದು, ಪೋಸ್ಟ್ ಕಳಿಸ್ತೀರೋ ಕುರಿಯರ್ ಕಳಿಸ್ತೀರೋ ಅದು ನಿಮ್ಮ ಆಪ್ಷನ್. ನೀವು 200 ಲೆಟರ್ ಕಳಿಸಿದ್ನಪ್ಪ ಅಂದರೆ ಅದರೊಳಗೆ ಒಂದು 10 ಲೆಟ್ರ್ ಹೊಳೆ ಬರ್ತಾವೆ, ಯಾಕಂದರೆ ಅಡ್ರೆಸ್ ಅಪ್ಡೇಟ್ ಆಗಿರಲ್ಲ ಹೊಳೆ ಬರ್ತಾವೆ. ಅದರಲ್ಲಿ ಒಂದು 30-40 ಒಂದು 4 ದಿವಸ ಮೊದಲು ನಿಮ್ಮ ಹತ್ರ ಹೆಂಗಿದ್ರು ಫೋನ್ ನಂಬರ್ ಇರುತ್ತೆ, ಅವ್ರಿಗೆ ಫೋನ್ ಮಾಡಿ ಕರಿ. ನಿಮ್ಮಲ್ಲಿ 5 ಸ್ಟಾಫ್ ಅಂದರೆ ಅಷ್ಟರು ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡ್ರೆ ಒಬ್ಬೊಬ್ಬರಿಗೆ 8 ಫೋನ್ ಮಾಡಬೇಕು, 25 ಅರ್ಧ ತಾಸಿನ ಕೆಲಸ. ನಿಮ್ಮ ಕಸ್ಟಮರ್ ಮೀಟ್ ಗುರುವಾರ ಇದೆ ಅಂದರೆ ಸೋಮವಾರ ಮಂಗಳವಾರ ಅನ್ನೋದ್ರಾಗ ಫೋನ್ ಮಾಡೋದು ಮುಗಿಸ್ಬಿಡಿ. ಅಂದರೆ ನಿಮ್ಗೆ ಅಟ್ಲೀಸ್ಟ್ ಒಂದು 40-50 ಆ 200 ಜನರಲ್ಲಿ ಕಸ್ಟಮರ್ ಮೀಟಿಗೆ ಬರೋದು ಗ್ಯಾರಂಟಿ. ಅವ್ರು ಬಂದ ಹೊತ್ತಿನಾಗೆ ಒಂದು ಡೀಸೆಂಟಾಗಿ ಸ್ನ್ಯಾಕ್ಸ್, ಒಂದು ಸಮೋಸ, ಒಂದು ಜಾಮೂನು, ಒಂದು ಟೀ ಕಾಫಿ, ಏನೋ ಹಾಸ್ಪಿಟಾಲಿಟಿ ಮಾಡಿ. ದ್ಯಾಟ್ ಈಸ್ ಒನ್ ಬೇಸಿಕ್ ಥಿಂಗ್. ಅದು ಆದಮೇಲೆ ಏನಪ್ಪ ಅಂದರೆ ಅಜೆಂಡಾ ಪ್ರಕಾರ ನೀವು ನಿಮ್ಮ ಸಂಸ್ಥೆ ಬಗ್ಗೆ ಪ್ರೋಗ್ರೆಸ್ ಹೇಳ್ರಿ, ಅವ್ರ ಸಜೆಷನ್ಸ್ ತೊಗೊಳ್ರಿ, ರಿಟರ್ನ್ ಸಜೆಷನ್ಸ್ ತೊಗೊಳ್ಳಿ, ಓರಲ್ ಸಜೆಷನ್ಸ್ ತೊಗೊಳ್ಳಿ. ಆ ಸಜೆಷನ್ಸನ್ನು ಇಂಪ್ಲಿಮೆಂಟ್ ಮಾಡಿದೀವೋ ಇಲ್ಲ ಅಂತಂದು ಪ್ರೋಗ್ರೆಸ್ ಮಾಡಿ ನಿಮ್ಮ ಬ್ಯಾಂಕಿನ ನೋಟಿಸ್ ಬೋರ್ಡ್ ಮೇಲೆ ಹಾಕಿ. ಈ ಪ್ರಾಸೆಸ್ಸನ್ನು ನೀವು ಪ್ರತಿ 3 ಒಂದ್ಸರಿ ಕ್ವಾರ್ಟರ್ಲಿ ಯು ಮಸ್ಟ್ ಡೂ ದಿಸ್. ಆ್ಯಂಡ್ ನೀವು ಇದನ್ನು ಮಾಡಿದಾಗ ಏನಾಗುತ್ತಪ್ಪ ಅಂದರೆ ಕಸ್ಟಮರ್ಗೆ ಆ್ಯಕ್ಚುಲಿ ಏನು ಬೇಕು ಅಂತನ್ನೋದು ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ನೀವು ಇಂಡಿವಿಜುವಲ್ ಕಸ್ಟಮರ್ ಕಡೆಯಿಂದ ಇನ್ಫಾರ್ಮೇಷನ್ ತೊಗೊಳ್ಳೋದು ಇಟ್ ರಿಕ್ವೈರ್ಸ್ ಲಾಡ್ ಆಫ್ ಟೈಮ್, ಲಾಡ್ ಆಫ್ ಇನ್ವೆಸ್ಟ್ಮೆಂಟ್. ಬಟ್ ಈ ಕಸ್ಟಮರ್ ಮೀಟ್ನಿಂದ ನಿಮಗೆ ಗ್ರೇಟೆಸ್ಟ್ ಅಡ್ವಾಂಟೇಜ್ ಏನಪ್ಪ ಅಂದರೆ ನೀವು ಏನೇನು ಸೌಲಭ್ಯ ಕೊಡ್ಬೋದು, ಏನು ಕೊಡೋದ್ರಲ್ಲಿ ಏನು ಡಿಫಿಷಿಯನ್ಸಿ ಇದೆ, ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು ಎಲ್ಲ ಗೊತ್ತಾಗುತ್ತೆ. ಸೊ ಅದಕ್ಕೆ ಕಸ್ಟಮರ್ ಮೀಟ್ಸ್ ಆರ್ ವೆರಿ ವೆರಿ ಇಂಪಾರ್ಟೆಂಟ್. ನೀವು ಇದನ್ನು ಕ್ವಾರ್ಟರ್ಲಿ ಮಾಡೋದು ಅಷ್ಟೇ ಅಲ್ಲ, ನಿಮ್ಮಲ್ಲಿ 10 ಇದೆ ಅಂದರೆ 10 ಬ್ರಾಂಚ್ ವೈಸು ಮಾಡ್ಕೊಳ್ಳಿ, ಬರೀ ಒಂದೇ ಕಾಮನ್ ಆಗಿ ಮಾಡಿಕೊಡೋದಲ್ಲ. ಈಗ ನೀವು ಜನರಲ್ ಪ್ರಾಕ್ಟೀಸ್ ಏನಾಗ್ಬಿಟ್ಟಿದೆ ಅಂದರೆ ನೀವು ಪ್ರತಿ ವರ್ಷ ಸೆಪ್ಟೆಂಬರ್ನಲ್ಲಿ ಒಂದು AGM ಮಾಡ್ತೀರಿ, ಆ್ಯನ್ಯುವಲ್ ಜನರಲ್ ಬಾಡಿ. ಅವಾಗ ಎಲ್ಲ ಕಸ್ಟಮರ್ಸ್ ಬರ್ತಾರೆ, ಒಳ್ಳೆ ಊಟ ಹಾಕ್ತೀರಾ, ನೀವು ಮೀಟಿಂಗ್ ಮಾಡ್ತೀರಾ, ಆಮೇಲೆ ಮುಗಿದೋಯ್ತು. ನೆಕ್ಸ್ಟ್ ಇಯರ್ AGM ತನಕನೂ ತಿರುಗಿ ಮಾತಾಡ್ಸಲ್ಲ ಕಸ್ಟಮರ್ಸ್ನ. ದಟ್ ಈಸ್ ನಾಟ್ ಅ ವೆರಿ ವೆರಿ ಸೈಂಟಿಫಿಕ್ CRM, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ನೀವು ಸಂಸ್ಥೆ ಬೆಳೆಸ್ಬೇಕು ಅಂದರೆ ನಿಮ್ಮ ಕಸ್ಟಮರ್ ಬೇಸನ್ನು ಭಾಳ ಸ್ಟ್ರಾಂಗ್ ಆಗಿ ಬಿಲ್ಡಪ್ ಮಾಡಬೇಕು. ಇದನ್ನು ಮಾಡಲಿಕ್ಕೆ ಒಂದು ಮೆಕಾನಿಸಮ್ ಏನಪ್ಪ ಅಂದರೆ ಕ್ವಾರ್ಟರ್ಲಿ ಮೀಟಿಂಗ್ಸು, ಮೋಸ್ಟ್ ಇಂಪಾರ್ಟೆಂಟ್ಲಿ ಬ್ರಾಂಚ್ ವೈಸ್ ಕ್ವಾರ್ಟರ್ಲಿ ಮೀಟಿಂಗ್ಸ್. ಈ ಬ್ರಾಂಚ್ ವೈಸ್ ಕ್ವಾರ್ಟರ್ಲಿ ಮೀಟಿಂಗ್ಸ್ ಮಾಡಿದ್ವಿ, ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಇಂಪ್ಲಿಮೆಂಟ್ ಮಾಡೋರು ಯಾರು? ಅಲ್ಟಿಮೇಟ್ಲಿ ಬ್ಯಾಂಕ್ ಎಂಪ್ಲಾಯೀಸ್. ನಾನು ಆಗಲೇ ಹೇಳ್ತಾ ಇದ್ದೀನಲ್ಲ ಬ್ರೈನ್ ಅಂತ, ಆ ಬ್ರೈನ್ ಕಾಂಪೊನೆಂಟು ಕೆಲಸಕ್ಕೆ ಇಳ್ಕೋಬೇಕು. ಅಂದರೆ ಅದರ ಅರ್ಥ ಏನಪ್ಪ ಅಂತಂದರೆ ಕಸ್ಟಮರ್ಸ್ಗೆ ಸರ್ವಿಸ್ ಕೊಡೋದು ಬ್ಯಾಂಕ್ ಎಂಪ್ಲಾಯೀಸ್. ಸೊ ಆ ಬ್ಯಾಂಕ್ ಎಂಪ್ಲಾಯೀಸು ವೀಕ್ಲಿ ಒಂದೊಂದು ಸರಿ ಮೀಟಿಂಗ್ ಮಾಡಬೇಕು, ಹಾಫ್ ಆನ್ ಅವರ ಇರಲಿ. ಸೊ ಈಗ ನಾವು ಪ್ರತಿ ಬುಧವಾರ ನಿಮ್ಮ ಬ್ಯಾಂಕಿಂಗ್ ಅವರ್ಸು 6 ಕ್ಲೋಸ್ ಆಗುತ್ತೆ ಅಂತ ಅಂದ್ಕೊಳ್ಳಿ, 6-6:30 ಶುರು ಮಾಡ್ಕೊಳ್ಳಿ. ಇಲ್ಲ ನಿಮಗೆ 4-6 ಈವ್ನಿಂಗ್ ಬ್ಯಾಂಕ್ ಅವರ್ಸ್ ಅಂದರೆ ಒಂದು ದಿವಸ 3:30 ಶುರು ಮಾಡ್ಕೊಳ್ಳಿ, 4 ತನಕ ಸ್ಟಾಫ್ ಮೀಟಿಂಗ್ ಮಾಡ್ಕೊಳ್ಳಿ, ಅಲ್ಲಿ ಇಲ್ಲಿ ಏನೇನು ಇಂಪ್ರೂವ್ಮೆಂಟ್ ಮಾಡಬೇಕು ಎಲ್ಲ ಡಿಸ್ಕಸ್ ಮಾಡಿ ಟಕ್ಕ ಮ್ಯಾನೇಜರ್ಗೆ ರಿಪೋರ್ಟ್ ಕೊಡ್ರಿ, ಮುಂದೆ ಹೋಗ್ತಾ ಇರ್ರಿ. ಅಂದರೆ ನಾನೇನು ಸಜೆಷನ್ಸ್ ಕೊಡ್ತಾ ಇರೋದು ಅಂದರೆ ಕ್ವಾರ್ಟರ್ಲಿ ಕಸ್ಟಮರ್ ಮೀಟ್ಸ್ ಆರ್ ವೆರಿ ಇಂಪಾರ್ಟೆಂಟ್, ಆ್ಯಂಡ್ ವೀಕ್ಲಿ ಬ್ರಾಂಚ್ ಮ್ಯಾನೇಜರ್ಸ್ ಮೀಟಿಂಗ್ ವಿತ್ ದೇರ್ ಸ್ಟಾಫ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್. ಯಾಕಪ್ಪ ಅಂದರೆ ಇದರಿಂದ ಸಂಸ್ಥೆಯ ಪ್ರೊಡಕ್ಟಿವಿಟಿ ಏನಿದೆಯಲ್ಲ ಜಾಸ್ತಿ ಆಗುತ್ತೆ. ಈಗಿನ ಪ್ರಕಾರ ನೀವು ಪರ್ ಎಂಪ್ಲಾಯಿ ಪ್ರೊಡಕ್ಟಿವಿಟಿ ಅಂತ ಒಂದು ಕಾನ್ಸೆಪ್ಟ್ ಇದೆ. ಅಂದರೆ ಈಗ ನೀವು ಒಂದು ಸಂಸ್ಥೆ ಇದೆ, ಅವ್ರದ್ದು 120 ಬಿಸ್ನೆಸ್ ಟರ್ನ್ ಓವರ್ ಇದೆ ಅಂದ್ಕೊಳ್ಳಿ, 120 ಆ್ಯಂಡ್ ದೇರ್ ಸ್ಟಾಫ್ ಈಸ್ ಬೇಸಿಕಲಿ 15. ಸೊ ನೀವು ಲೆಕ್ಕ ಮಾಡಿದ್ನಪ್ಪ ಅಂತಂದರೆ 120 ಡಿವೈಡೆಡ್ ಬೈ 15 ಎಷ್ಟಾಗುತ್ತೆ? ಸಿಂಪಲ್ಲಾಗಿ ಲೆಕ್ಕ ಮಾಡ್ಕೊಳ್ಳಿ ನೀವೇ, ಹೌ ಮೆನಿ ಇಟ್ ಈಸ್? 120 ಡಿವೈಡೆಡ್ ಬೈ 15, 8 ಬಂತು ಪರ್ ಎಂಪ್ಲಾಯಿ ಟರ್ನ್ ಓವರ್. ಬಟ್ ಇದು ಎಲ್ಲ ಕಡೆ ಆಗುತ್ತಾ? ಕಷ್ಟ. ಐಡಿಯಲಿ ಇನ್ ಅ ಬ್ಯಾಂಕಿಂಗ್ ಸಿಸ್ಟಮ್ ದ
per employee turnover should be 4.5 to 5 crores andre 5 crores ee nim samsthayalli 20 jana employees idare simple thumb rule enappa andre 20 jana idare 5 crore turnover 100 crore turnover has to be there in your bank it cannot be less than that andre adar artha enappa antandre ee akasmat nimmalli 20 staff idare 5 ಕೋಟಿ ಟರ್ನ್ ಓವರ್ ಅಂತಂದ್ರೆ 100 ಆಗುತ್ತೆ ಬಟ್ ನಿಮ್ದು ಟರ್ನ್ ಓವರ್ ಈಗ ಬರೀ 42 ಕೋಟಿ ಅಂತಂದ್ರೆ ಯು ಆರ್ ವೆರಿ ಮಚ್ ಅಂಡರ್ ಪ್ರೊಡಕ್ಟಿವಿಟಿ ಸಿಂಪಲ್ ಲಾಜಿಕ್ ಅಂದ್ರೆ ಪ್ರತಿಯೊಂದು ಎಂಪ್ಲಾಯಿ ಕಡೆಯಿಂದ ಆವರೇಜ್ 4.5 to 5 crore ಟರ್ನ್ ಓವರ್ ಆಗಬೇಕಾಗಿರೋದು ಸಿಆರ್ಎಂ ಪ್ರಿನ್ಸಿಪಲ್ಸ್ ಪ್ರಕಾರ ವೆರಿ ವೆರಿ ಎಸೆನ್ಷಿಯಲ್ ಐ ಆಮ್ ಟೆಲ್ಲಿಂಗ್ ಫಾರ್ ದ ಕೋಆಪರೇಟಿವ್ ಸೆಕ್ಟರ್ ಕಮರ್ಷಿಯಲ್ ಬ್ಯಾಂಕ್ ಪ್ರೈವೇಟ್ ಬ್ಯಾಂಕಿಗೆ ಈ ಪ್ರಿನ್ಸಿಪಲ್ ಬೇರೆ ಇದೆ ದಟ್ ವಿಲ್ ನಾಟ್ ಗೆಟ್ ಕನ್ಫ್ಯೂಸ್ ಅಟ್ ದಿಸ್ ಪಾಯಿಂಟ್ ಆಫ್ ಟೈಮ್ ಪಾಯಿಂಟ್ ವೆರಿ ಸಿಂಪಲ್ ಪರ್ ಎಂಪ್ಲಾಯಿ ಪ್ರೊಡಕ್ಟಿವಿಟಿ ಮಿನಿಮಮ್ 5 crore ಇರಬೇಕು ಅಂದರೆ ನಿಮ್ಮ ಎಂಪ್ಲಾಯೀಸು 5 crore ನೀವು ಮಲ್ಟಿಪ್ಲೈ ಮಾಡಿದರೆ ನಿಮ್ಮ ಟೋಟಲ್ ಬಿಸ್ನೆಸ್ ಟರ್ನ್ ಓವರ್ ಬಂದಿದೆಯೋ ಇಲ್ಲೋ ಅಂತ ಲೆಕ್ಕ ಮಾಡ್ಕೊಳ್ಳಿ ಅದು ಬಹಳ ಇಂಪಾರ್ಟೆಂಟ್ ಯಾಕಪ್ಪ ಅಂದರೆ ದಿಸ್ ಈಸ್ ವೆರಿ ವೆರಿ ಕ್ರಿಟಿಕಲ್ ಫಾರ್ ಅಸ್ ಸೊ ಆಗಲೇ ನಿಮಗೆ ಹೇಳಿದೆ ಸೊ ಇವೆಲ್ಲ ಡೀಟೇಲ್ಸು ನಿಮಗೆ ಗೊತ್ತಿರಬೇಕು ಐ ಆಮ್ ನಾಟ್ ಗೆಟಿಂಗ್ ಟು ಮಚ್ ಇನ್ ಟು ದ ಡೀಟೇಲ್ಸು ಬ್ರಾಂಚ್ ಸ್ಟಾಫ್ ಮೀಟಿಂಗ್ ಬಗ್ಗೆ ನಾನು ಆಲ್ರೆಡಿ ಹೇಳಿದೆ And this information you should have it ready with you. Andre ya varsha establish aitu eshtu branch ide eshtu turnover martira eshtu deposits ide loans and advances eshtu ide number of customers eshtu gross npi eshtu cash on hand nimdu actually less than 3% irbeku and percentage profit making branches see for example one ಯಾವ್ದಾದ್ರು ಸಂಸ್ಥೆ 15 ಬ್ರಾಂಚ್ ಇದೆ ಅಂತ ತಿಳ್ಕೊಳ್ಳಿ ಅದರೊಳಗೆ 6 ಬ್ರಾಂಚ್ ಮಾತ್ರ ಟೋಟಲ್ ಪ್ರಾಫಿಟ್ ಮೇಡಮ್ ಯು ಆರ್ ಏಬಲ್ ಟು ಹಿಯರ್ ಹಲೋ ಗವಿಸಿದ್ದಪ್ಪ ಕೇಳಿಸ್ತಾ ಇದೆಯಾ ಹಲೋ ಸರ್ ಹಲೋ ಕೇಳಿಸ್ತಾ ಇದೆ ಓಕೆ ಓಕೆ I'll just bring the slide back. Madam, just confirm whether you are able to see the slide. Yes, sir. Yes, sir. Okay, okay, fine. So basically, the end. ಹಲೋ ಸರ್ ಕನೆಕ್ಟಿವಿಟಿ ಇಶ್ಯೂ ಇದೆ ಸರ್ ಹಲೋ ಸರ್ ಈ ಕೇಳಿಸ್ತಾ ಇದೆಯಾ ಈ ಕೇಳಿಸ್ತಾ ಇದೆ ಸರ್ ಶೇರ್ ಮಾಡಿ ಸರ್ ನಡುವೆ ಒಂದು ಸ್ವಲ್ಪ ಇದು ಆಯ್ತು ಓಕೆ ಐ ಐಲ್ ಬ್ರಿಂಗ್ ಇಟ್ ಬ್ಯಾಕ್ ಒನ್ಸ್ Hey, just confirm me. Slide kanasta idiya? Yes, sir. Okay. So basically, enappa antandre, neevu nimma cooperative samsthayalli athava yavade samsthe tagoli. Ondo nimma professional advisors irbeku, salary trying staff ankaru idde irthare, managers irthare. But they will have to get into the next level. Enappa andre nimma professional advisors kinta next level enappa andre technology services. Most importantly, self-motivated employees. Bari bandu salary kelsa madogadalla. The managers have to get evolved into leaders. That is when actually the CRM annadu bhala meaningful agutte. That is becomes very, very meaningful. Next, agle nimige maatadamunde LPG bagge helamunde risk bagge helidde naanu.
ಎಷ್ಟು ಅಂತಂದ್ರೆ ಆಲ್ಮೋಸ್ಟ್ ವಿ ಹ್ಯಾವ್ ನಿಯರ್ಲಿ ಅಬೌಟ್ 13 to 14 ಡಿಫ್ರೆಂಟ್ ಟೈಪ್ಸ್ ಆಫ್ ರಿಸ್ಕ್ಸ್ ಇನ್ ಬ್ಯಾಂಕಿಂಗ್ ಬಿಸ್ನೆಸ್. ಒಂದು ಮಾರ್ಕೆಟ್ ರಿಸ್ಕ್, ಎರಡನೇದು ಕ್ರೆಡಿಟ್ ರಿಸ್ಕ್, ನೀವು ಲೋನ್ಸ್ ಅಂಡ್ ಅಡ್ವಾನ್ಸಸ್ ಕೊಟ್ಟಾಗ ಯು ವಿಲ್ ಗೋ ಥ್ರೂ ದ ರಿಸ್ಕ್ ಎಲಿಮೆಂಟ್. ಥರ್ಡ್ ಒನ್ ಇಸ್ ಆಪರೇಷನಲ್ ರಿಸ್ಕ್, ಅಂದ್ರೆ ನೀವು ಆಪರೇಷನ್ಸ್ ಮಾಡೋ ಮುಂದೆ ಸರಿಯಾಗಿ ಮಾಡಲಿಲ್ಲ ಅಂದ್ರೆ ದಟ್ ವಿಲ್ ಆಲ್ಸೋ ಹ್ಯಾವ್. ಟೆಕ್ನಾಲಜಿ ರಿಸ್ಕ್, ಎಸ್ ಈಗ ಎಲ್ಲರೂ ಟೆಕ್ನಾಲಜಿ ಬಳಸ್ಕೊಳ್ತಾ ಇದೀವಿ, ಬಟ್ ಅದರದೇ ಆದಂತಹ ರಿಸ್ಕ್ ಫ್ಯಾಕ್ಟರ್ಸು ಇದೆ. ನೆಕ್ಸ್ಟ್ ಇನ್ವೆಸ್ಟ್ಮೆಂಟ್ ರಿಸ್ಕ್, ನೀವು ಹೋಗಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಫ್ರೀಕ್ವೆಂಟ್ ಆಗಿ ರಿವೈಸ್ ಮಾಡಲ್ಲ, ಅದರಿಂದ ಲಾಸಸ್ ಆಗುತ್ತೆ, ದಟ್ ಈಸ್ ಆಲ್ಸೋ ಅನದರ್ ರಿಸ್ಕ್. ಲೀಗಲ್ ರಿಸ್ಕ್, ನಿಮ್ಮ ಡಾಕ್ಯುಮೆಂಟೇಶನ್ ಸರಿ ಇರಲ್ಲ, ಎಸ್ಪೆಷಲಿ ನೀವು ಲೋನ್ ಕೊಡೋ ಮುಂದೆ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ ತಗೊಂಡಿರ್ತೀರಿ, ನಿಮಗೆ ಲೀಗಲ್ ನಾಲೆಜ್ ಇಲ್ಲ, ಕರೆಕ್ಟಾಗಿ ಏನಾದರೂ ಮಿಸ್ಟೇಕ್ ಮಾಡಿದ್ರಿ, ನಾಳೆ ಪ್ರಸಂಗ ಬಂದು ನೀವು ಕೋರ್ಟಿಗೆ ಹೋಗಿ ಏನಾದರೂ ಫೈಟ್ ಮಾಡಬೇಕು ಅಂದರೆ ನಿಮ್ಮ ಡಾಕ್ಯುಮೆಂಟ್ ಸರಿ ಇಲ್ಲ ಅಂತಂದರೆ ಯು ವಿಲ್ ಲೂಸ್ ದಟ್ ಕೇಸ್. ಸೊ ದಟ್ ಈಸ್ ಲೀಗಲ್ ರಿಸ್ಕ್. ಸೆವೆಂತ್ ಒನ್ ಇಂಟ್ರೆಸ್ಟ್ ರೇಟ್ ರಿಸ್ಕ್, ಇದ್ರ ಬಗ್ಗೆ ನಾನೇನು ಹೇಳಬೇಕಾಗಿಲ್ಲ. ನೀವು ಒನ್ಸ್ ಇನ್ 3 ಮಂತ್ಸು ನೀವು ರೇಟ್ ಆಫ್ ಇಂಟ್ರೆಸ್ಟನ್ನು ರಿವೈಸ್ ಮಾಡಿದ್ರೆ ಭಾಳ ಒಳ್ಳೆಯದು, ಎಟ್ ಲೀಸ್ಟ್ ಒನ್ಸ್ ಇನ್ 6 ಮಂತ್ಸ್ ಆದರೂ ಮಾಡಿ. ಎಷ್ಟೋ ಸರಿ ನಾನು ನೋಡಿದ್ದೀನಿ ಕೆಲವೊಂದಿಷ್ಟು ಕೋಆಪರೇಟಿವ್ಸ್ 1 ಇಯರ್ 2 ಇಯರ್ ತನಕ ರೇಟ್ ಆಫ್ ಇಂಟ್ರೆಸ್ಟೇ ರಿವೈಸ್ ಮಾಡಲ್ಲ. ನೀವು 6.25 to 6.15 ತೊಗೊಂಬನ್ನಿ, ಇಟ್ ಸೇವ್ಸ್ ಯು 0.1%. ದಟ್ ಇಟ್ ಸೆಲ್ಫ್ ವಿಲ್ ಆ್ಯಡ್ ಅ ಲಾಡ್ ಆಫ್ ಥಿಂಗ್ಸ್ ಟು ಯುವರ್ ಬ್ಯಾಂಕ್. ಅದ್ರ ಬಗ್ಗೆ ನಾವು ಎಲ್ಲರೂ ಗಮನ ಕೊಡಬೇಕು. ಮೋಸ್ಟ್ ಇಂಪಾರ್ಟೆಂಟ್ಲಿ ಲಿಕ್ವಿಡಿಟಿ ರಿಸ್ಕ್. ಈಗ ನಾನು ಐ ವಿಲ್ ನಾಟ್ ಟೆಲ್ ದ ನೇಮ್ ಆಫ್ ಒನ್ ಕೋಆಪರೇಟಿವ್ ಹಿಯರ್ ಇನ್ ಬ್ಯಾಂಗ್ಳೂರ್. ಅವ್ರದ್ದು ಟೋಟಲ್ ಬಿಸ್ನೆಸ್ ಟರ್ನ್ ಓವರ್ ಇರೋದು 182 crores, 182 crores. ಓಕೆ, ಅದರಲ್ಲಿ 120 crores ದೇ ಹಾವ್ ಗಿವನ್ ಇಟ್ ಟು ಬಿಲ್ಡರ್ಸ್. ಅಂದರೆ ಈ ಕೆಲವೊಂದಿಷ್ಟು ಜನ ಸೈಟ್ಸ್ ಇರುತ್ತೆ, ಮಾರ್ಕೆಟ್ ಕಾಂಪ್ಲೆಕ್ಸಸ್ಸು, ಶಾಪಿಂಗ್ ಕಾಂಪ್ಲೆಕ್ಸು ಅಥವಾ ಆಫೀಸ್ ಕಾಂಪ್ಲೆಕ್ಸು ಕಟ್ತಾರೆ, ಅವ್ರ ಕಡೆಯಿಂದ ರೆಂಟ್ ಬರುತ್ತೆ, ಇವರು ಸಾಲ ಕಟ್ತಾರೆ. ಬಟ್ ಈಗ ಲಾಸ್ಟ್ ಕೊರೋನಾ ಪೀರಿಯಡ್ನಲ್ಲಿ ಏನಾಗಿದೆ ಅಂದರೆ ಈ 118 crores to 120 crores ದೇ ಆರ್ ನಾಟ್ ಏಬಲ್ ಟು ರಿಪೇ ದ ಅಮೌಂಟ್. ಅಂದರೆ ಏನಾಗಿದೆ, ನೀವು ಬಹುಶಃ ಹೇಳಿದರೆ ನಿಮಗೆ ಶಾಕ್ ಆಗ್ಬೋದು, ಆ ಬ್ಯಾಂಕಿಂದ ಇವತ್ತು ಎನ್ ಪಿ ಎ ಈಸ್ 58% ಎನ್ ಪಿ ಎ. ಬ್ಯಾಂಕ್ ಮುಚ್ಕೊಂಡು ಹೋಗ್ಬೇಕು ಅಷ್ಟೇ, ಒಂದೇ ಮಾತಿನಲ್ಲಿ ಹೇಳಬೇಕು ಅಂದರೆ ಡೂ ಯು ಥಿಂಕ್ ಇಟ್ ಈಸ್ ನಾಟ್ ಎ ಹ್ಯೂಜ್ ಲಿಕ್ವಿಡಿಟಿ ರಿಸ್ಕ್? ಇನ್ನೂ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಕಿಂಗ್ ಫಿಶರ್ ಏರ್ಲೈನ್ಸ್, ಇಟ್ ವಾಸ್ ಒನ್ ಆಫ್ ದ ಬೆಸ್ಟ್ ಏರ್ಲೈನ್ಸ್, ಇಟ್ ಫೇಸ್ ದ ಕಾನ್ಸಿಕ್ವೆನ್ಸ್ ಓನ್ಲಿ ಬಿಕಾಸ್ ಆಫ್ ದ ಲಿಕ್ವಿಡಿಟಿ ರಿಸ್ಕ್. ನಾನು ನಿಮಗೆ ಬೇರೆ ಬೇರೆ ಉದಾಹರಣೆ ಯಾಕೆ ಕೊಡ್ತಾ ಇದ್ದೀನಿ ಅಂತಂದರೆ ಡೋಂಟ್ ಗೆಟ್ ಇನ್ ಟು ದಟ್ ಕೈಂಡ್ ಆಫ್ ಅ ಹ್ಯೂಜ್ ರಿಸ್ಕ್ ಏರಿಯಾಸ್. ನೆಕ್ಸ್ಟ್ ಎಕ್ಸ್ಚೇಂಜ್ ರಿಸ್ಕ್. ನಾವು ಫಾರಿನ್ ಎಕ್ಸ್ಚೇಂಜ್ ಬಿಸ್ನೆಸ್ ಮಾಡೋ ಮುಂದೆ ಇದು ಬರುತ್ತೆ, ಬಹುಶಃ ಮೋಸ್ಟ್ ಆಫ್ ದ ಕೋಆಪರೇಟಿವ್ ಬ್ಯಾಂಕ್ಸ್ಗೆ ಇಟ್ ಮೇ ನಾಟ್ ಬಿ ಅಪ್ಲಿಕಬಲ್. ರೆಪ್ಯುಟೇಷನ್ ರಿಸ್ಕ್ ಎಲ್ಲಕ್ಕಿಂತ ಭಾಳ ಇಂಪಾರ್ಟೆಂಟ್. ಅಂದರೆ ನೀವು ಏನು ಕಳ್ಕೊಂಡ್ರೂ ತೊಗೊಂಬರ್ಬೋದು, ನಿಮ್ದು ಎನ್ ಪಿ ಎ ಜಾಸ್ತಿ ಆಗಿದೆ ಅಂದ್ರೆ ಕಡಿಮೆ ಮಾಡ್ಕೋಬೋದು. ರೆಪ್ಯುಟೇಷನ್ ಮಾರ್ಕೆಟ್ನಲ್ಲಿ ಹೋಯಿತು ಅಂದರೆ ಯು ಕ್ಯಾನ್ ನೆವರ್ ಬ್ರಿಂಗ್ ಇಟ್ ಬ್ಯಾಕ್. ಇಟ್ ವಿಲ್ ಟೇಕ್ ಎಟ್ ಲೀಸ್ಟ್ 10 to 15 years ಟು ಬ್ರಿಂಗ್ ಬ್ಯಾಕ್ ದಟ್ ರೆಪ್ಯುಟೇಷನ್. ಆ ಕಸ್ಟಮರ್ಸ್ ಹತ್ರ ಟ್ರಸ್ಟು ರೆಸ್ಪೆಕ್ಟು ಮೇಂಟೈನ್ ಮಾಡೋದು ಏನಿದೆಯಲ್ಲ, ದಟ್ ಈಸ್ ಅ ಹ್ಯೂಜ್ ಟಾಸ್ಕ್. ಸೊ ಲೆಟ್ ಅಸ್ ರಿಮೆಂಬರ್ ದಿಸ್. ಇಷ್ಟೆಲ್ಲ ರಿಸ್ಕ್ ಇದೆ ಅಂದರೆ ಇಲ್ಲೇ ನೀವು ನಾಯಿಗಳು ಕಾಣಿಸುತ್ತಲ್ಲ, ಇದು ಕ್ರೆಡಿಟ್ ರಿಸ್ಕು, ಇದು ಲಿಕ್ವಿಡಿಟಿ ರಿಸ್ಕು, ಇದು ಲೀಗಲ್ ರಿಸ್ಕು, ಅವೆಲ್ಲ ಅಂತ ತಿಳ್ಕೊಳ್ಳಿ. ಇಲ್ಲಿ ನೋಡಿ, ಒಂದು ಸಣ್ಣ ಬೆಕ್ಕಿನ ಮರಿ ಹೋಗ್ತಾ ಇದೆ, ಬಾಲ ಮೇಲೆ ಏರ್ಸ್ಕೊಂಡು ಹೋಗ್ತಾ ಇದೆ, ಅಂದರೆ ಇದು ಒಂದು ಕೋಆಪರೇಟಿವ್ ಬ್ಯಾಂಕು ಅಂತ ತಿಳ್ಕೊಳ್ಳಿ. ಇಷ್ಟೆಲ್ಲ ರಿಸ್ಕ್ ಇದ್ದರೂ ಐ ನೋ ಹೌ ಟು ಡೂ ಎ ಪ್ರೊಫೆಷ್ನಲ್ ಬಿಸ್ನೆಸ್ ವಿತ್ ಎ ಪ್ರೊಫೆಷ್ನಲ್ ಸಿ ಆರ್ ಎಂ. ದಟ್ ಈಸ್ ವಾಟ್ ಈಸ್ ದ ಮೀನಿಂಗ್ ಆಫ್ ದಿಸ್ ಇಮೇಜ್. ಅಂದರೆ ಇಷ್ಟೇ, ವೆರಿ ಸಿಂಪಲ್. ಅಷ್ಟು ರಿಸ್ಕ್ ಇದ್ದಾವೆ ಅಂತ ನಾವು ಬಿಸ್ನೆಸ್ ಮಾಡೋದು ಬಿಡೋಕ್ಕಾಗುತ್ತಾ? ಖಂಡಿತ ಇಲ್ಲ. ವಿ ಕೆನಾಟ್ ಡೂ ಇಟ್. ಈಗ ನಾವು ರೋಡ್ ಮೇಲೆ ಆಕ್ಸಿಡೆಂಟ್ ಹಾಕೋವಿ ಅಂತೇಳಿ ಬೈಕು ಮತ್ತು ಕಾರ್ ಓಡಿಸೋದು ಬಿಡ್ತೀವ? ಓಡಿಸ್ತೀವಿ, ಓಡಿಸೋ ಮುಂದೆ ಕಾಳಜಿ ತಗೋತೀವಿ. ಅದೇ ರೀತಿ ನೀವು ಇವೆಲ್ಲ ರಿಸ್ಕ್ಗಳನ್ನು ಮ್ಯಾನೇಜ್ ಮಾಡೋದನ್ನು ನಿಮ್ಮ ಎಲ್ಲ ಸ್ಟಾಫ್ಗೂ, ನಿಮ್ಮ ಎಲ್ಲ ಡೈರೆಕ್ಟರ್ಸ್ಗೂ ಟ್ರೈನಿಂಗ್ ಕೊಡ್ತಕ್ಕಂಥದ್ದು ಜವಾಬ್ದಾರಿ. ಅದನ್ನು ತಿಳ್ಕೊಳ್ತಕ್ಕಂಥದ್ದು ಪ್ರತಿಯೊಬ್ಬ ಎಂಪ್ಲಾಯಿದು ಜವಾಬ್ದಾರಿ. ನಾವು ಮೂವಿಂಗ್ ಫರ್ದರ್, ಅಲ್ಟಿಮೇಟ್ಲಿ ಏನಪ್ಪ ಅಂದರೆ ನಾವು ನಮ್ಮ ಸುತ್ತಮುತ್ತ ಇರತಕ್ಕಂತಹ ಕಾಂಪಿಟೇಷನನ್ನು ಯಾವ ರೀತಿ ಫೈಟ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಈಗ ಕೊನೆಗೆ ಒನ್ ಮೋರ್ ಇನ್ಪುಟ್ ಐ ಟೆಲ್ ಅಂಡ್ ದೆನ್ ಐ ವಿಲ್ ಥ್ರೋ ಇಟ್ ಓಪನ್ ಫಾರ್ ದ ಡಿಸ್ಕಷನ್. ಎ ಎಲ್ ಎಂ, ನಿಮಗೆ ಬ್ಯಾಂಕ್ನಲ್ಲಿ ಯಾವುದೇ ಬ್ಯಾಂಕಿಂಗ್ ಸಂಸ್ಥೆಯಲ್ಲಿ ಎರಡು ಸಿಸ್ಟಮ್ಸ್ ಇದೆ, ಒಂದು ಬ್ಯಾಲೆನ್ಸ್ ಶೀಟು, ಇನ್ನೊಂದು ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್. ನೀವು ಅದನ್ನು ಆಲ್ರೆಡಿ ಯು ಆಲ್ಸೋ ಕಾಲ್ ಇಟ್ ಆಸ್ ಇನ್ಕಮ್ ಆ್ಯಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್. ನೀವು ಜಸ್ಟ್ ಒಂದು ಸ್ವಲ್ಪ ಕೇರ್ಫುಲ್ ಆಗಿ ಅನಲೈಸ್ ಮಾಡಿ ಲಯಬಿಲಿಟೀಸು ಮತ್ತು ಅಸೆಟ್ಸ್ ಅನ್ನು. ಎಸ್ಪೆಷಲಿ ಲಯಬಿಲಿಟೀಸ್ನಲ್ಲಿ ಡೆಪಾಸಿಟ್ಸು, ಬರೋಯಿಂಗ್ಸ್ ತೊಗೊಳ್ಳಿ. ಈ ಕಡೆ ಅಸೆಟ್ ಸೈಡು ಇನ್ವೆಸ್ಟ್ಮೆಂಟ್ಸು, ಅಡ್ವಾನ್ಸ್, ಜಸ್ಟ್ ಫಾರ್ ಈಸಿ ಅಂಡರ್ಸ್ಟ್ಯಾಂಡಿಂಗ್. ಓಕೆ,
ನೀವು ಇಲ್ಲಿ ಡೆಪಾಸಿಟ್ಸ್ ತಗೋತೀರಿ, ಒಂದು 10 crore ಡೆಪಾಸಿಟ್ಸ್ ಬಂದಿದೆ ಈ ಕ್ವಾರ್ಟರ್ನಲ್ಲಿ ಅಂತ ಅಂದ್ಕೊಳ್ಳಿ. ನೀವು ಅದನ್ನು ಲೋನ್ಸ್ ಕೊಡ್ಬೇಕು, 8 crore ಕೊಡ್ತೀರ, 2 crore ಬ್ಯಾಲೆನ್ಸ್ ಉಳಿತು. ಆ 2 crore ಏನು ಮಾಡ್ತೀರ, ಇಲ್ಲಿ ಇನ್ವೆಸ್ಟ್ಮೆಂಟ್ಸ್ ಮಾಡ್ತೀರ. ಆ 2 crore ನೀವು ಹೆಚ್ಚು ಕಡಿಮೆ 6 ತಿಂಗಳ ಮುಟ್ಟೋದೇ ಇಲ್ಲ. ಇಲ್ಲಿ ಏನಾಯಿತು, ಆ್ಯಕ್ಚುಲಿ ದ ರಿಟರ್ನ್ಸ್ ವಿಲ್ ಕಮ್ ಡೌನ್ ವೆನ್ ಯು ಡೋಂಟ್ ಮ್ಯಾನೇಜ್ ಇಟ್ ಆ್ಯಂಡ್ ರಿವೈಸ್ ಇಟ್ ಪ್ರಾಪರ್ಲಿ. ಸೇ ಫಾರ್ ಎಕ್ಸಾಂಪಲ್, ನೀವು 10 crore 8 crore ಲೋನ್ ಕೊಟ್ಟಿದ್ದೀರ, ಅದರಲ್ಲಿ 10% ಎನ್ ಪಿ ಆಗುತ್ತೆ. ದೆನ್ ಡೂ ಯು ಥಿಂಕ್ ಯು ವಿಲ್ ಹ್ಯಾವ್ ದ ಎನ್ ಪಿ ಎ ಆ್ಯಂಡ್ ಪ್ರಾಫಿಟ್ಸ್ ವಿಚ್ ಇಸ್ ಕಮಿಂಗ್ ಇನ್ ಪ್ರಾಪರ್ಲಿ? ಡೆಫಿನೆಟ್ಲಿ. ಸೊ ದಟ್ ಈಸ್ ವೇರ್ ವಿ ನೀಡ್ ಟು ರಿಯಲಿ ಕ್ಲೋಸ್ಲಿ ಮಾನಿಟರ್ ದ ಥಿಂಗ್ಸ್. ಸೊ ಅದಕ್ಕೆ ನಾವು ಹೇಳೋದು ಏನಪ್ಪ ಅಂತಂದರೆ, ಬರೀ ಪ್ರಿನ್ಸಿಪಲ್ಸ್ ತಿಳ್ಕೊಳ್ಳೋದು ಅಷ್ಟೇ ಅಲ್ಲ, ಅದರದ್ದು ಇಂಪ್ಲಿಕೇಶನ್ಸ್ ಏನು ಅಂತ ಅನ್ನೋದನ್ನು ತಿಳ್ಕೋಬೇಕು. ನಾರ್ಮಲಿ ನೀವು ಈ ನಮ್ಮ ಇಂಡಿಯನ್ ಬ್ಯಾಂಕಿಂಗ್ ಸಿಸ್ಟಮ್ನಲ್ಲಿ ಏನಾಗುತ್ತೆ ಅಂದರೆ, ಮೊದಲು ಡೆಪಾಸಿಟ್ಸ್ ಮಾಡಿ ಆಮೇಲೆ ಸಾಲ ಕೊಡ್ಬೇಕು ಎಲ್ಲಿ ಅಂತ ತಲೆ ಕೆಡಿಸ್ಕೋತೀವಿ. ಬಟ್ ಅಮೆರಿಕನ್ ಆ್ಯಂಡ್ ಯುರೋಪಿಯನ್ ಬ್ಯಾಂಕಿಂಗ್ ಸಿಸ್ಟಮ್ನಲ್ಲಿ ಮೊದಲು ಅವರು ಸಾಲ ಎಲ್ಲಿ ಕೊಡ್ಬೇಕು ಅಂತ ಕಸ್ಟಮರ್ಸ್ನ ಹುಡುಕ್ತಾ ಇರ್ತಾರೆ, ಪ್ಯಾರಲಲ್ ಡೆಪಾಸಿಟ್ಸ್ ಇಲ್ಲಿ ಬಂದ ತಕ್ಷಣ ಅಲ್ಲಿ ಟಕ್ ಅಂತ ಲೋನ್ ಕೊಡ್ತಾರೆ. ದಟ್ ಈಸ್ ವೈ ದ ಬ್ಯಾಂಕಿಂಗ್ ಸಿಸ್ಟಮ್ ಇಸ್ ಸ್ಲೈಟ್ಲಿ ಡಿಫ್ರೆಂಟ್ ಇನ್ ಅಮೆರಿಕನ್ ಆ್ಯಂಡ್ ಯುರೋಪಿಯನ್ ಸಿಸ್ಟಮ್ಸ್. ಸೊ ಓನ್ಲಿ ಒಂದು ಮೆಸೇಜ್ ಏನಪ್ಪ ಅಂದರೆ, ರೇಸ್ ಡೆಪಾಸಿಟ್ಸ್ ಇನ್ ಟ್ಯೂನ್ ವಿತ್ ಯುವರ್ ಲೋನ್ಸ್ ಆ್ಯಂಡ್ ಡೆಪಾಸಿಟ್ಸ್. ಅಂದರೆ ಈಗ ನೀವು ಕಾನ್ಸ್ಟೆಂಟಾಗಿ ಕಸ್ಟಮರ್ಸ್ನ ಹುಡುಕ್ತಾನೆ ಇರಬೇಕು ಥ್ರೂಔಟ್ ದ ಇಯರ್. ಎಲ್ಲ ಎಂಪ್ಲಾಯೀಸು, ಬರೀ ಬ್ರಾಂಚ್ ಮ್ಯಾನೇಜರ್ಸು, ಬರೀ ಸಿ ಇ ಓ ಅಷ್ಟೇ ಅಲ್ಲ, ಪ್ರತಿಯೊಬ್ಬರು ನಿಮ್ಮ ಕಸ್ಟಮರ್ಸ್ನ ಹುಡುಕ್ತಾ ಇದ್ದರೆ ಅದಕ್ಕೆ ತಕ್ಕಂಗೆ ಡೆಪಾಸಿಟ್ಸ್ ರೇಸ್ ಮಾಡಿ ಬಂದ ತಕ್ಷಣ 3-4 ದಿವಸ, ಭಾಳ ಅಂದರೆ 1 week ಅಥವಾ 15 days ಆ ಡೆಪಾಸಿಟ್ ಶುಡ್ ಬಿ ಗಿವನ್ ಆ್ಯಸ್ ಅ ಲೋನ್ಸ್ ಆ್ಯಂಡ್ ಅಡ್ವಾನ್ಸಸ್. ದಟ್ ಈಸ್ ವೇರ್ ದ ರಿಯಲ್ ಸೀಕ್ರೆಟ್ ಆಫ್ ಸಿ ಆರ್ ಎಮ್ ಅಪ್ಲಿಕೇಶನ್ ಕಮ್ಸ್ ಇನ್ ಟು ದ ಪಿಕ್ಚರ್. ಬಟ್ ನಾರ್ಮಲಿ ರಿವರ್ಸ್ ಆಗುತ್ತೆ ನಮ್ಮಲ್ಲಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ದಯವಿಟ್ಟು ಕಾಳಜಿ ತಗೊಳ್ಳಿ. ಸೊ ವಿತ್ ದ್ಯಾಟ್ ನೌ ಐ ವಿಲ್ ಗಿವ್ ದ ಮೇ ಬಿ ಐ ವಿಲ್ ಶೇರ್ 2 videos ಆ್ಯಂಡ್ ದೆನ್ ವಿಲ್ ಗೋ ಫಾರ್ ದ ಡಿಸ್ಕಷನ್. Just 1 second, I'm opening. Just bear with me. Just confirm me whether video is getting played. Are you able to see the video now? Yes, sir. ಇಲ್ಲ ಇಲ್ಲ, ಈಗ ಐ ಆಮ್ ಎಟ್ ಟು ಪ್ಲೇ, ಐ ಆಮ್ ಎಟ್ ಟು ಪ್ಲೇ. ಜಸ್ಟ್ ಒನ್ ಓಕೆ, ಸೌಂಡ್ ಕರೆಕ್ಟ್ ಆಗಿದೆಯಲ್ಲ? ಕರೆಕ್ಟ್ ಆಗಿದೆ, ಪ್ಲೇ ಮಾಡಿ ಸರ್. ಓಕೆ ಓಕೆ ಫೈನ್. ಸ್ಮಿತ್ ಅನ್ನೋ ಒಬ್ಬ ಕಸ್ಟಮರ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಅವರು. ಇದು ಬ್ರುಸೆಲ್ ಬ್ರುಸೆಲ್ ಲೈನ್ಸ್ ಇದ್ದು. ಇದು ಯುರೋಪ್ನಲ್ಲಿ ಇರ್ತಕ್ಕಂಥ ಒಂದು ಏರ್ಲೈನ್ಸ್ ಇಂದು ಅಡ್ವರ್ಟೈಸ್ಮೆಂಟ್. ಓಕೆ, ಎಸ್ ಎಲ್ ಬ್ರುಸೆಲ್ಸ್ ಏರ್ಲೈನ್ಸ್ ಅಂತ ಹೇಳ್ಬಿಟ್ಟು. ಇದ್ರದ್ದು ಏನಪ್ಪ ಬ್ಯಾಕ್ಗ್ರೌಂಡು ಅಂತಂದರೆ, ಐ ಜಸ್ಟ್ ಎಕ್ಸ್ಪ್ಲೇನ್ ಹೋಲ್ ಥಿಂಗ್, ಆಮೇಲೆ ದೆನ್ ಐ ವಿಲ್ ಟೇಕ್ ದ ಅನದರ್ ಸೆಟ್ ಆಫ್ ಅ ವಿಡಿಯೋ. ಏನಪ್ಪ ಅಂದರೆ, ಒಬ್ಬ ಬಿಸ್ನೆಸ್ ಮನ್ನು US ಯುರೋಪಿಗೆ ಬಂದಿರ್ತಾನೆ. ಅವನು ಈ ಬ್ರುಸೆಲ್ಸ್ ಏರ್ಲೈನ್ಸ್ನಲ್ಲಿ ಹೀಈಸ್ ಡಾಕ್ಟರ್ ಹತ್ರ ಹೋಗ್ತಾರೆ. ಇನ್ನೂ 15 ದಿವಸ ಡ್ಯೂ ಡೇಟ್ಗೆ ಟೈಮ್ ಇರುತ್ತೆ. ಡಾಕ್ಟರ್ ಕೇಳ್ತಾರೆ, ಹಿಂಗೆ ಎಲ್ಲ ಓಕೆನಾ, ನಾನು ಒಂದು 3 ದಿವಸ ಬಿಸ್ನೆಸ್ ಟ್ರಾವೆಲ್ ಇದೆ, ಹೋಗಿ ಬರ್ಬೋದಾ? 3 ದಿವಸ ಆದರೆ ಏನು ತೊಂದರೆ ಇಲ್ಲ, ಇನ್ನೂ 15 ದಿವಸ ಇದೆ, ಎವ್ರಿಥಿಂಗ್ ಇಸ್ ನಾರ್ಮಲ್, ಡೋಂಟ್ ವರಿ, ಯು ಗೋ ಕಂಪ್ಲೀಟ್ ಯುವರ್ ಬಿಸ್ನೆಸ್ ಇನ್ ಕಮ್ ಬ್ಯಾಕ್. ಆವಾಗ ಇವನು ಟಿಕೆಟ್ ಬುಕ್ ಮಾಡ್ತಾನೆ, 3 ದಿವಸ ಬರ್ತಾನೆ, ಬಿಸ್ನೆಸ್ ಮುಗಿಸ್ತಾನೆ, ಹತ್ತಬೇಕು ಅಂತ ಫ್ಲೈಟ್ ಹತ್ತಿ ಕೂತಿರ್ತಾನೆ. ಆವಾಗ ಸ್ಮಿತ್ನ ಮಾಮ ಫೋನ್ ಮಾಡ್ತಾನೆ, ಇವನ್ ಮೊಬೈಲ್ ಆಲ್ರೆಡಿ ಸ್ವಿಚ್ ಆಫ್ ಆಗಿರುತ್ತೆ, ಯಾಕಂದ್ರೆ ನೀವು ಫ್ಲೈಟ್ ಹತ್ತತ್ತಿಗೆ ಸ್ವಿಚ್ ಆಫ್ ಮೋಡ್ ಮಾಡಬೇಕು, ಸಿಂಪಲ್ ರೂಲ್ಸ್ ಗೊತ್ತಿದೆ ನಿಮಗೆ. ಆವಾಗ ಅವನ ಮಾವ ಏರ್ಲೈನ್ಸ್ ಲ್ಯಾಂಡ್ಲೈನಿಗೆ ಫೋನ್ ಮಾಡ್ತಾನೆ, ಆ ಲೇಡಿ ಫೋನ್ ಎತ್ಕೋತಾಳೆ. ಫೋನ್ ಎತ್ಕೊಂಡು, ಓ ಹಿಂಗೆ ಸ್ಮಿತ್ಗೆ ಆಲ್ರೆಡಿ ಡೆಲಿವರಿ ಆಗಿದೆ, ಗಂಡು ಮಗು ಹುಟ್ಟಿದೆ ಅಂತಂದು ತಿಳಿಸ್ರಿ
ಆವಾಗ ಆ ಏರ್ಲೈನ್ ಸ್ಟಾಫು ಎಕ್ಸ್ಟ್ರಾ ಇಂಟ್ರೆಸ್ಟ್, ನಾನು ಕಸ್ಟಮರ್ ಡಿಲೈಟ್ ಅಂತ ಆಗ ನಿಮ್ಗೆ ಹೇಳ್ತಾ ಇದ್ದೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾವ ರೀತಿ ನೀವು ಖುಷಿ ಕೊಡಬೇಕು ಕಸ್ಟಮರ್ಗೆ ಅಂತ, ಆವಾಗ ಅವನು ಎಲ್ಲಿದ್ದಾನೆ ಅಂತ ಪತ್ತೆ ಹಚ್ಕೊಂಡು ಹೋಗಿ ಏರ್ ಟ್ರಾಫಿಕ್ ಕಂಟ್ರೋಲಿಗೆ ಕೋಆರ್ಡಿನೇಟ್ ಮಾಡಿಕೊಂಡು ಡೈರೆಕ್ಟ್ ಆಗಿ ಇಟ್ ಈಸ್ ಅ ಬಾಯ್ ಅಂತ ಹೇಳ್ಬಿಟ್ಟು ಅವ್ರು ಹ್ಯೂಮನ್ ಚೇಂಜ್ ಮಾಡ್ತಾರೆ. ದೆನ್ ಸ್ಮಿತ್ ವಿಲ್ ಬಿಕಮ್ ಎಕ್ಸ್ಟ್ರೀಮ್ಲಿ ಹ್ಯಾಪಿ. ಅವತ್ತಿನಿಂದ ಇವತ್ತಿನವರೆಗೂ ಅವನು ಕಸ್ಟಮರ್ಗೆ ಅದೇ ಏರ್ಲೈನ್ಸೆ ಟ್ರಾವೆಲ್ ಮಾಡ್ತಾನೆ. ಈಗ ನಾನು ನೆಕ್ಸ್ಟದ್ದು ಐ ವಿಲ್ ಟೇಕ್ ಇ ಒನ್ ಮೋರ್ ರೀಸೆಂಟ್ ವಿಡಿಯೋ ಆಫ್ ದ ಸೇಮ್ ಏರ್ಲೈನ್ಸ್. ಗುಡ್ ಮಾರ್ನಿಂಗ್, ಒನ್ ಸೆಕೆಂಡ್, ಐ ವಿಲ್ ಬ್ರಿಂಗ್ ಇಟ್ ಬ್ಯಾಕ್. ಕಾಣಿಸ್ತಾ ಇದೆಯಾ ವಿಡಿಯೋ? ಕಾಣ್ತಾ ಇದೆ ಸರ್. ಹಾ, ಐ ವಿಲ್ ಪ್ಲೇ ಇಟ್ ನೌ. ಇದು ಏನಪ್ಪ ಅಂದ್ರೆ, ಇಲ್ಲಿ ಏನು ಪಕ್ಕದಲ್ಲಿ ಇದಾನಲ್ಲ ಹುಡುಗ, ಇಟ್ ಈಸ್ ಅ ಬಾಯ್ ಅಂತ ಹೇಳಿರ್ತಾನೆ ಅವನು, ಈಸ್ ಆಲ್ರೆಡಿ ಗ್ರೋನ್ ಅಪ್, 17 ಇಯರ್ ಬಾಯ್ ಆಗಿರ್ತಾನೆ ಅವನು. ಈಗ ಏನಾಗ್ತಾ ಇದೆ ನೀವೇ ಅಬ್ಸರ್ವ್ ಮಾಡಿ. ಓಕೆ, ಐ ವಿಲ್ ನಾಟ್ ಟೆಲ್ ದ ಸೀಕ್ರೆಟ್ ಪಾರ್ಟ್ ಆಫ್ ಇಟ್, ಐ ವಿಲ್ ಸಿಂಪ್ಲಿ ಪ್ಲೇ ದ ವಿಡಿಯೋ. ಗುಡ್ ಮಾರ್ನಿಂಗ್, ಶಿ ಇಸ್ ದ ಸೇಮ್ ಲೇಡಿ. ಕ್ಯಾನ್ ಯು ಡೂ ಇಟ್ ಅಗೇನ್? ಹಿ ಇಸ್ ಮೇಕಿಂಗ್ ಎ ರಿಕ್ವೆಸ್ಟ್ ಇನ್ ದ ಪಾಸ್ಪೋರ್ಟ್. ಈಗೆಲ್ಲ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ, ಏನ್ ಮಾಡ್ತಾಳೆ ನೋಡಿ. ಎಕ್ಸ್ಟ್ರಾ ಸ್ಮೈಲ್ ಅಲರ್ಟ್. Mr. Smith Jr., can you look outside, please? There's a surprise for you. ಬಹುಶಃ ಎಲ್ಲರಿಗೂ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಓಕೆ, ಐ ವಿಲ್ ಕಂಪ್ಲೀಟ್ ದಿಸ್ ವಿಡಿಯೋ ಅಂಡ್ ಕಮ್ ಬ್ಯಾಕ್. ಫ್ರೆಂಡ್ಸ್, 15 ವರ್ಷದ ಹಿಂದ್ಗಡೆ ಒಬ್ಬ ಕಸ್ಟಮರ್ ಬಂದಿದ್ರು, ಅವನಿಗೆ ಖುಷಿಯಾಗಿರ್ತಕ್ಕಂತ ಒಂದು ಅವಕಾಶ ಮಾಡಿಕೊಟ್ಟಿದ್ರು ಒಬ್ಬ ಸ್ಟಾಫ್. 17 ವರ್ಷ ಆದ್ಮೇಲೆ ಆ ಹುಡುಗಂದು ಬಂದ ಹೊತ್ತಿನಾಗೆ ಅವನ ಅದೇ ಸ್ಪಾಟಿಗೆ ಬಂದು ಜಸ್ಟ್ ಒಂದು ಸ್ಲಿಪ್ ಕೊಡ್ತಾನೆ, ಕ್ಯಾನ್ ಯು ಡೂ ಇಟ್ ಅಗೇನ್ ಅಂತಂದು. ಅಂದ್ರೆ ನನ್ನ ಮಗನಿಗೆ ಬರ್ಡೇ ವಿಶ್ ಮಾಡ್ತೀರಾ ಅಂತಂದು. ದಿಸ್ ಈಸ್ ವಾಟ್ ಈಸ್ ಕಾಲ್ಡ್ ಆಸ್ ಕಸ್ಟಮರ್ ಡಿಲೈಟ್ ಅಂಡ್ ಕಸ್ಟಮರ್ ಬ್ಲಿಸ್. ಅಂಡ್ ಐ ಥಿಂಕ್ ಐ ಹವ್ ಕಮ್ಯುನಿಕೇಟೆಡ್ ವಿತ್ ದೀಸ್ 2 ಸಿಂಪಲ್ ವಿಡಿಯೋಸ್ ವಾಟ್ ಎಕ್ಸಾಕ್ಟ್ಲಿ ಈ CRM. ಅಫ್ ಕೋರ್ಸ್ ಲಾಟ್ ಆಫ್ ಪ್ರಿನ್ಸಿಪಲ್ಸ್ ಐ ಹವ್ ಎಕ್ಸ್ಪ್ಲೇನ್ಡ್. ನೌ ವಿಲ್ ಟೇಕ್ ನೆಕ್ಸ್ಟ್ ಓಪನ್ ಕ್ವಶನ್ ಅಂಡ್ ಆನ್ಸರ್ಸ್. ಅಂಡ್ ನಾನು ಬಿಗಿನಿಂಗ್ ಹೇಳ್ದಂಗೆ ನನ್ನ ಪರ್ಸನಲ್ ಅಪಾಲಜೀಸ್, ಕ್ಷಮೆ ಇರಲಿ. ವಿಡಿಯೋ ಇವತ್ತೇನೋ ಒಂದು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಆಯಿತು, ಐ ವಿಲ್ ಗೆಟ್ ದಟ್ ಫಿಕ್ಸ್ಡ್, ಬಟ್ ಸ್ಟಿಲ್ ಮೈ ಅಪಾಲಜೀಸ್ ಆನ್ ದಟ್. ಬಟ್ ಐ ಥಿಂಕ್ ಇಟ್ ಹ್ಯಾಸ್ ನಾಟ್ ಕಮ್ ಇನ್ ದ ವೇ ಆಫ್ ಅವರ್ ಲರ್ನಿಂಗ್ ನ್ಯೂ ಥಿಂಗ್ಸ್ ಫಾರ್ ದ ಡೇ. ಐ ಥಿಂಕ್ ಇಟ್ ಹ್ಯಾಸ್ ಬೆನಿಫಿಟ್ ಅಟ್ ಎವ್ರಿ ಒನ್ ಅಂತ ಅಂದ್ಕೊಂಡಿದ್ದೀನಿ. ಮೇಡಮ್ ಅಂಡ್ ಗವಿಸಿದ್ದಪ್ಪ, ಓವರ್ ಟು ಯು ಫಾರ್ ಮಾಡರೇಟಿಂಗ್ ದ ಕ್ವಶನ್ಸ್. ಯು ಲೆಟ್ ಮೀ ನೋ ದ ಕ್ವಶನ್ಸ್ ಅಂಡ್ ಐ ವಿಲ್ ಗಿವ್ ದ ಆನ್ಸರ್ಸ್. ಗೋ ಅಹೆಡ್. ಸರ್, ಪ್ರಶ್ನೋತ್ತರಗಳನ್ನ ಚಾಟ್ ಬಾಕ್ಸ್ ಅಲ್ಲಿ ಸದಸ್ಯರು ಹಾಕಬಹುದು. ಒಂದು ಪ್ರಶ್ನೆ ಈಗ ಆಲ್ರೆಡಿ ಬಂದಿದೆ ಸರ್, ಹಾಗೆ ಯಾರು ಪ್ರಶ್ನೆಗಳನ್ನ ಕೇಳಲಿಕ್ಕೆ ಇಷ್ಟಪಡ್ತೀರಿ ಹ್ಯಾಂಡ್ ರೈಸ್ ಅನ್ನ ಮಾಡಿ, ನಾವೊಂದು ಸಣ್ಣ ವಿರಾಮವನ್ನ ತೆಗೆದುಕೊಂಡು ಬರೋಣ ಸರ್, 1 ನಿಮಿಷದ ವಿರಾಮ. ಎಸ್ ಎಸ್, ನೋ ಪ್ರಾಬ್ಲಮ್. ಬನ್ನಿ, ವ್ಯವಹಾರ ಅಭಿವೃದ್ಧಿಗೆ, ವೈಯಕ್ತಿಕ ಏಳಿಗೆಗಾಗಿ ಸಾಲ ಸೌಲಭ್ಯ, ಗೃಹ ಸಾಲ, ವಾಹನ ಸಾಲ, ವ್ಯಾಪಾರ ಸಾಲ, ಬಂಗಾರದ ಆಭರಣಗಳ ಸಾಲ, ಭದ್ರತಾ ಸಾಲ, ಸಣ್ಣ ಮತ್ತು ಮಧ್ಯಮ ಉದ್ಯಮ ಸಾಲ ಮುಂತಾದ ಸಾಲ ಸೌಕರ್ಯ ಹೊಂದಿದ ನವ ಪೀಳಿಗೆಯ ವಿಕಾಸ್ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್. ಇದು ಕರ್ನಾಟಕದ ಹೆಮ್ಮೆಯ ಬ್ಯಾಂಕ್. ಇಂದೇ ನಿಮ್ಮ ಹತ್ತಿರದ ಶಾಖೆಗೆ ಭೇಟಿ ನೀಡಿ ಅಥವಾ ಬ್ಯಾಂಕ್ನ ವೆಬ್ಸೈಟ್ ಅನ್ನು ಸಂದರ್ಶಿಸಿ.
ಸರ್ ಈಗ ಪ್ರಶ್ನೆಗಳನ್ನ ತೆಗೆದುಕೊಳ್ಳುವಂತ ಸಮಯ ಸರ್ ವಿಜಯ್ ಹುಬ್ಳಿ ಅವರಿಂದ ಒಂದು ಪ್ರಶ್ನೆ ಬಂದಿದೆ ಮೇಡಮ್ ಒಂದ್ ನಿಮಿಷ ಸರ್ ಲೆಫ್ಟ್ ಅಂದ್ರೆ ಕನೆಕ್ಟೆಡ್ ಇಶ್ಯೂ ಮೋಸ್ಟ್ಲಿ ಇಲ್ಲ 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 ಒಂದ್ ಸ್ವಲ್ಪ ಈಗ ಜಸ್ಟ್ ಈಗ ಬಂತ ಅನ್ಸುತ್ತೆ ನೋಡಿ ಬಂತಲ್ವಾ ಅದು ಜಸ್ಟ್ ಸ್ಮಾಲ್ ಡಿಸ್ಕನೆಕ್ಷನ್ ಆಗಿತ್ತು ಓಕೆ ಸರ್ ಪ್ರಶ್ನೆಗಳನ್ನ ತೆಗೆದುಕೊಳ್ಬಹುದಲ್ಲ ಸರ್ ಎಸ್ ಎಸ್ ಮೇಡಮ್ ಡೆಫಿನೆಟ್ಲಿ ಸರ್ ಪ್ರಶ್ನೆ ಒಂದು ವಿಜಯ್ ಹುಬ್ಳಿ ಅವರಿಂದ ಬಂದಿರತಕ್ಕಂತ ಪ್ರಶ್ನೆ ಸರ್ ವಾಟ್ ಆರ್ ಎಕ್ಸಾಂಪಲ್ಸ್ ಆಫ್ CRM ಪ್ರೋಸೆಸ್ ಇನ್ ಸೇಲ್ಸ್ ಮಾರ್ಕೆಟಿಂಗ್ ಅಂಡ್ ಸರ್ವಿಸ್ CRM ಗೆ ಸಿಕ್ಕಾಪಟ್ಟೆ ಎಕ್ಸಾಂಪಲ್ ಸಿಗುತ್ತೆ ಈಗ ನೀವು ಸೇಲ್ಸ್ ಮಾಡೋ ಮುಂದೆ ಎಥಿಕಲ್ ಸೇಲ್ಸ್ ಅಂತ ಹೇಳ್ತೀವಿ ನಾವು ಈಗ ಜಸ್ಟ್ ಒಂದು ಉದಾಹರಣೆ ತಗೋಬೇಕು ಅಂತಂದ್ರೆ ಈಗ ವಿಕಾಸ್ ಬ್ಯಾಂಕ್ ಇಂದು ಇನ್ಶೂರೆನ್ಸ್ ಬಿಸ್ನೆಸ್ ಹ್ಯಾಸ್ ಬೀನ್ ಸಿಗ್ನಿಫಿಕೆಂಟ್ಲಿ ಗ್ರೋನ್ ಜಸ್ಟ್ ಇನ್ ಅಬೌಟ್ ಲಾಸ್ಟ್ 1 year 2 years ಇಫ್ ಯು ಲುಕ್ ಅಟ್ ಇಟ್ ನೀವು ಅವಾಗ ಆ ಮಾರ್ಕೆಟಿಂಗು ಸೇಲ್ಸ್ ಮಾಡೋ ಮುಂದೆ ಇನ್ಶೂರೆನ್ಸ್ ಇಂದು ಯು ಹ್ಯಾವ್ ಟು ಬಿ ವೆರಿ ಎಥಿಕಲ್ ಇನ್ ದಟ್ ನೀವು ಅದನ್ನ ಮಾಡಿದಾಗ ಆಟೋಮೆಟಿಕ್ಲಿ ನಿಮ್ಮ ಬಿಸ್ನೆಸ್ ವಿಲ್ ಆಲ್ವೇಸ್ ಬಿ ಸಸ್ಟೈನಬಲ್ ಯಾಕಂದ್ರೆ ಒನ್ ಟೈಮ್ ಸೇಲ್ಸ್ ಅಲ್ಲ ಇದು ಈಗ ನೀವು ಒಂದು ಇನ್ಶೂರೆನ್ಸ್ ಪಾಲಿಸಿ ಕೊಟ್ಟೋತ್ನಾಗ ಲೈಫ್ ಇನ್ಶೂರೆನ್ಸ್ ಕೊಟ್ಟೋತ್ನಾಗ ಇಟ್ ವಿಲ್ ಬಿ ಎಟ್ ಲೀಸ್ಟ್ 20 years ಬಿಸ್ನೆಸ್ ಬಿಕಾಸ್ ಅವ್ರು ಪ್ರತಿ ವರ್ಷ ಒಂದು ಪ್ರೀಮಿಯಂ ಕಟ್ಟಬೇಕು ಸೊ ಅದನ್ನು ನಾವು CRM ನಲ್ಲಿ ಗಮನದಲ್ಲಿ ಇಟ್ಕೋಬೇಕಾಗತ್ತೆ ಜಸ್ಟ್ ಗಿವಿಂಗ್ ಒನ್ ಸಿಂಪಲ್ ಎಕ್ಸಾಂಪಲ್ ಅಂದ್ರೆ ಐ ಥಿಂಕ್ ಇಟ್ ಈಸ್ ಕ್ಲಿಯರ್ ವಿಜಯ್ ಇಫ್ ಐ ಆಮ್ ರೈಟ್ ಓಕೆ ವಿಜಯ್ ಹುಬ್ಳಿ ಅವರಿಗೆ ತಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೇನೆ ರವಿಕುಮಾರ್ ಅವರ ಪ್ರಶ್ನೆ ಈ ತರ ಇದೆ ಸರ್ ಹೌ ಟು ಹ್ಯಾಂಡಲ್ ಅರೋಗೆಂಟ್ ಡಿಫಿಕಲ್ಟ್ ಕಸ್ಟಮರ್ ಬಿಕಾಸ್ ವಿ ಹ್ಯಾವ್ ಟು ಮೇಂಟೈನ್ ಹಿಮ್ ಟಿಲ್ ಹಿಸ್ ಲೋನ್ ಕ್ಲೋಸಸ್ ಸಿ ಅರೋಗೆಂಟ್ ಕಸ್ಟಮರ್ಸ್ ನ ಹ್ಯಾಂಡಲ್ ಮಾಡಬೇಕು ಅಂದ್ರೆ ಫಸ್ಟ್ ಅವ್ರು ಯಾಕೆ ಅರೋಗೆಂಟ್ ಆಗಿದ್ದಾರೆ ಅದನ್ನ ಅರ್ಥ ಮಾಡ್ಕೊಳ್ಳಿ ರೂಟ್ ಕಾಸ್ ಅನಾಲಿಸಿಸ್ ಮಾಡ್ಕೋಬೇಕು ನೀವು ಈಗ ಅವ್ರು ಅರೋಗೆಂಟ್ ಆಗಿದ್ದಾರೆ ಅಂದ್ರೆ ನೀವು ಡಿಲೇ ಮಾಡಿರೋದ್ರಿಂದ ಆಗಿದೆಯಾ ಅಥವಾ ಅವ್ರ ಬಿಸ್ನೆಸ್ ಏನೋ ಲಾಸ್ ಆಗ್ಬಿಟ್ಟು ಈ ನೀವು ಬಿಸ್ನೆಸ್ ಲೋನ್ ಕೊಟ್ಟಿದೀರ ಅಂತಂದ್ರೆ ಆ ಸಂಕಟ ತಗೊಂಬಂದ್ಬಿಟ್ಟು ನಿಮ್ ತಲೆ ಮೇಲೆ ಆಗ್ತಾ ಇದಾರೋ ನೀವು ಅದನ್ನ ಮೂಲ ಕಾರಣ ಹುಡುಕೋಬೇಕು ಫಸ್ಟ್ ನೀವು ಅವ್ರ ಮೂಲ ಕಾರಣ ಹುಡುಕೊಂಡು ಅದಕ್ಕೆ ಸೊಲ್ಯೂಷನ್ ಹುಡುಕೊಂಡಾಗ ನಿಮಗೆ ಅಂತ ಡಿಫಿಕಲ್ಟ್ ಕಸ್ಟಮರ್ಸ್ ನ ಹ್ಯಾಂಡಲ್ ಮಾಡೋದು ಬಹಳ ಈಸಿ ಒಂದು ವಿಷಯ ಇನ್ನೊಂದು ಏನಪ್ಪ ಅಂತಂದ್ರೆ ನೀವು ಯೂಸಲ್ ಆಗಿ ಒಂದು ಗ್ಲೋಬಲ್ ಸರ್ವೆ ಪ್ರಕಾರ 67% ಆಫ್ ದ ಕಸ್ಟಮರ್ಸ್ ವಿಲ್ ನಾಟ್ ಹ್ಯಾವ್ ಅ ಪ್ರಾಬ್ಲಮ್ ವಿತ್ ದ ಪ್ರಾಡಕ್ಟ್ ಆರ್ ಸರ್ವಿಸ್ ದೇರ್ ಪ್ರಾಬ್ಲಮ್ ವಿಲ್ ಬಿ ಓ ಸಾರಿ ಸರ್ ವಾಯ್ಸ್ ಕೇಳ್ತಾ ಇಲ್ಲ ಸರ್ ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ನಾನು ಕಾರ್ಯಕ್ರಮವನ್ನ ಮುಂದುವರಿಸ್ತೇನೆ ಸಂಪನ್ಮೂಲ ವ್ಯಕ್ತಿಗಳು ವಾಪಸ್ಸಾದ ನಂತರ ಅವರ ಪ್ರಶ್ನೋತ್ತರಗಳನ್ನು ಮತ್ತೊಮ್ಮೆ ನಾವು ತೆಗೆದುಕೊಳ್ಳೋಣ ಈಗ ಶ್ರೀ ವೆಂಕಪ್ಪ ಸರ್ ಅವ್ರನ್ನ ನಾನು ಅಧ್ಯಕ್ಷೀಯ ನುಡಿಗಳಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ ಸರ್ ಸರ್ ಅನ್ಮ್ಯೂಟ್ ಮಾಡಿ ಸರ್ ವೆಂಕಪ್ಪ ಸರ್ ಅನ್ಮ್ಯೂಟ್ ಮಾಡಿ ಸರ್ ಓಕೆ ಆಯ್ತು ಓಕೆ ಈ ಒಂದು ಅತ್ಯುತ್ತಮ ಕಾರ್ಯಕ್ರಮದಲ್ಲಿ ನಮ್ಮನ್ನು ಅಧ್ಯಕ್ಷತೆಯನ್ನಾಗಿ ಮಾಡಿದ್ದು ತುಂಬಾ ಸಂತೋಷದಾಯಕವಾಗಿದೆ ಹಾಗೂ ಈ ಒಂದು ಬೆಳ್ಳಿ ಹಬ್ಬದ ಸರಣಿ ಕಾರ್ಯಕ್ರಮಗಳು ಪ್ರತಿ ದಿನನೂ ಕಾರ್ಯಕ್ರಮ ನಡೀತಾ ಇದ್ದಾವೆ ಇದರ ಒಂದು ಉಪಯೋಗವನ್ನು ಎಲ್ಲ ಸಹಕಾರಿಗಳು ಉಪಯೋಗ ತಗೊಂಡು ತಮ್ಮ ಸಹಕಾರಿ ಕ್ಷೇತ್ರದಲ್ಲಿ ಇನ್ನೂ ಅತ್ಯುನ್ನತ ಸಾಧನೆ ಮಾಡಲಿ ಎಂದು ಮಾಡೋದಕ್ಕಾಗಿ ನಮ್ಮ ವಿಕಾಸ ಬ್ಯಾಂಕ್ ಇನ್ನೂ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆತಂದು ಜ್ಞಾನದ ಭಂಡಾರನೇ ತಮ್ಮಲ್ಲಿ ಸೇರಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ ಈ ಒಂದು ಸದ್ಬಳಕೆ ಮಾಡಿಕೊಂಡು ಎಲ್ಲ ಸಹಕಾರಿಗಳು ಇನ್ನೂ ಉತ್ತಮ ಸಾಧನೆ ಮಾಡಲಿ ಎಂದು ಆಶಿಸುತ್ತಾ ನನ್ನ ಅಧ್ಯಕ್ಷತೆ ಮಾತನ್ನು ನಿರ್ವಹಿಸುತ್ತೇನೆ
ಸರ್ ತಮ್ಮ ಅಧ್ಯಕ್ಷೀಯ ನುಡಿಗಳಿಗೆ ಧನ್ಯವಾದಗಳು. ಸಂಪನ್ಮೂಲ ವ್ಯಕ್ತಿಗಳು ಇನ್ನು ಲಾಗಿನ್ ಮೇಡಮ್ ಬಂದಿದ್ದೀನಿ, ಐ ಆಮ್ ಬ್ಯಾಕ್, ಐ ಆಮ್ ಬ್ಯಾಕ್. ವಿರಾಮವನ್ನು ತೆಗೆದುಕೊಳ್ಳೋಣ ಸರ್. ಮೇಡಮ್ ಐ ಆಮ್ ಬ್ಯಾಕ್ ಹಿಯರ್. ಯೆಸ್ ಸರ್, ಪ್ಲೀಸ್ ಸರ್ ಕಂಟಿನ್ಯೂ ಸರ್. ಯೆಸ್ ಯೆಸ್ ಮೇಡಮ್, ಯು ಕ್ಯಾನ್ ಆಸ್ಕ್ ದ ಕ್ವೆಶ್ಚನ್ಸ್, ವಿ ಕ್ಯಾನ್ ಗೋ ಅಹೆಡ್. ಐ ಆಮ್ ಸಾರಿ, ದೇರ್ ವಾಸ್ ಸಮ್ ಸಡನ್ ಅನ್ಎಕ್ಸ್ಪೆಕ್ಟೆಡ್ ಕನೆಕ್ಟಿವಿಟಿ ಚಾಲೆಂಜ್. ಮೇಡಮ್ ನೆಕ್ಸ್ಟ್ ಪ್ರಶ್ನೆ ಕೇಳಿ ಸರ್. ನೆಕ್ಸ್ಟ್ ಪ್ರಶ್ನೆ ಮಂಜುನಾಥ್ ಕಿಲ್ಲೆಕೇತರ್ ಅವರದು. ಇಟ್ಸ್ ವೆರಿ ವ್ಯಾಲ್ಯೂಬಲ್ ಸೆಷನ್ ಸರ್. ವೆದರ್ ವಿ ನೀಡ್ ನಾಲೆಜ್ ಆಫ್ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆಕ್ಟ್ 1986. ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆಕ್ಟ್ ಮೇಡಮ್ ಅದು 100% ಅಲ್ಲ, 200% ಅಲ್ಲ, 500%. ಬಿಕಾಸ್ ಈಗಿನ ಕಸ್ಟಮರ್ಸ್ ದೇ ಆರ್ ವೆರಿ ವೆರಿ ಇಂಟೆಲಿಜೆಂಟ್. ಯು ಮಸ್ಟ್ ನೋ ದ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆಕ್ಟ್ ಅಂಡ್ ಇಟ್ಸ್ ಇಂಪ್ಲಿಕೇಶನ್ಸ್. ಅಂಡ್ ಕಾನ್ಸ್ಟೆಂಟ್ಲಿ ಇದ್ರ ಜೊತೆಗೆ ಇನ್ನೂ ಒಂದು ಆಕ್ಟ್ ಅಂತಂದ್ರೆ ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್ 2008, ಮಾಡಿಫೈಡ್ ಅಂಡ್ ಅಮೆಂಡೆಡ್ ಇನ್ 2015. ನೀವು ಯಾವುದೇ ಕಸ್ಟಮರ್ಸ್ಗೆ ಸರ್, ಒಂದು ಸಣ್ಣ ವಿರಾಮವನ್ನ ತಗೊಳ್ಳೋಣ. ಅವರಿಗೆ ತಾಂತ್ರಿಕ ಸಮಸ್ಯೆ ಎದುರಾಗ್ತಾ ಇದೆ ಅಂತ ಅನ್ಸುತ್ತೆ. ವರ್ಷದ 365 ದಿನ ರಜರಹಿತ ಸೇವೆ. ಬನ್ನಿ, ನಮ್ಮಲ್ಲಿ ಉಳಿತಾಯ ಖಾತೆ, ಚಾಲ್ತಿ ಖಾತೆ, ಆರ್ಡಿ ಖಾತೆ ಆರಂಭಿಸಿ. ಮುದ್ದತ್ತು ಠೇವಣಿಗಳ ಮೇಲೆ ಆಕರ್ಷಕ ಬಡ್ಡಿ ದರ. ಎಲ್ಲ ಆಧುನಿಕ ತಂತ್ರಜ್ಞಾನ ಹೊಂದಿದ ನವ ಪೀಳಿಗೆಯ ವಿಕಾಸ್ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್. ಇದು ಕರ್ನಾಟಕದ ಹೆಮ್ಮೆಯ ಬ್ಯಾಂಕ್. ಇಂದೇ ನಿಮ್ಮ ಹತ್ತಿರದ ಶಾಖೆಗೆ ಭೇಟಿ ನೀಡಿ ಅಥವಾ ಬ್ಯಾಂಕ್ನ ವೆಬ್ಸೈಟ್ ಅನ್ನು ಸಂದರ್ಶಿಸಿ. ಬನ್ನಿ, ವ್ಯವಹಾರ ಅಭಿವೃದ್ಧಿಗೆ, ವೈಯಕ್ತಿಕ ಏಳಿಗೆಗಾಗಿ ಸಾಲ ಸೌಲಭ್ಯ, ಗೃಹ ಸಾಲ, ವಾಹನ ಸಾಲ, ವ್ಯಾಪಾರ ಸಾಲ, ಬಂಗಾರದ ಆಭರಣಗಳ ಸಾಲ, ಭದ್ರತಾ ಸಾಲ, ಸಣ್ಣ ಮತ್ತು ಮಧ್ಯಮ ಉದ್ಯಮ ಸಾಲ ಮುಂತಾದ ಸಾಲ ಸೌಕರ್ಯ ಹೊಂದಿದ ನವ ಪೀಳಿಗೆಯ ವಿಕಾಸ್ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್. ಇದು ಕರ್ನಾಟಕದ ಹೆಮ್ಮೆಯ ಬ್ಯಾಂಕ್. ಇಂದೇ ನಿಮ್ಮ ಹತ್ತಿರದ ಶಾಖೆಗೆ ಭೇಟಿ ನೀಡಿ ಅಥವಾ ಬ್ಯಾಂಕ್ನ ವೆಬ್ಸೈಟ್ ಅನ್ನು ಸಂದರ್ಶಿಸಿ. Madam, now you can hear? Yes, sir. Yes. Okay. I was just telling, and let me repeat the answer for this question. Consumer Protection Act to 1986 tilkolodu 100% alla, 200% alla, 500% importance. Ekandre ee customers super intelligent. Point number one. Point number two, idra jothege Information Technology Act 2008 ಅಮೆಂಡೆಡ್ ಇನ್ 2015 ದಯವಿಟ್ಟು ಅದರ ಬಗ್ಗೆ ಪೂರ್ತಿ ತಿಳ್ಕೊಳ್ಳಿ. ಯಾಕೆ ಅಂದರೆ ನಿಮಗೆ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಕ್ಟ್ ಬಗ್ಗೆ ಕಂಪ್ಲೀಟ್ ಮಾಹಿತಿ ಇಲ್ಲ ಅಂತಂದ್ರೆ ಸಮಟೈಮ್ಸ್ ಯು ವಿಲ್ ಫೇಸ್ ಅ ಲೀಗಲ್ ಚಾಲೆಂಜಸ್. ದಯವಿಟ್ಟು ಅದನ್ನು ತಿಳ್ಕೊಳ್ಳಿ. ಇನ್ ಅಡಿಷನ್ ಟು ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆ್ಯಕ್ಟ್, ಐ ಥಿಂಕ್ ಮಂಜುನಾಥ್ ಹ್ಯಾಸ್ ಬಿಕಮ್ ಕ್ಲಿಯರ್ ಅಬೌಟ್ ದ ಆನ್ಸರ್ ಅನ್ಕೊಂಡಿದ್ದೀನಿ. ಮೇಡಮ್, ವಿ ಕ್ಯಾನ್ ಗೋ ಟು ನೆಕ್ಸ್ಟ್ ಕ್ವಶನ್. ಹಲೋ, ಹಲೋ, ವೆಂಕಪ್ಪ ಸರ್, ಯು ಕ್ಯಾನ್ ಹಿಯರ್ ಮೀ? ಗವಿಸಿದ್ದಪ್ಪ ಸರ್. ಸರ್, ಇನ್ನೊಂದು ಪ್ರಶ್ನೆ ಇದೆ ಸರ್. ಎಸ್, ಗೋ ಹೆಡ್. ಒನ್ ಮಿನಿಟ್ ಸರ್. ಲಾಯಲ್ಟಿ ಓವರ್ ರೈಡ್ಸ್ ದಿ ಲೀಗಲಿಟಿ ಇನ್ ಕ್ರೈಮ್. ಡೂ ಯು ಅಗ್ರಿ ಸರ್?
ಸಿ ನೀವು ಕ್ರೈಮ್ ಮಾಡಿದಾಗ ಅದು ಲಾಯಲ್ಟಿ ಲೀಗಾಲಿಟಿ ಪ್ರಶ್ನೆನೆ ಬರಲ್ಲ. ಬಿ ಒಂದ್ ಏನಪ್ಪಾ ಅಂತಂದ್ರೆ ಯು ಕೆನಾಟ್ ಗೆಟ್ ಇನ್ ಟು ಅನ್ಎಥಿಕಲ್ ಥಿಂಗ್ಸ್. ಲಾ ಇಸ್ ಸುಪ್ರೀಮ್ ಇನ್ ದ ಎಂಟೈರ್ ಸಿಸ್ಟಮ್, ಬ್ಯಾಂಕಿಂಗ್ ಸಿಸ್ಟಮ್ ಇರ್ಬೋದು, ಎಜುಕೇಶನ್ ಸಿಸ್ಟಮ್ ಇರ್ಬೋದು, ಹೆಲ್ತ್ ಸಿಸ್ಟಮ್ ಇರ್ಬೋದು. ಇಟ್ ಈಸ್ ಅಲ್ಟಿಮೇಟ್ಲಿ ದ ಲೀಗಾಲಿಟಿ ಅಂಡ್ ಎಥಿಕಲ್ ಥಿಂಗ್, ಮೋಸ್ಟ್ ಇಂಪಾರ್ಟೆಂಟ್ಲಿ ಎಥಿಕಲ್. ಈಗ ನಾನು ನಿಮಗೆ ಸಿಂಪಲ್ ಉದಾಹರಣೆ ಕೊಡಬೇಕು ಅಂತಂದ್ರೆ, ಈಗ ಮೊನ್ನೆ ಕೊರೋನಾ ನಡೆದಾಗ ಕೆಲವೊಂದಿಷ್ಟು ಹಾಸ್ಪಿಟಲ್ಸ್ ದೇ ಹಾವ್ ಎಕ್ಸೆಸಿವ್ಲಿ ಚಾರ್ಜ್ ದ ಪೇಷಂಟ್ಸ್. ವಾಟ್ ಕುಡ್ ಹ್ಯಾವ್ ಬಿನ್ ದ ಬಿಲ್ ಆಫ್ ಸೇ 5 lakhs, ದೇ ಹಾವ್ ಚಾರ್ಜ್ 9 lakhs. ಅವಾಗ ಏನಾಗುತ್ತೆ, ಡೂ ಯು ಥಿಂಕ್ ದಟ್ ಪೇಷಂಟ್ ವಿಲ್ ಗೋ ಬ್ಯಾಕ್ ಟು ದಟ್ ಹಾಸ್ಪಿಟಲ್? ಲಾಯಲ್ಟಿ ವಿಲ್ ಬಿಕಮ್ ವೆರಿ ವೆರಿ ಲೀಸ್ಟ್. ಸೊ ಇಟ್ ಈಸ್ ವೆರಿ ಬ್ರಾಡ್ ಬೇಸ್ಡ್ ಕ್ವಶನ್, ಎಸ್ಪೆಷಲಿ ಇನ್ ಇದು ಕ್ರಾಮ್ ಅಂತಂದ್ರೆ ವೆದರ್ ದೇ ಆರ್ ರೆಫರಿಂಗ್ ಅಬೌಟ್ ಕ್ರೈಮ್ ಅಥವಾ ಸ್ಕ್ಯಾಮ್ ಗೊತ್ತಾಗ್ತಾ ಇಲ್ಲ ನನಗೆ, ಬಟ್ ಐ ಆಮ್ ಜಸ್ಟ್ ಕನ್ಸಿಡರಿಂಗ್ ಇಟ್ ಆಸ್ ಬೇಸಿಕಲಿ ದ ಪಾಯಿಂಟ್. ಲೀಗಾಲಿಟಿ ಅಂಡ್ ಎಥಿಕಲ್ ಥಿಂಗ್ ವಿಲ್ ಓನ್ಲಿ ಹೆಲ್ಪ್ ದ ಆರ್ಗನೈಸೇಷನ್ ಟು ಸ್ಟೇ ಸಸ್ಟೈನ್ಡ್. ದಟ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್. ಐ ಥಿಂಕ್ ಕುಲಕರ್ಣಿ ಅವರಿಗೆ ಐ ಥಿಂಕ್ ಯು ಗಾಟ್ ಸಮ್ ಆನ್ಸರ್ ಇಫ್ ಐ ಆಮ್ ಕರೆಕ್ಟ್, ಬಿಕಾಸ್ ಯು ನೋ ವೆದರ್ ದಿಸ್ ಇಸ್ ಸ್ಕ್ಯಾಮ್ ಆರ್ ಕ್ರೈಮ್ ಐ ಕುಡ್ ನಾಟ್ ರಿಯಲಿ ಫಿಗರ್ ಇಟ್ ಔಟ್. ಎಸ್ ಮೇಡಮ್ ಪ್ಲೀಸ್. ಸರ್ ನೆಕ್ಸ್ಟ್ ಕ್ವೆಶನ್ ಕೆ ಗೀತಾ ಅವರದ್ದು. ಸರ್ ಕ್ಯಾನ್ ಯು ಎಕ್ಸ್ಪ್ಲೈನ್ ಅಬೌಟ್ ALM ಇನ್ ಡೀಟೇಲ್? ಸಿ ALM ಇಸ್ ಅ ವೆರಿ ಸಿಂಪಲ್ ಕಾನ್ಸೆಪ್ಟ್, ಬಟ್ ಆಫ್ ಕೋರ್ಸ್ ಇಟ್ ಈಸ್ ಅ ಸಬ್ಜೆಕ್ಟ್ ಬೈ ಇಟ್ ಸೆಲ್ಫ್. ಒಂದು ನಿಮಗೆ ಅಸೆಟ್ಸ್ ಲಯಬಿಲಿಟೀಸು ಮ್ಯಾಚಿಂಗ್ ಮಾಡ್ಕೋಬೇಕು. ಈಗ ಬಹಳ ಸಿಂಪಲ್ ಆಗಿ ನಿಮಗೆ ALM ಹೇಳಬೇಕು ಅಂದ್ರೆ, ಈಗ ಒಬ್ಬ ಎಂಪ್ಲಾಯಿ 20,000 ಸ್ಯಾಲ್ರಿ ಬರುತ್ತೆ, ಓಕೆ, ಅಂಡ್ ಹೀಸ್ ಎಕ್ಸ್ಪೆನ್ಸಸ್ ಆರ್ 22,000. ಈಸ್ ದರ್ ಎನಿ ಮ್ಯಾಚ್? ಡೆಫಿನೆಟ್ಲಿ ನೋ, ಬಿಕಾಸ್ ದರ್ ಇಸ್ ಅ ಡೆಫಿಸಿಟ್ ಆಫ್ 2,000 rupees. ಇನ್ಕಮ್ ಇಸ್ 20,000 ಬಟ್ ದ ಎಕ್ಸ್ಪೆಂಡಿಚರ್ ಇಸ್ 22,000. ಸಿಮಿಲರ್ಲಿ ಸರ್ ಪುನಃ ಮತ್ತೆ ತಾಂತ್ರಿಕ ಸಮಸ್ಯೆ ಉಂಟಾಗಿರ್ಬೋದು. ಸದಸ್ಯರು ಕಾರ್ಯಕ್ರಮಗಳ ಕುರಿತಾದಂತ ಯಾವುದೇ ಅಭಿಪ್ರಾಯವನ್ನ ಮಂಡಿಸಲಿಕ್ಕೆ ಇಚ್ಛೆ ಪಟ್ಟರು ಕೂಡ ಅವರು ಹ್ಯಾಂಡ್ ರೈಸ್ ಮಾಡೋ ಮೂಲಕ ವೇದಿಕೆಗೆ ಬರಬಹುದು. ಹ್ಯಾಂಡ್ ರೈಸ್ ಮಾಡಿದಂತ ಸದಸ್ಯರು ವೇದಿಕೆ ಮೇಲೆ ಅಲೋ ಮಾಡ್ತೇವೆ. ಗೌಶಿದಪ್ಪ ಯು ಕ್ಯಾನ್ ಹಿಯರ್ ನೌ? ಯೆಸ್ ಸರ್. ಓಕೆ, ಈಗ ALM ದು ವೆನ್ ಐ ವಾಸ್ ಸ್ಪೀಕಿಂಗ್ ಇಟ್ ವಾಸ್ ಕ್ಲಿಯರ್ ಆರ್ ನೋ? ಹಲೋ. ಯೆಸ್ ಇಟ್ಸ್ ಇಟ್ಸ್ ಕ್ಲಿಯರ್ ಸರ್. ಮತ್ತೆ ಬೇರೆ ಪ್ರಶ್ನೆಗಳಿಗೆ ಮೇಡಮ್, ಇನ್ನ ಬೇರೆ ಪ್ರಶ್ನೆಗಳಿವೆ. ಓಕೆ, ಐ ಕ್ಯಾನ್ ಸಿ ಇನ್ ದ ಚಾಟ್ ವಾಯ್ಸ್ ಬ್ರೇಕಿಂಗ್ ಕನೆಕ್ಟಿವಿಟಿ. ಐ ಆಮ್ ಸಾರಿ ದಿಸ್ ಹ್ಯಾಪನ್ಡ್ ಅನ್ಎಕ್ಸ್ಪೆಕ್ಟೆಡ್ಲಿ ಈವನ್ ಐ ಫೀಲ್ ಟು ಅಂಡರ್ಸ್ಟ್ಯಾಂಡ್. ಗ್ರಾಹಕ ವರ್ತನೆಗಳ ಬಗ್ಗೆ ತಮ್ಮಲ್ಲಿ ಮಾಹಿತಿ ಸಿಗಬಹುದೇ ಅಂತ ಹೇಳ್ತಾ ಇದ್ದಾರೆ. ಗ್ರಾಹಕರ ವರ್ತನೆಗಳ ಬಗ್ಗೆ ಅಂತಂದ್ರೆ ನನಗೆ ಅರ್ಥ ಆಗ್ಲಿಲ್ಲ, ಒಂದ್ ಸ್ವಲ್ಪ ಅವ್ರು ಅನ್ಮ್ಯೂಟ್ ಮಾಡಿ ಕ್ಲಾರಿಫಿಕೇಶನ್ ಕೊಟ್ರೆ ಒಳ್ಳೇದು. ಅಂದ್ರೆ ಕಸ್ಟಮರ್ ಬಿಹೇವಿಯರ್ ಬಗ್ಗೆ ಅವ್ರು ಕೇಳ್ತಾ ಇದಾರೆ, ಅಂದ್ರೆ ಯಾವ ಕಾಂಟೆಕ್ಸ್ಟ್ ನಲ್ಲಿ ಬಿಹೇವಿಯರ್ ಅಂತ ಗೊತ್ತಾಗಲ್ಲ. ತಮ್ಮ ಹ್ಯಾಂಡ್ ರೈಸ್ ಮಾಡ ಓಕೆ ಸರ್, ಹ್ಯಾಂಡ್ ಅವ್ರನ್ನ ಅವಕಾಶ ಕೊಡ್ತಾ ಇದೆ ಸರ್. ಓಕೆ, ನೇರವಾಗಿ ಪ್ರಶ್ನೆ ಕೇಳ್ಬೋದು. ಗುಡ್ ಈವ್ನಿಂಗ್ ಸರ್, ನಾನು ಮಹೇಶ್ ಅಂತ ಸರ್. ಹೇಳಿ ಮಹೇಶ್ ಅವರೇ. ತುಂಬಾ ವ್ಯಾಲ್ಯೂಬಲ್ ಸೆಷನ್ ಸರ್, ತುಂಬಾ ಮಾಹಿತಿಗಳನ್ನು ನಾವು ನೋಡಿದ್ವಿ, ಕೇಳಿದ್ವಿ. ಥ್ಯಾಂಕ್ ಯು, ಥ್ಯಾಂಕ್ ಯು ಸರ್. ಇದು ಗ್ರಾಹಕರ ಬಿಹೇವಿಯರ್ ಅಂತ ಹೇಳಂದ್ರೆ ಯಾವ್ಯಾವ ಟೈಮಲ್ಲಿ ಯಾವ ರೀತಿ ಗ್ರಾಹಕ ವರ್ತನೆ ಮಾಡ್ತಾನ ಮತ್ತೆ ಅದಕ್ಕೆ ನಮ್ಮ ರಿಸ್ಪಾನ್ಸ್ ಯಾವ ರೀತಿ ಇರಬೇಕು, ಸಾಮಾನ್ಯವಾಗಿ ಜನರಲ್ ಆಗಿ ಕಸ್ಟಮರ್ ಯಾವ ರೀತಿ ಬಿಹೇವ್ ಮಾಡ್ತಾರೆ ಅಂತಕ್ಕಂಥದ್ದು, ಟೈಪ್ಸ್ ಆಫ್ ಕಸ್ಟಮರ್ಸ್, ಆ ರೀತಿ ಏನಾದ್ರೂ ಮಾಹಿತಿ ಅಥವಾ ಸ್ಟಡಿ ಮಟೀರಿಯಲ್ ಏನಾದ್ರು ಇರ್ಬೋದಾ ಸರ್ ನಿಮ್ಮ ಹತ್ರ? ಅದ್ರ ಬಗ್ಗೆ ನನಗೆ ಬೇಕಾಗಿತ್ತು. ನಾನು ಸೌಹಾರ್ದ ಸ್ವಾಭಿಮಾನಿ ಸಹಕಾರಿಯಲ್ಲಿ ಈ ಕಸ್ಟಮರ್ ರಿಲೇಶನ್ಶಿಪ್ ಬಗ್ಗೆ ಅರೌಂಡ್ 4 ಇಯರ್ಸ್ ಬ್ಯಾಕ್ ಐ ಹ್ಯಾವ್ ರಿಟರ್ನ್ ಒನ್ ಡೀಟೇಲ್ಡ್ ಆರ್ಟಿಕಲ್ ಅಬೌಟ್ 5 pages. ನೀವು ಸೌಹಾರ್ದ ಫೆಡರೇಷನ್ ಇದ್ದು ವೆಬ್ಸೈಟ್ಗೆ ಹೋದ್ನಪ್ಪ ಅಂದ್ರೆ ಐ ಥಿಂಕ್ ಇಟ್ ಈಸ್ ಅಪ್ರಾಕ್ಸಿಮೇಟ್ಲಿ 4 ಇಯರ್ಸ್ ಬ್ಯಾಕ್ ಒನ್ ಡೀಟೇಲ್ಡ್ ಆರ್ಟಿಕಲ್ ಬರೆದಿದ್ದೀನಿ ಇದ್ರ ಬಗ್ಗೆ ಇದೆ, ಬಟ್ ನಾನು ಈಗ ಬ್ರೀಫ್ ಆಗಿ ಹೇಳ್ಬಿಡ್ತೀನಿ. ಒಂದು ಅಸರ್ಟಿವ್ ಕಸ್ಟಮರ್ಸ್ ಅಂದ್ರೆ ಸಮಾಧಾನದಿಂದ ನೀವು ಹೇಳಿದ್ದನ್ನ ಕೇಳಿ ಅರ್ಥ ಮಾಡ್ಕೊಂಡು ರೆಸ್ಪಾಂಡ್ ಮಾಡೋದು ಒಂದು. ಇನ್ನೊಂದು ಅಗ್ರೆಸಿವ್ ಕಸ್ಟಮರ್ಸ್ ಅಂದ್ರೆ ನೀವು ಏನ್ ಹೇಳಿದ್ರು ಅವ್ರು ಕೇಳಿಸ್ಕೊಳ್ಳೋ ಲೆಕ್ಕದಲ್ಲಿ ಇರಲ್ಲ, ಅವ್ರ ತಲೆಯಲ್ಲಿ ಏನ್ ಬರುತ್ತೆ ಮೊದ್ಲು ಅದನ್ನ ಮಾತಾಡ್ತಾರೆ. ನೀವು ಅವಾಗ ಫಸ್ಟ್ ಗೆ ಅವ್ರ ಲಕ್ಷ್ಯ ಕೊಟ್ಟು ಕೇಳೋದ್ ಕಲ್ಕೊಳ್ರಿ, ಆಮೇಲೆ ಉತ್ತರ ಕೊಡ್ರಿ, ಇನ್ ಬಿಟ್ವೀನ್ ಇಂಟರ್ಫಿಯರ್ ಆಗಕ್ ಹೋಗ್ಬೇಡ್ರಿ. ಇನ್ನೊಂದ್ ಏನಪ್ಪಾ ಅಂತಂದ್ರೆ ವೆರಿ ಡಿಗ್ನಿಫೈಡ್ ಕಸ್ಟಮರ್ಸ್ ಅಂದ್ರೆ
ಈಗ ಅವ್ರಿಗೆ ಏನ್ ಬೇಕೋ ಅದ್ರ ನಿಮ್ಗೆ ಬಂದ್ ಕ್ಲೀನ್ ಆಗಿ ಹೇಳ್ತಾರೆ, ನೀವ್ ಅದ್ರ ಪಕ್ ಮಾಡಿದ್ನಪ್ಪ ಅಂದ್ರೆ ದೇ ವಿಲ್ ಫೀಲ್ ಹ್ಯಾಪಿ, ಒಂದ್ ನಮೂನಿ ದೇ ವಿಲ್ ಬಿ ಫೀಲ್ ಲೈಕ್ ಕಿಂಗ್ ಅಂಡ್ ಕ್ವೀನ್ ಅಂಡ್ ದೇ ವಿಲ್ ಗೋ ಅವೇ. ಸೊ ದೇರ್ ಆರ್ ವೇರಿಯಸ್ ಕ್ಯಾಟಗರೀಸ್ ಆಫ್ ಕಸ್ಟಮರ್ಸ್ ನೋ ಡೌಟ್, ಬಟ್ ಒಂದ್ ಇಂಪಾರ್ಟೆಂಟ್ ಪ್ರಿನ್ಸಿಪಲ್ ಏನ್ ನೆನ್ಪಿಟ್ಕೋಬೇಕು ಅಂದ್ರೆ, ದೇವರು ನಮಗೆ ಎರಡು ಕಿವಿ ಕೊಟ್ಟನ ಒಂದ್ ಬಾಯ್ ಕೊಟ್ಟನ, ಅಂದ್ರೆ ಎರಡು ಪಟ್ಟು ಕೇಳ್ಬೇಕು ಒಂದ್ ಪಟ್ಟು ಮಾತಾಡ್ಬೇಕು. ಇದು ಸಿ ಆರ್ ಎಂ ನಲ್ಲಿ ಗೋಲ್ಡನ್ ಮಂತ್ರ, ಕಸ್ಟಮರ್ ಮೊದ್ಲು ಮಾತಾಡೋದನ್ನ ಪೂರ್ತಿ ಕೇಳಿಸ್ಕೊಂಬಿಡ್ರಿ ಆಮೇಲೆ ಮಾತಾಡ್ರಿ. ಬಟ್ ಯೂಸಲ್ ಆಗಿ ಏನಾಗ್ಬಿಡ್ತೈತಿ, ಆ ಪೂರ್ತಿ ಕೇಳಿಸ್ಕೊಳ್ಳೋದಕ್ಕಿಂತ ಮೊದ್ಲ ನೀವು ಮಾತಾಡಕ್ ಶುರುವಾದ್ರೆ ನೀವ್ ಹೇಳಿದ್ದು ಅವ್ರಿಗೆ ಅವ್ರ ಹೇಳಿದ್ ನಿಮಗೆ ಅಲ್ಲಿ ಆರ್ಗ್ಯುಮೆಂಟ್ಸ್ ಅಥವಾ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಕಾನ್ಫ್ಲಿಕ್ಟ್ಸ್ ಶುರುವಾಗ್ತವೆ ಅಷ್ಟೇ. ಐ ಥಿಂಕ್ ಐ ಹ್ಯಾವ್ ಗಿವನ್ ಆನ್ಸರ್ ಟು ಯು ಮಹೇಶ್. ಓಕೆ ಸರ್, ಓಕೆ, ಥ್ಯಾಂಕ್ ಯು ವೆರಿ ಮಚ್ ಸರ್. ಎಸ್ ಎಸ್ ಎಸ್. ಸರ್ ಪ್ರಶ್ನೆಗಳೆಲ್ಲ ಮುಗ್ತಿದೆ ಸರ್, ಈವನ್ ಯೂಟ್ಯೂಬ್ ಅಲ್ಲಿ ಕೂಡ ಯಾವುದೇ ಪ್ರಶ್ನೆಗಳು ಬಂದಿರೋದಿಲ್ಲ, ಹಾಗಾಗಿ ಮುಂದಿನ ಕಾರ್ಯಕ್ರಮಕ್ಕೆ ನಾನು ಸುಮಾ ಪಟೇಲ್ ಅವರಿಗೆ ಅನುವು ಮಾಡಿಕೊಡ್ತಾ ಇದ್ದೀನಿ. ನೀವು ಬೇಕಂದ್ರೆ ಪ್ರಶ್ನೆ ಕಂಪೈಲ್ ಮಾಡ್ಕೊಂಡು ನನಗೆ ಇಮೇಲ್ ಮಾಡಿ ಮೇಡಮ್, ಆನ್ಸರ್ ಮಾಡ್ಬಿಟ್ಟು ದೆನ್ ವಿ ಕ್ಯಾನ್ ಗಿವ್ ಇಟ್ ಟು ದೆಮ್ ಆಲ್ಸೋ, ಬಿಕಾಸ್ ಯು ವಿಲ್ ಹ್ಯಾವ್ ದ ಡೆಲಿಗೇಟ್ಸ್ ಇಮೇಲ್ ಐಡೀಸ್ ಆಲ್ಸೋ, ದಟ್ ಆಲ್ಸೋ ಕ್ಯಾನ್. ಖಂಡಿತ ಕಳಿಸ್ಕೊಡ್ತೇನೆ ಸರ್. ಎಸ್ ಎಸ್ ಎಸ್, ದಟ್ ಕ್ಯಾನ್ ಆಲ್ಸೋ ಬಿ ಡನ್ ಆಸ್ ಒನ್ ಆಪ್ಷನ್. ಓಕೆ, ಥ್ಯಾಂಕ್ ಯು ಸರ್. ಸುಮಾ ಮೇಡಮ್, ತಾವು ವೇದಿಕೆಯನ್ನು ಹ್ಯಾಂಡಲ್ ಮಾಡ್ಬೋದು. ಗ್ರಾಹಕರ ಸಂಬಂಧಗಳ ನಿರ್ವಹಣೆ ಎಂಬ ವಿಷಯದ ಬಗ್ಗೆ ಸಮಗ್ರ ಮಾಹಿತಿ ನೀಡಿದ ಡಾಕ್ಟರ್ ನಂದೀಶ್ ವಿ ಹಿರೇಮಠ್ ಅವರಿಗೆ ಧನ್ಯವಾದಗಳು. ಹಾಗೆಯೇ ಎಲ್ಲ ಪ್ರಶ್ನೆಗಳನ್ನು ಕೇಳಿದ ಎಲ್ಲ ಗ್ರಾಹಕರಿಗೂ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದ ಕೊನೆಯ ಘಟ್ಟಕ್ಕೆ ಆಗಮಿಸಿದ್ದೇವೆ. ಅಂತಿಮವಾಗಿ ವಂದನಾರ್ಪಣೆಯನ್ನು ಸಲ್ಲಿಸುವಂತೆ ಹುಬ್ಬಳ್ಳಿ ಶಾಖೆಯ ಅಧಿಕಾರಿಯಾದ ಶ್ರೀ ಮಂಜೂಷರವರು ನಡೆಸಿಕೊಡಬೇಕೆಂದು ಕೋರುತ್ತೇನೆ. ಎಲ್ಲರಿಗೂ ನಮಸ್ಕಾರ. ವಿಕಾಸ್ ಬ್ಯಾಂಕ್ನ ಬೆಳ್ಳಿ ಹಬ್ಬದ ಸಂಭ್ರಮಾಚರಣೆ ಅಂಗವಾಗಿ ಹಮ್ಮಿಕೊಂಡ ಸಹಕಾರಿಗಳ ವಿಕಾಸ್ ಸರಣಿ ಕಾರ್ಯಕ್ರಮದ ಇಂದಿನ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ಕೆ ಹನುಮಂತರಾವ್ರವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೇ ನಮ್ಮ ಮನವಿಯ ಮೇರೆಗೆ ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿ ಗ್ರಾಹಕರ ಸಂಬಂಧಗಳ ನಿರ್ವಹಣೆ ಕುರಿತು ಮಾಹಿತಿ ಸಮಗ್ರವಾಗಿ ಹಂಚಿಕೊಂಡ ಡಾಕ್ಟರ್ ನಂದೀಶ್ ವಿ ಹಿರೇಮಠ್ ಇವರಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳು. ಅಂತೆಯೇ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಶ್ರೀ ವೆಂಕಪ್ಪ ಎಂ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅಂತೆಯೇ ಬೆಳ್ಳಿ ಹಬ್ಬದ ಎಲ್ಲ ಕಾರ್ಯಕ್ರಮಗಳಿಗೆ ಮಾರ್ಗದರ್ಶಕರಾಗಿರುವ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ ವಿಶ್ವನಾಥ ಹಿರೇಮಠರವರಿಗೆ ಧನ್ಯವಾದಗಳು. ಹಾಗೆಯೇ ಇಂದಿನ ಕಾರ್ಯಕ್ರಮದಲ್ಲಿ ಅನೇಕರು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಪಾಲ್ಗೊಂಡಿದ್ದಾರೆ, ಅಂದರೆ ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ಲೈವ್ ವೀಕ್ಷಣೆ ಮೂಲಕ ಪಾಲ್ಗೊಂಡಿರುವ ಅತಿಗಣ್ಯರು, ಆಮಂತ್ರಿತರು, ನಮ್ಮ ಬ್ಯಾಂಕ್ನ ಸದಸ್ಯರು, ಗ್ರಾಹಕರು ಸೇರಿದಂತೆ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದ ಎಲ್ಲಾ ಬಂಧುಗಳಿಗೂ ಸಹ ನಾನು ಬ್ಯಾಂಕ್ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿ ವೃಂದದ ಪರವಾಗಿ ತುಂಬ ಹೃದಯದಿಂದ ವಂದನೆಗಳನ್ನು ತಿಳಿಸುತ್ತೇನೆ. ಶ್ರೀ ಮಂಜೂಷರ್ ಅವರಿಗೆ ಧನ್ಯವಾದಗಳು. ಬೆಳ್ಳಿ ಹಬ್ಬದ ನಾಳೆಯ ಕಾರ್ಯಕ್ರಮ ಮಹಿಳಾ ವಿಕಾಸ್ ಗ್ರೀನ್ ಹೌಸ್ ಬೆಳೆ ಲಾಭದಾಯಕವೇ ಎಂಬ ವಿಷಯ ಬಗ್ಗೆ ಮಾಹಿತಿ ನೀಡಲಿದ್ದಾರೆ. ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಹಾಗೆಯೇ ಮುಂದಿನ ಗುರುವಾರದಂದು ಇದೇ ಸಮಯ ಅಂದರೆ ಸಂಜೆ 3:30 to 5:30 ಎಲ್ಲರೂ ಸಹಕಾರಿಗಳ ವಿಕಾಸ್ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಸಹಕಾರಿ ವಂದನೆಗಳು, ಧನ್ಯವಾದಗಳು. ಮೇಡಮ್, ಫ್ರಮ್ ಮೈ ಸೈಡ್ ಆಲ್ಸೋ ಥ್ಯಾಂಕ್ ಯು ಟು ಎವ್ರಿ ಒನ್, ವಿಕಾಸ್ ಬ್ಯಾಂಕ್ ವಿಶ್ವನಾಥ್ ಹಿರೇಮಠ್ ಸರ್ಗೆ ಅಂಡ್ ಟೆಕ್ನಿಕಲ್ ಸಪೋರ್ಟ್ ಪ್ಲಸ್ ಆಲ್ಸೋ ಟು ವೆಂಕಪ್ಪ ಸರ್ ಅಂಡ್ ಸುಮಾ ಮೇಡಮ್, ಆಲ್ ಆಫ್ ಯು ಥ್ಯಾಂಕ್ ಯು ವೆರಿ ಮಚ್. ನಮಸ್ಕಾರ. ಥ್ಯಾಂಕ್ ಯು ಸರ್. ಖ್ಯಾತತೆಗಳು, ನಾನು ಮಾತು ಹೇಳಕ್ ಬಯಸ್ತೇನೆ. ಎಲ್ಲ ವಿಕಾಸ್ ಕೋಆಪರೇಟಿವ್ ಬ್ಯಾಂಕ್ ಬೆಳ್ಳಿ ಹಬ್ಬದ ಈ ಎಲ್ಲೋ ಕಾರ್ಯ ಯಶಸ್ವಿ ಆಗ್ಲಿ. ನಂದೀಶ್ ಹಿರೇಮಠ್ ಅವರು ಬಹಳ ಬಹಳ ಚೆನ್ನಾಗಿ ಅರ್ಥಗರ್ಭಿತವಾಗಿ ಪ್ರಾಕ್ಟಿಕಲ್ ಇಂಪ್ಲಿಮೆಂಟೇಷನ್ ಎಷ್ಟು ಪಾಸಿಬಲ್ ಎಂಬುದನ್ನ ನಾವು ಯೋಚನೆ ಮಾಡ್ಬೇಕು, ಅದನ್ನ ಮಾಡಿ ಅದನ್ನ ನಿರ್ವಹಿಸ್ಬೇಕಂತ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದ್ದಕ್ಕೆ ನಿಮ್ಗೆಲ್ಲರಿಗೂ ನಡೆಸಿಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಇದೇ ಕಾರ್ಯಕ್ರಮ ಎಲ್ಲಾ ಕಾರ್ಯಕ್ರಮ ಯಶಸ್ವಿ ಅಂತ ಹಾರೈಸುತ್ತಾ ನನ್ನ 4 ಮಾತು ಜೈ ಸಹಕಾರಿ.